नित्याय राघवेन्द्राय सत्यधर्मरताय च भजतां कल्पवृक्षाय नमतां कामधेनवे। ಸಾಮಾನು ಸರಂಜಾಮೆಲ್ಲ ತಗೊಂಡು ಹೋಗ್ಬೇಕು, ಇವತ್ತು ಹಬ್ಬ ಬೇರೆ ಹಬ್ಬ. ಯಾವನ ಯಾ ನೀನು ರಕ್ತ ಕುಡಿದ್ಬಿಟ್ರು ಅಂತೆಲ್ಲ ನನ್ನೇನ್ ನಡ್ಕಾಸ್ಮ ಅಂತ ತಿಳ್ಕೊಂಡಿಯಾ? ಏನೇನ್ ಮಾತಾಡೋ ನೀ, ಬಾಯಿಗೆ ಬಂದಾಗೆಲ್ಲ ಮಾತಾಡ್ತೀಯಲ್ಲ. ಸಾರಿ ಭೀಮರಾವ್, ತಲೆ ಸುತ್ತಾ ಇದೆ, ಏನ್ ಮಾತಾಡ್ತಾ ಇದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ. ರಕ್ತ ಕೊಟ್ಬಿಟ್ಟಿದೀಯಾ, ತಲೆ ಸುತ್ತದೆ, ಏನಪ್ಪ ಮಾಡುತ್ತೆ? ತಗ 15 ರೂಪಾಯಿ, 2 ಬಾಟ್ಲ್ ರಕ್ತ ತಗೊಂಡ್ರ? ರೀ ಭೀಮರಾವ್ ಭೀಮರಾವ್, ಇನ್ನು ಸ್ವಲ್ಪ ರಕ್ತ ತಗೊಳ್ರಿ, ಇನ್ನೊಂದಷ್ಟು ದುಡ್ಡು ಕೊಡ್ರಿ, ಪುಣ್ಯ ಬರುತ್ತೆ ನಿಮಗೆ. ಯಾವಲಯ ನೀನು, ನಿನ್ನ ಮೈಲಿರೋದು ರಕ್ತ ಅಂತ ತಿಳ್ಕೊಂಡು ಕಣ್ಣಂಬಾಡಿ ಕಟ್ಟೆ ನೀರು ತಿಳ್ಕೊಂಡ ಮೂತಿ ನೋಡು, ಮೂತಿನ. ಇಲ್ಲ ಇಲ್ಲ, ನಿಮ್ ಮೂತಿ ನೋಡ್ಕೊಳ್ಳಿ, ನಿಮ್ ಮೂತಿನ. ಏನಾಗಿದೆ ಅಂತೆ ಭೀಮ? ಏನಾಗಿದೆ ಭೀಮ ಅಲ್ರಿ, ಹೆಸರು ತಕ್ಕ ಪರ್ಸನಾಲಿಟಿ ಏನ್ರಿ ಇದು? ಮೀಸೆ ಏನ್ರಿ ಮೀಸೆ? ಮೂತಿ ವಿಷಯ ಸಾಕಷ್ಟು ಮಾತಾಡು, ಸುಧಾರಿಸ್ಕೋತೀನಿ. ಮೀಸೆ ವಿಷಯ ಹೇಳ್ಬಿಟ್ಟೆ ಅಷ್ಟೇ. ಭೀಮರಾಯ್ರೆ, ಭೀಮರಾಯ್ರೆ, ನಿಮ್ಗೆ ಈ ಹೆಸರಿಟ್ಟವ್ರ ಯಾರು, ನಿಮ್ಮ ಅಪ್ಪನೋ ಇಲ್ಲ ನಿಮ್ಮ ಅಮ್ಮನೋ? ಅಪ್ಪ ಅಮ್ಮನ ವಿಷಯ ಎತ್ತುಬಿಟ್ಟೆ ನಿನ್ನ ನೋಡು, ನಿಮ್ಗೇನ್ ಮಾಡ್ತೀನಿ ನೋಡ್ತಾರ. ಇನ್ನು ನನ್ ಕೋಪ ಬಂದ್ರೆ ಕಷ್ಟ. ಏನ್ ಮಾಡ್ಬಿಡ್ತೀಯ ಕೋಪ ಬಂದ್ರೆ? ಏನ್ ಮಾಡ್ತೀನ, ನಿಮ್ಮನ್ನೇ ಇಲ್ಲಿ ಮಲಗಿಸ್ಬಿಟ್ಟು ರಕ್ತ ತೆಗೆದು ಬಿಡ್ತೀನಿ. ಏನಿದೆ ಗಲಾಟೆ? ಏನ್ ಹುಡುಗಾಟ? ಹುಡುಗಾಟ ಏನಿಲ್ಲ,
ನಾವಿಬ್ರು ಸ್ನೇಹಿತರು, ಅಪ್ಪ ಅಮ್ಮ ಅಂದ ಸುಧಾರಿಸ್ ಕಂಡೆ ಪರವಾಗಿಲ್ಲ. ನನಗೆ ಅವನು ರಕ್ತ ತೆಗಿತೀನಿ ಅಂದಲ್ಲ ಅದಕ್ಕೆ ಟೆಂಪ್ರೇಚರ್ ಏರ್ಬಿಡ್ತು. ಏನ್ ವಿಷಯ? ಏನ್ ವಿಷಯ ತಾನೆ, ಈಗ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಇರಲ್ಲ, ಹಾಗೆ ಇವರು ಬ್ಲಡ್ ರೆಪ್ರೆಸೆಂಟೇಟಿವ್. ನಮ್ಮ ನರ್ಸಿಂಗ್ ಹೋಮ್ಗೆ ಮಿನಿಮಮ್ ಟೈಮ್ ನಲ್ಲಿ ಮ್ಯಾಕ್ಸಿಮಮ್ ಸಪ್ಲೈ ಮಾಡ್ತಾ ಇದ್ದಾನೆ. ಎಲ್ಲ ನಮ್ ಭೀಮರಾಯರ ಆಶೀರ್ವಾದ. ಆಶೀರ್ವಾದ ಏನ್ರಿ? ಬಾಟ್ಲ್ ಗಟ್ಲೆ ರಕ್ತ ಕೊಟ್ರೆ ನಿಮ್ಮ ಆರೋಗ್ಯ ಏನಾಗುತ್ತೆ? ಏನಾಗಿದ್ದೀನಿ ನೋಡಿ, ಅವಳೆ ಗುಂಡು ಕಲ್ಲಿದ್ದಾಗಿದ್ದೀನಿ. ಇಲ್ಲಡಿ, ನನ್ನ ಕೆನ್ನೆಗಳು ನೋಡಿದ್ರೆ ಹೇಗೆ ಉಬ್ಕೊಂಡಿವೆ ಅವಳೆ ಆಪಲ್ ಹಾಗೆ. ಯಾವ ನೀನು ಕೆನ್ನೆಗಳು ಒಳ್ಳೆ ಆಪಲ್ ಇದ್ದಾಗಿದೆ ಅಂತ ಅವ್ರಿಗೆ ತೋರಿಸ್ತಾ ಇದೆಯಾ? ಯಾರತ್ರ ಹ್ಯಾಂಗ ಮಾತಾಡಬೇಕು? ಮಿಸ್ಟರ್, ನೀವು ಬಂದ್ ಕೆಲಸ ಮುಗಿತಲ್ಲ, ಹೋಗಿ. ಇನ್ನು 15 ದಿವಸ ಈ ಕಡೆ ತಿರುಗಿ ನೋಡ್ಬೇಡಿ. ಅಯ್ಯೋ, ನಿಮ್ ಕೈ ಮುಗಿತೀನಿ, 15 ದಿವಸ ಅನ್ಬೇಡಿ, ಬಹಳ ಜಾಸ್ತಿ ಆಗುತ್ತೆ. ಒಂದು 8-8 ದಿವಸಕ್ಕೆ ಇಲ್ಲಿ ಬಂದು ಹೋಗೋದಕ್ಕೆ ಅವಕಾಶ ಕೊಟ್ರೆ ಸಾಕು. ಯಾಕೆಂತಿರೋ, ನಮ್ಮ ಮನೇಲಿ ವಿಪರೀತ ಸೊಳ್ಳೆಗಳು 2 ದಿವಸಕ್ಕೊಂದು ಬಾಟ್ಲ್ ಅಂತೆ ನನ್ನ ದೇಹದಿಂದ ರಕ್ತನ ಅಂತ ಹೀರ್ಬಿಡ್ತಾರೆ. ಅದಕ್ಕೆ ಅಂತ ನೀವು ಇಲ್ಲಿಗೆ ಬಂದ್ಬಿಟ್ರ? ಪರೋಪಕಾರ ಡಾಕ್ಟರ್. ಅಪ್ಪ ಪರೋಪಕಾರಿ, ಕೊಟ್ಟು ರಕ್ತ ಸಾಕು, ಹೋಗಿ. ಯಾವೇನು ಆಡಿದ್ದೆ ಆಡ್ಕೊಂಡು ಹೋಗಯ, ಬೇಗ ಹೋಗಯ. ತಿಗಡೆ ಜಾತಿ ಮನುಷ್ಯ. ನೀವ ಭೀಮಾ, ನನ್ನ ಕೈಗೆ ಒಂಟಿಯಾಗಿ ಸಿಕ್ಕಿ ನೀವು ನಿಮ್ಮನ್ನ ಸರಿಯಾದ ರೀತಿಯಲ್ಲಿ ವಿಚಾರಿಸ್ಕೋತೀನಿ. ಡಾಕ್ಟ್ರೇ ಬರ್ತೀನಿ. ಸಿಕ್ಬಿಡ್ತಾರೆ ನೋಡು, ಸ್ವಲ್ಪ ಟೊಮೆಟೊ ಹಣ್ಣ ಜಾಸ್ತಿ ಯೂಸ್ ಮಾಡು, ರಕ್ತ ಕೊಡ್ಬೇಕಾಗತ್ತೆ. ಹುಚ್ಚುಚ್ಚಾಗ ಆಡಿದ್ರು ಬಂಗಾರದಂತ ಮನುಷ್ಯ. ತಂದೆ ತಾಯಿ ಯಾರು ಇಲ್ಲ, ಒಬ್ಳೇ ಒಬ್ಳು ತಂಗಿ. ಆ ತಂಗಿ ಮೇಲೂ ಪಂಚ ಪ್ರಾಣ, ಯಾಕೆಂದ್ರೆ ಚಿಕ್ಕನಿಂದ ಈತನೇ ಸಾಕಿ ಸಲಹಿತ್ತು. ಇವತ್ ಹಬ್ಬ ಬೇರೆ, ಆ ತಂಗಿಗೆ ಏನಾರು ಉಡುಗೊರೆ ತಗೊಂಡು ಕೊಡ್ಬೇಕಲ್ಲ ಅಂತ ಇಷ್ಟೊಂದು ಗಲಾಟೆ. ಕೆಲಸ ಯಾಕಿಲ್ಲ, 24 ಗಂಟೆ ಸುಧಾ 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 ಅಂತ ಆಕೆ ಯೋಗಕ್ಷೇಮ ನೋಡ್ಕೊಳ್ಳದೆ. ನಾನು ಔಷಧಿ ಕೊಡ್ತೀನಿ, ಔಷಧಿ ಕೊಡ್ತೀನಿ.
ಏನಮ್ಮದು ಅದೇನು ನೀನು ಹೇಳ್ತಾ ಇದ್ದಿದ್ದು? ತಂದೆ ಯಾರೋ ತಾಯಿ ಯಾರೋ ಯಾವುದೋ ಅರಿಯೇ, ದೇವರಂಥ ಅಣ್ಣನಿರಲು ಸಂತಸಕ್ಕೆ ಕೊರೆಯೆ. ಏನಮ್ಮ ನಿನ್ ದೃಷ್ಟಿಲಿ ನಿಮ್ಮ ಅಣ್ಣ ಅಷ್ಟು ದೊಡ್ಡ ಮನುಷ್ಯನ? ಸೀರೆ ರಿಬ್ಬನ್ನು ಬಳೆ ಹೂವು ಅಣ್ಣ ಇದಕ್ಕೆಲ್ಲ ದುಡ್ಡಿರುತ್ತಣ್ಣ? ಮೈಯಲ್ಲಿ ರಕ್ತ ಇರುವಾಗ ದುಡ್ಡಿಗೆ ನಮ್ಮ ಕೊರತೆ. ಅಂದ್ರೆ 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 ನಮ್ಮ ಅಂದ್ರೆ ಗಿಂದ್ರೆ ಎಲ್ಲ ಆಮೇಲೆ ಹೇಳ್ತೀನಿ. ಬಿಡು ಕಾಲಿಗೆ ಕಾಲಿಗೆ ಬಿಡು. ಬೇಡ, ಸಾವಿರ ರೂಪಾಯಿ ತರೋ ಸರದಾರ ನಿನ್ನ ಗಂಡನಾಗಿ. ನನ್ನ ಗಂಡನ ಬೇಡ, ಗಿಂದನ ಬೇಡ. ಮತ್ತೆ ನೋಡು, ಇನ್ನೊಂದ್ಸಲ ನನ್ನ ಮದುವೆ ವಿಷಯ ಮಾತಾಡಿದ್ರೆ ನಾನು ಸುಮ್ಮನಿಲ್ಲ ನೋಡ್ಕೋ. ನೀನ್ ಮನೆಗೆ ಬರೋದು ಒಂದ್ ಕಡೆಗೆ ತಡವಾದ್ರೇನೆ ನಂಗೆ ತಡಿಯಕ್ಕಾಗಲ್ಲ. ಅಂತದ್ರಲ್ಲಿ ನನಗ್ ಮದುವೆ ಮಾಡಿ ಗಂಡನ ಮನೆ ಕಳಿಸ್ತಾನಂತೆ. ಗಂಡನ ಮನೆಗಳೇ ನಿಮ್ಮಣ್ಣ ಯಾವಾಗ್ಲೂ ನಿನ್ ಕಣ್ಣಿದನಲ್ಲೇ ಇರ್ಬೇಕು ಅಂತ ನಿನ್ನಿಷ್ಟ? ಹೌದು. ಮತ್ತೆ ಆಯ್ತಮ್ಮ, ನಿನಗೋಸ್ಕರ ಸ್ಪೆಷಲ್ ಆಗಿ ನಮ್ ಮನೇಲೇ ಇರ್ಬೇಕು ಅಂತ ಒಬ್ಬ ಗಂಡನ್ನ ಹುಡುಕ್ತೇನೆ. ಒಂದು ವೇಳೆ ಸಿಕ್ಕದೆ ಇದ್ರೆ ನಾನೇ ನಿನ್ನ ಗಂಡನ ಮನೇಲಿ ಬಂದಿದ್ದು ಬಿಡ್ತೀನಿ. ಏನಮ್ಮ ಅಂತ ಕಾಲ ಬಂದ್ರೆ ಏ ನಿನ್ನ ಅಣ್ಣನಿಗಂತೂ ತನ್ನ ಹಕ್ಕೇ ಇಲ್ಲ. ಆಯ್ತು ತಪ್ಪಾಯ್ತು ತಪ್ಪಾಯ್ತು, ಬಾ ಊಟಕ್ಕೆ. ನಾನು ಎಷ್ಟೋ ಜನರನ್ನು ನೋಡಿದ್ದೀನಿ, ಆದ್ರೆ ತಂಗಿಗೆ ಉಡುಗೊರೆ ಕೊಡಬೇಕು ಅನ್ನೋ ಹಂಬಲಕ್ಕೋಸ್ಕರ ಹಾಸ್ಪಿಟ್ಲ್ಗೆ ಬಂದು ಮೈಯಿಂದ ರಕ್ತನೆ ಕೊಡುವಂತವ್ರನ್ನ ಕನಸಲ್ಲಿ ಕೂಡ ಕಂಡಿಲ್ಲ. ಅದನ್ನೇ ಅಮ್ಮ ವಾತ್ಸಲ್ಯ ಅನ್ನೋದು. ವಾತ್ಸಲ್ಯಕ್ಕೋಸ್ಕರ ಇಂಥ ತ್ಯಾಗ ಮಾಡ್ತಾರೆ ಅಂದ್ರೆ ಆಶ್ಚರ್ಯ ಆಗ್ತದೇನು? ಇತರ ಸುಖಕ್ಕೋಸ್ಕರ ತನ್ನ ಸುಖಾನ ಆನಂದಾನ ತ್ಯಾಗ ಮಾಡೋನೇ ಅಮ್ಮ ದೇವ್ರಿಗೆ ಹತ್ರ ಆಗೋನು. ಅದಕ್ಕೆ ನಿನ್ನ ವಿಷಯದಲ್ಲಿ ನನಗೆ ಅಷ್ಟೊಂದು ಹೆಮ್ಮೆ. ನಾನೇನ್ ಮಾಡಿದ್ದೀನಿ ಅಂತ ಉತ್ಕೃಷ್ಟವಾದ ಕೆಲಸನ? ಅಷ್ಟೊಂದು ಓದಿ ಮಾಡಿ ಸಂಬಳ ಇಲ್ಲದೆ ನರ್ಸಿಂಗ್ ಹೋಮ್ ನಲ್ಲಿ ದುಡಿ ಬಡಬಗರಿಗೆ ಬಿಟ್ಟು ಔಷಧಿ ಕೊಡ್ತಿ. ನಿನ್ನ ವಿಷಯನ ನನ್ನ ಸ್ನೇಹಿತರ ಹೇಳಿ ಹೊಗಳದೇ ಇರೋ ದಿವಸವೇ ಇಲ್ಲಪ್ಪ. ನಾರಾಯಣ ನಾರಾಯಣ, ಶುರು ಮಾಡ್ಬಿಟ್ರ ತಂದೆಯನ್ ಮಗಳು ಮಗಳನ್ ತಂದೆ ಹೊಗಳೋದಿಕ್ಕೆ. ಏನ್ ರಾಜಪ್ಪ, ಶೋಭಾ ಇನ್ನು ಎಳೆ ಮಗು ಅಂತ ತಿಳ್ಕೊಂಡಿದ್ಯಾ? ಯಾರು ಹೇಳದ್ರಕ್ಕ? ನಾನೇ ವಯಸ್ಸಿಗೆ ತಕ್ಕ ಹಾಗೆ ಅವಳು ಮದುವೆ ಅಂತ ಒಂದು ಮಾಡೋದ್ ಬೇಡ. ಏನತ್ತೆ ತುಂಬಾ ಸೊಂಟ ನೋಯ್ತಾ ಇದಮ್ಮ? ಇವತ್ತು ಯಾವ ವಾರ? ಸೋಮವಾರ. ಏನಮ್ಮ ನಿಮ್ ಸೋಮವಾರ ಸೊಂಟ ನೋವು, ಮಂಗಳವಾರ ಮಂಡಿ ನೋವು, ಬುಧವಾರ ಬೆನ್ನೋವು, ಗುರುವಾರ ಗುಂಡಿಗೆ ನೋವು, ಈ ತರ ನೋವಿನ ಗಂಟನೆ ತಲೆ ಮೇಲೆ ಹೊತ್ಕೊಂಡ್ರು. ನಮ್ಮಮ್ಮನಿಗೆ ಶೋಭಾ ಅತ್ತೆ ಮನೆಗೆ ಹೋದ್ರೆ ಯಾರು ಕೊಡ್ತಾರ ಔಷಧಿ? ಹೇಳು. ಥ್ಯಾಂಕ್ ಯು. ನಾರಾಯಣ ನಾರಾಯಣ, ಅದಕ್ಕೋಸ್ಕರ ಅವಳು ಹೀಗೆ ಒಂಟಿಯಾಗಿರ್ಲಿ ಅಂತೀಯ? ಹಾಗೇನಿಲ್ಲ, ಮನೆಯ ದೇವ್ರಿಗೆ ಮೊಟ್ಟೆ ಕಟ್ಟಿ ಬೆಟ್ಟದೇವ್ರಿಗೆ ಹಿಟ್ಟೋರ್ಬೇಡ ಅಂದೆ. ಸ್ವಂತ ಮಗ, ಯೌವನ ಹೋಗ್ತಾರ ಭೂಪ, ನಮ್ಮಪ್ಪನ ವಂಶದ ದೀಪ. ಮೊದಲು ನನ್ನ ಮದುವೆ ದಾರಿ ನೋಡು. ಲೋ, ಈ ಹನುಮಂತರಾಯನ ಹೆಣ್ಣು ಯಾರು ಕೊಡ್ತಾರೆ? ಹೇಗೂ ಶೋಭಾ ಸೋದ್ರ ಮಾವನ ಮಗಳು, ನೀನ್ ಅಸ್ತು ಅಂದ್ರೆ ಲಬಕ್ಕಂತಾಳಿ ಕಟ್ಬಿಡ್ತೀನಿ. ಅತ್ತೆ ಮಗನೇ, ಸ್ವಲ್ಪ ಉದ್ದ ಇದ್ದಿದ್ರೆ ಕುಳ್ಳ ಅನ್ನ ಅನ್ನ ಆಗಿದ್ರೆ ಏನಾಯ್ತೆ? ಮಂಕು ಮುಂಡೆದೆ, ನಿನ್ ಮೂತಿಗೆ ಲೇಡಿ ಡಾಕ್ಟರ್ ಬೇರೆ ಕೇಳು. ತಲೆ ಕೆಟ್ಟ ರಾಜಪ್ಪ ಒಪ್ಕೊಂಡ್ರು ನಾನು ಒಪ್ಕೊಳ್ಳೋದಿಲ್ಲ ಕಣ. ತಾಲಿ ಕಿತ್ಕೊಂಡು ಮದುವೆ ನಿಲ್ಸ್ಬಿಡ್ತೀನಿ ನೋಡು. ನನ್ನ ಮದುವೆ ಮಾತ್ರ ಏನು? ಊರಲ್ಲಾಗೋ ಒಳ್ಳೆ ಕೆಲಸ ಕಾರ್ಯಗಳನ್ನೆಲ್ಲ ನಿಲ್ಸತ್ತ ನಿನ್ ಕೆಲಸ. ಅದಕ್ಕೆ ಎಲ್ಲಾರು ನಿನ್ನ ಲೇಡಿ ನಾರದ ಅನ್ನೋದು. ಏನಂದೆ? ಲೇಡಿ ನಾರದ. ಮಾಡಿದೆ ನಿನ್ಗೆ ಏನ್ ಮಾಡ್ತೀನಿ ಅಂತ ನರ್ಸಿಂಗ್ ಹೋಮ್ ವರ್ಕಿಂಗ್ ಅವರ್ಸ್ ಕ್ಲೋಸ್ ಮಾಡೋಕೆ ಇನ್ನು 2 ಗಂಟೆ ಟೈಮ್ ಇದೆ, ಆಗ್ಲೇ ಬಂದ್ಬಿಟ್ರಾ? ಅಮ್ಮ ಗಂಗಮ್ಮನವ್ರಿಗೆ ಗಂಗಮ್ಮ ತಂಗಮ್ಮ ಈ ಸಬೂಬೆಲ್ಲ ಬೇಡ್ರಿ. ಇನ್ನೊಂದ್ಸಲ ಈ ರೀತಿ ನೋಡಿದ್ರೆ ಕೆಲಸದಿಂದ ಡಿಸ್ಮಿಸ್ ಮಾಡ್ಬಿಡ್ತೀನಿ. ಬಿ ಕೇರ್ಫುಲ್. ಮನೇಲಿ ಯಾರು ಇಲ್ವಾ? ನೀವು? ನಾನೊಬ್ಳು. ನೆಟ್ಟಿಗೆ ಇರೋರ್ಗೆಲ್ಲ ಬೇಡದೆ ಇರೋಳು. ಊರವ್ರಿಗೆಲ್ಲ ಖಾಯಿಲೆ ಬರಬಾರ್ದೆ, ತನ್ನ ಕೈ ತುಂಬಾ ಕೆಲಸ ಸಿಗಬಾರ್ದೆ ಅಂತ ಹಂಬಲ್ಸೋಳು. ನೀವೇನ್ ಹೇಳ್ತಿದ್ರೆ ಅಂತ ನನಗೆ ಅರ್ಥನೇ ಆಗ್ತಿಲ್ಲ. ಅಚ್ಚರಿ, ನೀವಿಲ್ಲಿ ಬಂದಿದ್ದು ನಿಮ್ಮ ಅಣ್ಣನ ನೋಡ್ಕೊಂಡು ಹೋಗೋಣ ಅಂತ. ಓ, ನಮ್ಮ ಅಣ್ಣನ ಫ್ರೆಂಡಾ? ಫ್ರೆಂಡು ಇಲ್ಲ ಗಿಂಡು ಇಲ್ಲ, ನನ್ನ ತಲೆ ಕಂಡ್ರೆ ಆಗೋಲ್ಲ ಅವ್ರಿಗೆ. ಯಾಕೆ ಜಗಳನ? ಬರೀ ಜಗಳನ ಸಾಧ್ಯ ಅಂತ? ಯಾಕೆ? ಕುಕ್ಕ ಹೇಳ್ತೀನಿ, ಅದೊಂದು ದೊಡ್ಡ ಕಥೆ. ಮೊನ್ನೆ ದಿನ ಆಸ್ಪತ್ರೆಗೆ ಬಂದು ಬ್ಲಡ್ ಬ್ಯಾಂಕ್ ನಲ್ಲಿ ರಕ್ತ ತಗೊಳ್ಳಿ ಅಂದ್ರು. ಪಾಪ ಅಂತ ತಗೊಂಡು ಹಣ ಕೊಟ್ರೆ ಇನ್ನಷ್ಟು ರಕ್ತ ತಗೊಳ್ಳಿ, ಇನ್ನೂ ಹಣ ಬೇಕು ಅಂತ ಒಂದೇ ಹಠ. ನಾನು ಬೇಡ್ರಿ, ರಕ್ತನ ಹಗಲ ಹುಟ್ಟಿ ತಗೋಬಾರ್ದು, ಆರೋಗ್ಯ ಹಾಳಾಗುತ್ತೆ ಅಂತ ಹೇಳಿದ್ದಕ್ಕೆ ಧಾಡ್ಬೋಡ್ ಧಾಡ್ಬೋಡ್ ಅಂತ ಒಂದೇ ಕೋಪ. ಅಣ್ಣ, ಇದಕ್ಕೆಲ್ಲ ದುಡ್ಡಲ್ಲಿತ್ತಣ್ಣ? ಮೈಯಲ್ಲಿ ರಕ್ತ ಇರುವಾಗ ದುಡ್ಡಿಗೆ ನಮ್ಮ ಕೊರತೆ. ಯಾಕಮ್ಮ,
ಯಾಕಳ್ತಾ ಇದೀಯಾ? ನೋಡ್ರಿ, ನಮ್ಮಣ್ಣ ಎಂತ ಕೆಲಸ ಮಾಡಿದ್ದಾನೆ. ಏನು? ನನಗೆ ಹಬ್ಬಕ್ಕೆ ಹೊಸಪಟ್ಟಿ ತಂದು ಕೊಡ್ಬೇಕು ಅಂತ ಅವನ ಹಾಗೆ ಕೆಲಸ ಮಾಡಿದ್ದಾನೆ. ಹುಚ್ಚುಡುಗಿ, ನೀನ್ ನಿಜವಾಗ್ಲೂ ಪುಣ್ಯ ಮಾಡಿದ್ಯಮ್ಮ, ದೇವರಂತ ಅಣ್ಣನ್ ಪಡ್ಕೊಂಡ್ ಬಂದಿದ್ದಿ. ಅವನ್ ನನಗ ಅಣ್ಣ ಮಾತ್ರ ಅಲ್ಲ, ನನ್ನ ಚಿಕ್ಕ ವಯಸ್ಸಿಂದ ಎತ್ತಿ ಸಾಕಿ ಸಲುವುದನು. ನಿಜ ಹೇಳ್ಬೇಕು ಅಂದ್ರೆ ನನಗೆ ಅಪ್ಪ ಅಮ್ಮ ಎಲ್ಲ ಅವನೇ ಡಾಕ್ಟ್ರೆ. ನಿನ್ನ ಮಾತು ಕೇಳಿ ಚಿಕ್ಕದೊಂದು ಗಿಳಿಯ ಸಾಕಿ ರಕ್ಕೆ ಬಂದ ರಾಮ ರಾಮ ಬೆಕ್ಕುಕೊಂಡು ಹೋಯಿತಲ್ಲು. ಓ ನಮಸ್ಕಾರ, ಇದೇನ್ ಡಾಕ್ಟರ್ ಇದ್ದಕ್ಕಿದ್ದ ಹಾಗೆ ನಮ್ಮನೇಲಿ ಪ್ರತ್ಯಕ್ಷ? ಏನು ಯಾರು ಏನಾಗಿತ್ತು, ಯಾರು ರಿಪೇರಿ ಮಾಡ್ಬೇಕಾಗಿತ್ತು, ಯಾರಿಗೋಸ್ಕರ ಬಂದ್ರಿ? ನಾನು ಬಂದೆ ತಕ್ಷಣ ಏನಾದ್ರೂ ಆಗೇ ಇರ್ಬೇಕಾ? ಏನಮ್ಮ ನಿನ್ನ ಪರಿಚಯ, ನೀ ಬರ ಹೇಳಿದ್ದ? ಅವಳು ಬರ ಹೇಳಿಲ್ಲ, ನಾನೇ ಬಂದೆ ನಿಮ್ಮ ನೋಡ್ಕೊಂಡು ಹೋಗೋಣ ಅಂತ. ನನ್ನ ನೋಡ್ಕೊಂಡು ಹೋಗೋದು ಏನ್ ಸಮಾಚಾರ ಡಾಕ್ಟರ್? ಏನೂ ಇಲ್ಲ, ಇನ್ನೊಂದ್ ಸ್ವಲ್ಪ ರಕ್ತ ಬೇಕಾಗಿತ್ತು. ರಕ್ತ ಬೇಕಾಗಿತ್ತು? ಏನ್ ಯಾತ ರಕ್ತ? ಏನ್ ರಕ್ತ? ಏನ್ ಕೋಳಿ ರಕ್ತಾನೆ ಅಥವಾ ಕುರಿ ಮರಿ ರಕ್ತಾನೆ? ಅಲ್ಲ ಅಲ್ಲ, ನಿಮ್ ಮೈನ್ ರಕ್ತ. ನನ್ ಮೈ? ಏನ್ ಡಾಕ್ಟ್ರೆ, ನೀವೇನು ಭದ್ರಕಾಳಿನಿ? ವಿಚಿತ್ರವಾಗಿದೆ ನೀವು ಕೇಳ್ತಾ ಇರೋದು, ಮೈನ್ ರಕ್ತ ಕೇಳ್ತಾ ಇದ್ದೀರಾ? ಯಾಕ್ರಿ ಮಾತು ಮರೆಸ್ತೀರಾ? ಏನ್ ಮಾತು ಮರೆಸಿದ್ದು ನಾನು? ಕೇಳಿದೇನಮ್ಮ, ಮಾತು ಮರೆಸ್ತಾ ಇದ್ದೀನಿ ಅಂತ. ಅವರೇನ್ ಮಾತು ಮರೆಸೋದು? ನಿಮ್ ವಿಷಯ ಎಲ್ಲ ಡಾಕ್ಟರ್ ಆಗ್ಲೇ ಹೇಳಿದ್ರು, ನಿನ್ನೇನ್ ಗುಟ್ ಮಾಡಕ್ಕಾಗಲ್ಲ. ಡಾಕ್ಟ್ರೆ ಸ್ವಲ್ಪ ಹೇಳಿ. ಸುಧಾ ಸುಮ್ನಿರಮ್ಮ, ರೀ ಮಿಸ್ಟರ್. ಅಮ್ಮ ಹೋ ಡಾಕ್ಟ್ರೆ, ಲಕ್ಷಣವಾಗಿ ಒಂದ್ ಕೆಲ್ಸಕ್ಕೆ ಸೇರ್ಕೊಂಡು ಕೈ ತುಂಬಾ ಸಂಪಾದಿಸ್ಬಾರ್ದೆ. ಡಾಕ್ಟ್ರೆ ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನಿಮಗೆ ರೋಗದ ವಿಷಯ ಗೊತ್ತು ಹೊರತು ಲೋಕದ ವಿಷಯ ಗೊತ್ತಿಲ್ಲ. ಈ ಕಾಲದಲ್ಲಿ ಎಂಎ ಬಿ ಎಗಳಿಗೆ ಲಾಟ್ರಿ, ಇನ್ನು ಮಿಡ್ಲ್ ಸ್ಕೂಲ್ ಗ್ರಾಜ್ಯುಯೇಟ್ ಯಾರ ಕೆಲಸ ಕೊಡ್ತಾರೆ ಹೇಳಿ? ನಾನ್ ಕೊಡ್ತೀನಿ. ನೀವು? ಹೌದ್ರಿ. ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ ಡಾಕ್ಟ್ರೆ. ಏನಮ್ಮ ಪೆದ್ದಣ್ಣನ ಮುದ್ದು ತಂಗಿ, ನಾಳೆ ನಮ್ಮ ಮನೆಗೆ ಬಾ, ನಿನ್ನ ನಮ್ಮ ತಂದೆಗೆ ಪರಿಚಯ. ಇವಳು ನನ್ನ ಫ್ರೆಂಡು, ಇವಳು ಅಣ್ಣಿಗೆ ಒಂದು ಕೆಲಸ ಕೊಡಿ ಅಂತ ಶಿಫಾರ್ಸು ಮಾಡ್ತೀನಿ. ನಮ್ಮ ಕಂಪೌಂಡರ್ ಭೀಮರಾಯನ್ನು ಕೇಳಿದ್ರೆ ನಮ್ಮ ಮನೆ ತೋರಿಸ್ತಾರೆ. ಏನು 700 ರೂಪಾಯಿ? ಥ್ಯಾಂಕ್ ಯು ಡಾಕ್ಟರ್. ಬರಲ? ಒಳ್ಳೇದು ಡಾಕ್ಟ್ರೆ, ದೇವರು ಭಕ್ತನ ತಾನಾಗೆ ಹುಡುಕು ಮುಂದೆ ವರ ಕೊಟ್ಟಾಗಿದೆ ನೀವು ಬಂದಿದ್ದು. ನಾನೇ ಬಿಡ್ತೀರಾ? ತುಂಬಾ ಋಣಿ ಡಾಕ್ಟ್ರೆ, ನಾನು ಸ್ವಲ್ಪ ಕಾಫಿ ಕುಡ್ಕೊಂಡು. ಭೀಮರಾಯ್ರಂದ್ರೆ ಯಾರಣ್ಣ? ಅದೇ ಅಮ್ಮ, ನಮ್ ನಾಗಮ್ಮ ಸುಬ್ಬಮ್ಮನ ಗಂಡ. ಅವರಾ? ಅವರ ಹೆಸರು ಭೀಮರಾಯರ? ಯಾಕೆ ಆಶ್ಚರ್ಯ ಪಡ್ತೀಯ? ಕಲಿಯುಗದ ಭೀಮ ಅವನು. ಓಹೋ, ಇಬ್ಬರೆಂಡರ ಕಾಟ. ಇನ್ನೊಂದ್ಸಲ ಇಂತ ಪದ್ಯ ಆಗಿದೆ ಏನಂತ ಹೇಳಿದ್ರೆ ನಾಲ್ಕು ಕಿತ್ತಾಗ್ಬಿಟ್ಟು ಹುಷಾರ್. ಇನ್ನು ನನ್ನ ಹಣೆದೇನೇನು ಬರೆದಿದೆಯೋ, ಪಾಪಿ ಬ್ರಹ್ಮ. ಆ ಬ್ರಹ್ಮನಿಯಾಗಿ ಬೈತೀರಿ, ಪಾಪಿ ನೀವು. ಅವನೇನೋ ನಿಮ್ ಹಣೆ ಸರಿಯಾಗಿ ಬರೆದಿದ್ದಾನೆ, ನೀವು ಉಪಯೋಗಿಸ್ಕೊಂಡಿಲ್ಲ ಅಷ್ಟೇ. ಅದೇ ಆ ಬ್ರಹ್ಮನ್ ನೋಡಿ, ತನ್ನ ಹೆಂಡತಿ ಸರಸ್ವತಿನ ತೊಡೆ ಮೇಲೆ ಕೂರಿಸ್ಕೊಂಡು ಸದಾ ಮುದ್ದಿರ್ತಾನೆ ಗೊತ್ತಾ? ಶಿವ ಶಿವ ಶಿವ. ಆ ಶಿವ ನೋಡಿ, ಗಂಗೆ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಿರ್ತಾನೆ. ಹರಿ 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 ಹರಿ. ಆ ಹರಿ ನೋಡಿ, ತನ್ನ ಹೆಂಡತಿ ಲಕ್ಷ್ಮಿನ ಜನರ ಬಚ್ಚಿಟ್ಟು ಕಾಪಾಡ್ತಾನೆ. ನೀವಿದ್ದು ನೋಡಿ ದಂಡಕ್ಕೆ. ನಾಗಲಕ್ಷ್ಮಿ, ನಾನು ಭೀಮ ಕಣೆ ಭೀಮರಾಯ. ಆ ಭೀಮ ತನ್ನ ಹೆಂಡತಿ ಹಿಡಂಬಿನ ಕಾಡಲ್ಲಿ ಬಿಟ್ಟಿದ್ದಂತೆ. ಈಗ ನೀವಿಬ್ರು ಹೋನಿ, ಬೇಕಾದ್ರೆ ನಿಮ್ಮನ್ನ ಕಾಕಲ್ಕೋಟೆ ಕಾಡಲ್ಲೋ ಬಂಡೀಪುರ ಕಾಡಲ್ಲೋ ಬಿಟ್ಬಿಡ್ತೀನಿ. ನಿನ್ನ ಭಾಗಕ್ಕೆ ಮನೆ ಕಾಡಾಗ್ಬಿಡ್ತೀನಿ ಸುಬ್ಬಲಕ್ಷ್ಮಿ. ಕಾಡಲ್ಲ ಸುಡುಗಾಡ, ಮಕ್ಕಳಿಂದ ಮನೆ ಮನೆ ಇಡ್ರಿ. ಸಂತಾನವಾಗಿ ಬರೆದಿರೋ ಗಂಡ ಗಂಡಲ್ಲಿ ನಿಮ್ಮನ್ನ ಗಂಡ ಅನ್ನೋರ್ ಗುಂಡಿಗೆ ಮೇಲೆ ಗುಂಡ ಇಳಿಬೇಕು. ಗುಂಡು ಲಲ್ಲ ಲಲ್ಲ ಲಾಲ ಲಲ್ಲ ಲಲ್ಲ ಯಾರು ನೀವು? ಶೋಭಾ ನೋಡ್ಬೇಕಾಗಿತ್ತು. ಇದ್ದಾಳೆ, ಬನ್ನಿ ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಪರವಾಗಿಲ್ಲ, ಕೂತ್ಕೊಳ್ಳಿ. ಯಾಕೆ ಬಿಟ್ರೆ ಕೂತ್ಕೊಳ್ಳಿ. ಪರವಾಗಿಲ್ಲ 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 ಪರವಾಗಿಲ್ಲ. ತಮ್ಮ ಹೆಸರು? ಸುಧಾ ಅಂತ. ಸುಧಾ, ವಾಟ್ ಎ ಸ್ವೀಟ್ ನೇಮ್. ನಾನು ಶೋಭನ್ ನೋಡ್ಬೇಕಾಗಿತ್ತು. ಏನ್ ಸಮಾಚಾರ? ನಾನು ಶೋಭನ್ ಸೋದರತೆ ಮಗ, ಅಂದ್ರೆ ನಮ್ಮಮ್ಮ ಶೋಭನ್ ಅಪ್ಪನ ಅಕ್ಕ. ನನ್ನ ಹೆಸರು ಹನುಮಂತರಾವ್ ಅಂತ. ಯಾಕೆ ಡಲ್ಲಾಗ್ಬಿಟ್ರಿ? ಇಷ್ಟ ಇಲ್ಲದೆ ಹೇಳಿ, ನಾಳೆನೆ ನನ್ನ ಹೆಸರು ಚೇಂಜ್ ಮಾಡ್ಕೊಂಡ್ಬಿಡ್ತೀನಿ, ಪವನ ಕುಮಾರ್ ಅಂತ. ಹಾಗೆ ಮಾಡಿ, ಈಗ ಮನೆ ಶೋಭಾ ಇಲ್ವಾ? ಇದ್ದಾಳೆ, ಬಹಳ ಅರ್ಜೆಂಟ. ಹೌದು, ನಮ್ಮ ಅಣ್ಣನಿಗೆ ಒಂದು ಕೆಲಸ ಕೊಡ್ತೀನಿ ಅಂತ ಅವ್ರು ಹೇಳಿದ್ರು. ಅಯ್ಯೋ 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 ಅಯ್ಯೋ, ಈ ಕೆಲಸಕ್ಕೆ ಅಕ್ಷೋಭ
ನಾನಿದ್ದೀನಿ. ನಿಮ್ಮಂತ ಹೆಣ್ಣ ಅಣ್ಣನ ಕೆಲಸ ಕೊಡ್ಸಕ್ಕಿಂತ ಬೇರೆ ಸೌಭಾಗ್ಯ ಏನ್ರಿ ಇದೆ ನೋಡಿ. ಆ ರಾಜಾರಾಯಣನಲ್ಲ ನಮ್ಮ ಮಾವ, ನಾನು ಅಂದ್ರೆ ಬಲು ಪ್ರಾಣ. ನಾನು ಹೇಳ್ದ ಕೇಳ್ತಾನೆ, ನಿಂತ್ಕೋ ಅಂದ್ರೆ ನಿಂತ್ಕೊಂಡೇ ಇರ್ತಾನೆ, ಕೂತ್ಕೋ ಅಂದ್ರೆ ಕೂತ್ಕೊಂಡೇ ಇರ್ತಾನೆ. ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಓಡು ಅಂದ್ರೆ ಓಡ್ತಾನೆ ಇರ್ತಾನೆ, ನಡಿ ಅಂದ್ರೆ ನಡೀತಾನೆ ಇರ್ತಾನೆ. ಇಷ್ಟೇ ಯಾಕೆ ಶೋಭಾ ಇದಳಲ್ಲ ನಿಮ್ ಫ್ರೆಂಡು, ನಾನು ಹಾಕಿದ ಗೀಟನ್ ದಾಟಲ್ಲ ಅವಳನ್ನ ಡಾಕ್ಟರ್ ಪರೀಕ್ಷೆ ಓದು ಅಂತ ಹೇಳ್ದವನೆ ನಾನಲ್ಲ ಅವರ ಅಪ್ಪ. ಬಾಷವ ಬಾ, ಅದೇ ಇವ್ರ ಅಣ್ಣನ್ಗೆ ಕೆಲಸ ಏನೋ ಕೊಡಿಸ್ತೀನಿ ಅಂತ. ನೀನು ಉತ್ತರನ್ ಪೌರ್ಷ ಎಲ್ಲ ಕೊಚ್ಕೊಂಡಾಯ್ತಾ? ಸುಮಾರಾಗಾಯ್ತು. ಕೂತ್ಕೋ. ಥ್ಯಾಂಕ್ ಯು. ನಿನ್ನಲ್ಲ ಕೂತ್ಕೋ. ನಮ್ಮ ಅಣ್ಣ ಬಂದಿದ್ದಾನೆ. ಎಲ್ಲಿ? ಹೊರಗಡೆ ನಿಂತಿದ್ದ. ಅರೇ ಅಣ್ಣ, ಏನ್ರಿ ಮಿಸ್ಟರ್ ಒಳಗೆ ಬರ್ದೆ ಹೊರಗಡೆನೆ ಯಾಕೆ ನಿಂತಿದ್ರಿ? ಅವನು ಹೆಂಗಸ್ರ ಹತ್ರ ಮಾತಾಡಿದ್ ಸ್ವಲ್ಪ ನಾಚ್ಕೋತಾನಷ್ಟೇ, ಅದಕ್ಕೆ ನಿಮ್ಮ ನಡಕ್ ಮೊದಲು ನನ್ನ ಒಳಗೆ ಕಳಿಸ್ತಾ. ಹೌದೇನ್ರಿ? ಇಲ್ಲ ಆತರ. ಸರಿ, ಈಗ ನಮ್ಮ ಮ್ಯಾನೇಜರ್ ನೋಡಕ್ ನನ್ನ ಜೊತೆಲಿ ಬರ್ತಿರೋ ಇಲ್ಲ ಅದಕ್ಕೂ ನಾಚ್ಕೋತೀರೋ? ಹೋಗೋಣ ಡಾಕ್ಟರ್. ಬನ್ನಿ. ಸರಿನಾ, ನೀನ್ ಹೋಗ್ಬಿಟ್ಟು ನಾನ್ ಬಂದಿರ್ತೀನಿ. ಅಯ್ಯೋ ನಮಸ್ಕಾರ, ನಾನು ಹೊರಡ್ತಾ ಇದ್ರಲ್ಲ. ಸುಧಾ ಸುಧಾ, ಇನ್ನೊಂದ್ ಸಲ ಈ ತರ ತಪ್ಪು ಮಾಡಿದ್ರೆ ನಿಮ್ ಜಾಗ ಇನ್ನಿರೋದಿಲ್ಲ, ಕಟ್ಕಟ್ಟಲ್ಲಿ ಇರುತ್ತೆ. ಎಚ್ಚರಿಕೆ ಸರ್. ಯಜಮಾನ್ರ ಮಗಳು ಬಂದಿದ್ದಾರೆ ನಿಮ್ಮ ನೋಡೋದು. ಕರೆ ದಯಮಾಡಿಸು. ನಮಸ್ಕಾರ. ನಮಸ್ಕಾರ. ಇವ್ರ ನನ್ ಸ್ನೇಹಿತೆ ಅಣ್ಣ ರಘು ಅಂತ. ಇಲ್ಲೇ ನಮ್ಮ ಮೆಸೇಜ್ ನಲ್ಲಿ ಒಂದ್ ಕೆಲಸ ಕೊಡ್ತೀನಿ ಅಂತ ಕರ್ಕೊಂಡ್ಬಂದೆ. ನಮ್ ತಂದೆ ಬಂದ ಕೂಡಲೆ ಅವ್ರು ನಾನು ಹೇಳ್ತೀನಿ. ಅಷ್ಟ ನೀವೇ ಅಸ್ಸಾಂನಲ್ಲಿತ್ತು. ಅಲ್ಲ ಅಸ್ಸಾಂನಲ್ಲಿ ಹೋದ್ರೆ ರಷ್ಯಾದಲ್ಲಿರು ಕಳೆದು ಹಾಕ್ಬಾರ್ದು. ಏನೋ ಮಾಡ್ಲಿ, ಐದಾರು ವರ್ಷದಿಂದ ಈ ಕಡೆಯಿಂದ ಒಳ್ಳೆ ಚಿಟ್ಟೆ ಹಾಗೆ ಊರಿಂದ ಊರಿಗೆ ಆಗ್ತಿದ್ದೆ. ಪರವಾಗಿಲ್ಲ, ಮೊದ್ರಿಗಿಂತ ಒಂದ್ ಸುತ್ತು ಇಂಪ್ರೂವ್ ಆಗುತ್ತಿದೆ ಮೈ. ಏನ್ ಇಂಪ್ರೂವ್? ಏನೋ ಹೋಗೋ, ಅವಳೊಂದ್ ಕಡೆ ನಾನೊಂದ್ ಕಡೆ. ಹೌದು, ಅವಳೊಂದೇನು ಮದುವೆಯಾಗಿದೆಯನ? ವರ್ಷಕ್ ಒಂದು ಅಂತ ಆಗಿದ್ರು, ಇಷ್ಟೊತ್ತಿಗೆ ನಾಲ್ಕ್ ಆಗ್ಬೇಕಾಗಿತ್ತು. ನಾವಿಬ್ರು ಬಾಲಿ ಸ್ನೇಹಿತರು, ನಾವಿಬ್ರು ಬಾಯಿಲು ಒಟ್ಟಿಗೆ ಬರ್ತಾ ಇದೆ. ನಾವಿಬ್ರು ಒಂದೇ ಸ್ಕೂಲಿಗೆ ಮಣ್ಣು ಹಾಕ್ದವರು. ಅವ್ರು ಮಣ್ಣು ಹಾಕ್ಬಿಟ್ಟು ಮುಂದಕ್ಕೆ ಹೋದ, ನಾನು ಇನ್ನೂ ಹಾಕ್ತಾನೆ ಇದ್ದೆ. ಐದಾರು ವರ್ಷ ಆದ್ಮೇಲೆ ಮೀಟ್ ಮಾಡ್ತಿರೋದು, ಆದ್ರಿಂದ ನೀವು ಇರೋದೇ ಗೊತ್ತಾಗ್ಲಿಲ್ಲ ನಮಗೆ. ಪ್ಲೀಸ್ ಸರ್, ಎಕ್ಸ್ಕ್ಯೂಸ್ ಸರ್, ನಾನು ಹಾಗೆ ಅಂತ ಇದ್ದೀನಿ. ಎಕ್ಸ್ಕ್ಯೂಸ್ ನಿಮ್ಮನ್ನ ಇಂಪಾರ್ಟ್ ರಾಮು. ಎಸ್, ನಮ್ಮ ಎಸ್ಟೇಟ್ ಅಲ್ಲಿ ಇವ್ರಿಗೊಂದು ಕೆಲಸ ಕೊಡಿ. ಕೊಡ್ತೀರಿ ಸರ್? ಯಾವ ಕೆಲಸ ಕೊಡ್ತೀರಿ? ಬೇಕಾದ್ರೆ ನನ್ನ ಕೆಲಸನೇ ಕೊಡ್ತೀನಿ. ಅಯ್ಯೋ ಬೇಡ ಬೇಡ ಬೇಡ, ಯಾರಾದ್ರೂ ಇಂಗ್ಲಿಷ್ ನಲ್ಲಿ ಕಾಗದ ಬರೀಂದ ನಾನು ಏನಪ್ಪ ಬರೀಲಿ? ನಾನು ಬರ್ಕೊಡ್ತೀನಿ ಡಾಕ್ಟರ್. ಅದು ಲೆಟರ್ ಆಗೋದಿಲ್ಲ, ಪ್ರಿಸ್ಕ್ರಿಪ್ಷನ್ ಆಗುತ್ತೆ. ಡಾಕ್ಟರ್, ಏನೋ ನಿಮ್ ದಯದಿಂದ ತುಂಬಾ ದಿವಸಗಳ ಮೇಲೆ ನಮ್ಮ ರಾಮಣ್ಣನ ನೋಡಿದ್ದೊಂದು ಸಂತೋಷ, ನೀವು ನನ್ನ ಕೆಲಸ ಕೊಡಿಸಿದ್ದೊಂದು ಸಂತೋಷ. ದಯವಿಟ್ಟು ತಾವು ದೊಡ್ಡ ಮನಸ್ಸು ಮಾಡಿ ಏನೂ ತಿಳ್ಕೊಳ್ಬೇಕು ಹೋದ್ರೆ ನಮ್ಮ ಮನೆಗೆ ಇವತ್ತೊಂದ್ ದಿವಸ ಊಟಕ್ಕೆ ಖಂಡಿತ ಬರಬೇಕು. ಬಹಳ ಸಂತೋಷ. ಸುಧಾ, ಇಲ್ನೋಡಿ ಯಾರು ಬಂದಿದ್ದಾರೆ ಅಂತ. ಓ ಡಾಕ್ಟರ್, ಬನ್ನಿ ಡಾಕ್ಟರ್ ಕೂತ್ಕೊಳ್ಳಿ. ಅಲ್ಲಿ ನೋಡೆ ಮದ್ ಯಾರು ಅಂತ. ಓ ನಮ್ಮ ಮುಟ್ಟಲ್ಲಿ ರಾಮಣ್ಣ. ಅಲ್ಲಿ ಕಳ್ಳಿ, ಇನ್ನೂ ಅವೆಲ್ಲ ಜ್ಞಾಪಕ ಇಟ್ಕೊಂಡಿದ್ಯಾ? ಪಾಪ, ಎಷ್ಟತ್ರ ಬೆಳೆದ್ಬಿಟ್ಟಿದ್ಯ ನೀನು. ಅಲ್ವರೆಗೂ ನಾನ್ ನೋಡಿದಾಗ ಎರಡು ಮೂರ್ ಚೀರ ಎಲ್ಲ ಹಚ್ಕೊಂಡು ಮಾಡ್ತಿದ್ಲು. ನೀವು ಮಾತ್ರ ಏನು, ಬಟ್ಟೆ ಇಲ್ಲದೆ ಬಾಯಲ್ಲಿ ಬೆರಳು ಇಟ್ಕೊಂಡು ತೊಟ್ಲಲ್ಲಿ ಮಲಗಿರ್ತಿದ್ದಿಲ್ವೇ ಮಗುವಾಗಿದ್ದಾಗ? ಈಗ ಟ್ರಿಮ್ ಆಗಿ ಇಷ್ಟತ್ರ ಬೆಳೆದು ನಿಂತಿದ್ದೀರಿ. ಪರವಾಗಿಲ್ಲಪ್ಪ, ನಿನ್ನ ವಿಷಯ ನನಗಿಂತ ಡಾಕ್ಟರ್ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಸುಧಾ, ಇವತ್ತು ಡಾಕ್ಟ್ರು ನಿಮ್ ಮುಟ್ಟದ್ರ ಮುನಿ ಇವರಿಬ್ರು ಊಟಕ್ಕೆ ಬಂದಿದ್ದಾರೆ ನಮ್ಮ ಮನೆಗೆ. ನಾನು ಆಗ್ಲೇ ಅನ್ಕೊಂಡೆ ಅಡಿಗೆ ಮಾಡೋ ಒಲೆ ಕೂತು, ಆಗ್ಲೇ ಗೊತ್ತ ಯಾರೋ ಬರ್ತಾರೆ ಅಂತ. ಏನ್ರಿ ನಿಮ್ ಮನೇಲಿ ಅಡಿಗೆ ಕೂಗುತ್ತಾ? ಅಡಿಗೆ ಅಡಿಗೆ ಒಲೆ ಕೂಗೋದು ಅಂತ. ಒಲೆ ಕೂಗುತ್ತಾ? ಒಲೆ ಕೂಗೋದು ಅಂದ್ರೆ ಡಾಕ್ಟ್ರೇ, ಈಗ ಉರಿತಾ ಇರೋ ಸೌದೆ ಒಲೆಯಿಂದ ಆಗಾಗ ಒಂದೊಂಥರ ಶಬ್ದ ಬರುತ್ತೆ, ಮೊರ್ರ ಅಂತ.
ಅದು ಬಂದ್ರೆ ಯಾರಾದ್ರೂ ನೆಂಟರು ಬರ್ತಾರೆ ಅಂತ ಹಿಂದಿನ ಕಾಲದಿಂದಲೂ ಒಂದು ನಂಬಿಕೆ. ನನಗ್ ಗೊತ್ತೇ ಇಲ್ಲ. ಸುಧಾ, ನಿನ್ನ ಅಡಿಗೆಗೇನಾದ್ರೂ ಸಹಾಯ ಮಾಡ್ಲಾ? ಅಯ್ಯೋ ಬೇಡ ರೀ, ನೀವ್ ಅಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರಿ, ಎರಡು ನಿಮಿಷ ಎಲೆ ಹಾಕ್ಬಿಡ್ತೀನಿ. ಸಕ್ತ ಶಾಸ್ತ್ರ ಮಾಡೋಣ. ಬಾಗಲವರೆಗೂ ಬಂದು ಬಿಟ್ರಿ, ಇನ್ನು ಸ್ವಲ್ಪ ದಿವಸ ಆಯ್ತು ಅಂದ್ರೆ ಬೀದಿಗೆ ಹೋಗ್ತೀರಾ ನೀವು? ಏನೇ ಇದು, ಇವತ್ತು ಸೂರ್ಯ ಯಾವ್ದಿಕ್ಕೂ ಹುಟ್ಟುನೆ? ಓ ಇದೆಲ್ಲ ಏನಂದ್ರೆ ನಿಮ್ಮ ಆಸ್ಪತ್ರೆಯಲ್ಲಿ ಮೂರ್ ಮಕ್ಕಳಾಗ ಔಷಧಿ ಇದೆ ಅಂತಂದ್ರು. ಹೌದು ಅಂದ್ರೆ ಅದನ್ನ ಅಕ್ಕನಿಗೊಂದು ನಂಗೊಂದು ತಂದ್ಕೊಡಿ ಅಂದ್ರೆ. ನಮ್ಮ ಆಸ್ಪತ್ರೆ ಮಕ್ಕಳಾಗ ಔಷಧಿ ಇದೆ, ನನಗೆ ಗೊತ್ತಿಲ್ಲ, ನಿಮ್ಗೆ ಯಾರು ಹೇಳಿದ್ರು? ಈ ದಬಾವಣೆ ಶಿಕ್ಷಣ ನನ್ನ ಹತ್ರ ಬೇಡ್ರಿ. ನೋಡ್ರಿ, ನಮ್ಗೆಲ್ಲ ಹನುಮಂತ ಹೇಳಿದ್ದಾನೆ ಅದೇನು ಇದೆ ಅಂತಲ್ಲ, ನಿರೋಧ ಅಂತ. ನಿರೋಧ ಅಲ್ಲ, ವಿರೋಧ ಅಂತ. ಅದನ್ನು ಉಪಯೋಗಿಸಿದ್ರೆ ಆರ್ತಿಗೆ ಕೀರ್ತಿಗೆ ಮಕ್ಕಳಾಗುತ್ತಂತಂದ್ರೆ. ಹೌದು ರೀ, ಆರ್ತಿಗೆ ಕೀರ್ತಿಗೆ ಮಕ್ಕಳಾಗುತ್ತೆ. ನಿಮ್ಮ ಮಕ್ಕ ಮಂಗಳಾರತಿ ಎತ್ತು ಮಂಕುಂಡತ್ತು ಬಂದ್ಬಿಟ್ಟು ಬನ್ನಿ ಬನ್ನಿ ಹೇಳ್ತೀನಿ. ಇದು ಎರಡನೇ ಸಾರ್ತಿ ನಮ್ಮ ಸ್ಟೋರ್ಸ್ನಲ್ಲಿ ಸಾವಿರಾರು ರೂಪಾಯಿ ಸಾಮಾನುಗಳನ್ನ ಅಪತ್ತೆ ಆಗ್ತಿರೋದು. ಆ ಹಳೆ ಮ್ಯಾನೇಜರ್ ಕಳ್ಳನ್ ಪತ್ತೆ ಮಾಡಲಿಲ್ಲ. ನೀವಾದ್ರೂ ಕಣ್ಣು ಹಿಡಿತೀರಂದ್ರೆ ನೀವು ಹೀಗೆ ಸರ್, ನೀವು ಹೂ ಅಂದ್ರೆ ಈಗಿರೋ ಸ್ಟೋರ್ ಕೀಪರ್ನ ಬದಲಾಯಿಸಿ ಆ ಜಾಗಕ್ಕೆ ಒಬ್ಬ ಹೊಸಬನ್ನ ಫಿಕ್ಸ್ ಮಾಡ್ತೀನಿ. ಅರೆ ಆ ಬಂದ್ ಹೊಸಬ ನಂಬಿಕೆ ಸ್ನಾಯಿತ್ ಅಂತ ಏನ್ರಿ ಗ್ಯಾರಂಟಿ? ಸರ್, ನನ್ನ ಸ್ನೇಹಿತ ಒಬ್ಬ ಇದ್ದಾನೆ, ತುಂಬಾ ಒಳ್ಳೆಯವನ್ ಸರ್. ಅವ್ನು ನಿಮ್ ಡಾಕ್ಟರ್ಗೂ ಫ್ರೆಂಡು. ಏನು, ನಮ್ ಶೋಭಾ ಫ್ರೆಂಡ್? ಹೌದು ಸರ್, ಅವರೇ ಅವನು ನನ್ನ ಹತ್ರ ಕರ್ಕೊಂಡ್ ಬಂದಿದ್ದು. ಶೋಭಾ, ಶೋಭಾ ಬಂದಿದ್ದೀರಿ? ಏನಮ್ಮ, ನಿಮ್ ನರ್ಸಿಂಗ್ ಹೋಮ್ ನಲ್ಲಿ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಬೇರೆ ನಡೆಸ್ತಿದ್ದೀರೇನು? ಇಲ್ವಲ್ಲ. ಮತ್ ಇವ್ರು ಹೇಳ್ತಾರೆ ನಿನ್ನ ದಿವಸ ಯಾರನ್ನ ಕೆಲ್ಸಕ್ಕೆ ರೆಕಮೆಂಡ್ ಮಾಡಿದೆ ಅಂತ? ಅವತ್ ನಾನು ಹೇಳಿಲ್ಲ ಡ್ಯಾಡಿ, ತಂಗಿಗೆ ಉಡುಗೊರೆ ಕೊಡ್ಬೇಕು ಅಂತ ತನ್ನ ಮೈಂಡ್ ರಕ್ತನೇ ಡೊನೇಟ್ ಮಾಡಿದ್ರು ಅಂತ. ಅವರೇ ತುಂಬಾ ಒಳ್ಳೆ ಮನುಷ್ಯ. ಸಾಲ್ರೈಟ್ ಸಾಲ್ರೈಟ್ ಈ ಸಾಲ್ರೈಟ್ ಮಾವ, ಅವನ್ ತಂಗಿ ಅಂತೂ ಬಂಗಾರ ಅಂತ ಅವಳಿಗೆ, ಅಸಾಧ್ಯ ಒಳ್ಳೆಯವಳು. ಅವನಿಗೆ ಏನಾದ್ರೂ ನೀವು ಕೆಲಸ ಕೊಟ್ರೆ ಆ ತಂಗಿ ಮನಸ್ಸಿಗೆ ಹಾಲೆರ್ದಾಗೆ. ಇಟ್ಸ್ ಆಲ್ ರೈಟ್. ಥ್ಯಾಂಕ್ ಯು ಸರ್. ಇಟ್ಸ್ ಆಲ್ ರೈಟ್, ಇಟ್ಸ್ ಆಲ್ ರೈಟ್, ಇಟ್ಸ್ ಆಲ್ ರೈಟ್. ರಘು, ಅಪಾಯಿಂಟ್ಮೆಂಟ್ ಆಗಿ ತಗೋ, ಸ್ಟೋರ್ಸ್ ಹೋಗಿ ಡ್ಯೂಟಿಗೆ ರಿಪೋರ್ಟ್ ಮಾಡ್ತೀನಿ. ಒಳಗೆ ಬಂದಿದ್ದೀನಲ್ಲ, ತಗೊಳ್ಳಿ ಗುಲಾಬಿ. ಹೌದು, ನನ್ನ ಗುಲಾಬಿ ಹೂ ಇಷ್ಟ ಅಂತ ನಿಮ್ಗೆ ಗೊತ್ತು. ಅವತ್ ನೀವು ನಮ್ಮನೆ ಬಂದಿದ್ದಾಗ ಗುಲಾಬಿ ಹೂ ಮುಡ್ಕೊಂಡಿದ್ರಲ್ಲ, ಅದನ್ನ ಕಣ್ಣಲ್ಲಿ ನೋಡಿದೆ, ತಲೆಯಲ್ಲಿ ಇಟ್ಕೊಂಡೆ, ಇವತ್ ನಿಮ್ ಕೈ ಕೊಟ್ಟೆ. ಮುಡ್ಕೊಂಡ್ರಾ? ಇವಾಗ ನನ್ ಏನ್ ಅನ್ಸುತ್ತೆ ಗೊತ್ತಾ? ಏನನ್ಸುತ್ತೆ? ನಾನ್ ಯಾಕೆ ಗುಲಾಬಿ ಆಗ್ಲಿಲ್ಲ ಅನ್ಸುತ್ತೆ. ಯಾಕೆ? ಯಾಕೆಂದ್ರೆ ಸದಾ ನಿಮ್ ತಲೆ ಮೇಲೆ ಇರ್ಬೋದಾಗಿತ್ತಲ್ಲ. ಈಗ ತಲೆ ಮೇಲೆ ಇದ್ದೀರಲ್ಲ. ಹೋಗ್ರಿ, ಸುಳ್ಳು ಹೇಳ್ತೀರಾ. ನಾನೇನ್ರಿ ಇದೀನಿ ನಿಮ್ ತಲೆ ಮೇಲೆ? ನೀವು ನಕ್ರೆ ತುಂಬಾ ಚೆನ್ನಾಗಿರ್ತೀರ. ನಮ್ಮ ಅಣ್ಣಯ್ಯ ಕೂಡ ಹೇಗೆ ಹೇಳ್ತಿರ್ತಾನೆ. ಹೌದಾ? ಬೈದಿ ಬೈ. ನಿಮ್ಗೊಂದು ವಿಷಯ ಗೊತ್ತಾ? ಏನು? ನಿಮ್ ಅಣ್ಣ ನಾನೇ ಕೆಲಸ ಕೊಡ್ತೀನಿ. ಹೌದು, ಮತ್ತೆ ಆ ಮ್ಯಾನೇಜರ್ ಕೆಲಸ ಕೊಡ್ತಿದ್ದು ಹೇಳಿದ್ರು. ಹೇಳ್ಬಿಟ್ನಾ ಹೇಳ್ಬಿಟ್ನಾ ಈ ಕಾಲದಲ್ಲಿ ದೊಡ್ಡವರೇ ಹೀಗೆ ಸುಳ್ಳು ಹೇಳೋದು. ದೊಡ್ಡಕ್ಕೆ ತೋರಿಸ್ ನಾನು. ನೀವು ಸ್ವಲ್ಪ ಕೂತ್ಕೊಳ್ಳಿ, ನಂಗೆ ಸ್ವಲ್ಪ ಕೇಳ್ತೀನಿ. ರೀ ರೀ ಬನ್ನಿ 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 ಕೂತ್ಕೊಳ್ಳಿ. ನಾವು ಕೂತ್ಕೊಂಡು ಮಾತಾಡೋಕ್ಕಿಂತ ಬೇರೆ ಏನ್ರಿ ಇದೆ ಕೆಲಸ? ಮಾತಾಡ್ರಿ.
ನೀವೇ ಮಾತಾಡ್ರಿ. ಹ್ಞೂ ಇಲ್ಲಪ್ಪ ನೀವೇ ಮಾತಾಡಿ, ನೀವೇ ಮಾತಾಡ್ರಿ. ಆ ಕಿಟಕಿಲಿ ಬರುವಂತ ಸಣ್ಣ ಗಾಳಿ ಬೀಸ್ತಾ ಇದೆ, ನಿಮಗೇನ್ರಿ ಅನ್ಸುತ್ತೆ? ಬೆಚ್ಚಿ ಕಂಬಳಿ ಹೊತ್ಕೊಂಡು ಮಲಗಬೇಕು ಅನ್ಸುತ್ತೆ. ಚಂದ್ರ ನೋಡಿದ್ರೆ ನಿಮ್ಗೆ ಏನ್ರಿ ಅನ್ಸುತ್ತೆ? ಇಷ್ಟೊತ್ತಿನಲ್ಲಿ ಎಲ್ಲ ಚಂದ್ರ ಇದ್ದಾನೆ? ಒಂದ್ ಪಕ್ಷ ಇದ್ದ ಏನನ್ಸುತ್ತೆ? ಚಂದ್ರ ಇದ್ದಂದ್ರೆ ಬೆಳ್ದಿಗ್ ಮೇಲೆ ಕುತ್ಕೊಂಡು ಹುಳಿ ಅನ್ನ ಮೊಸರು ತಿನ್ಬೇಕು ಅನ್ಸುತ್ತೆ. ಹುಳಿ ಅನ್ನ ಮೊಸರು ಅನ್ನ ಕೇಸ ಏನ್ರಿ? ನಿಮಗ್ ಲೈಲಾ ಮದ್ನು ಗೊತ್ತಾ? ಯಾರ್ರಿ ಅದು? ರೋಮಿಯೋ ಜೂಲಿಯಟ್. ಏನ್ರಿ ಅದು? ಅಚ್ಚೋ, ಎ ಬಿ ಸಿ ಡಿ ಇಂದ ಶುರು ಮಾಡ್ಬೇಕಾ? ಏನ್ರಿ ನಿಮ್ಗೇನ್ ಇಷ್ಟ? ನನಗೆ ನಮ್ಮ ಅಣ್ಣ ಇಷ್ಟ, ನಮ್ಮ ಅಣ್ಣ ಕೋಸಂಬರಿ ಇಷ್ಟ, ನನಗೂ ಕೋಸಂಬರಿ ಇಷ್ಟ. ನಿಮ್ಗೂ ಕೋಸಂಬರಿ ಇಷ್ಟ, ನನಗೂ ಕೋಸಂಬರಿ ಇಷ್ಟ. ರೀ ರೀ ರೀ, ನಾನು ಕೋಸಂಬರಿನ ಚೆನ್ನಾಗಿ ಮಾಡ್ತೀನಿ. ಹೌದಾ? ನಾನೇ ಮಾಡ್ತೀನಿ. ಏನಪ್ಪ ಕೋಸಂಬರಿ ಮಾಡ್ತೇನೆ? ಅಳ್ಳಾಡ್ಬೇಡ ತಲೆ, ಸುಮ್ಮನಿರು ಸುಮ್ಮನೆ ಅಳ್ಳಾಡ್ಬೇಡ. ಸುಮ್ಮನೆ ಹೇಳ್ರಿ, ಇದು ಸೌತೆಕಾಯಿ ಇಲ್ಗೆ ಮನೆ ಕೋಸಂಬರಿ ಮಾಡ್ತೀನಿ ಅಂದ್ರಲ್ಲ. ಕೋಸಂಬರಿ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ? ನಾನು ಮಾಡ್ತೀನಿ. ಏನ್ರಿ ನಿಮ್ಮಲ್ಲಿ ಕೋಸಂಬರಿ ಮೆಷಿನ್ ಇದೆಯಾ? ಇಲ್ವಲ್ಲ. ಇಲ್ವಾ? ನಮ್ಮಲ್ಲಿ ಕೋಸಂಬರಿ ಮೆಷಿನ್ ಇದೆ, ಮಾರ್ಕೊಂಬಂದು ಕೊಡ್ತೀನಿ. ಆ ಕೋಸಂಬರಿ ಮೆಷಿನ್ ಹೇಗಿರುತ್ತೆ ಅಂತ ನಾನು ನೋಡೇ ಇಲ್ಲ ರೀ. ನಮ್ಮಿಬ್ರು ಮದುವೆ ಆಗ್ಲಿ, ನಿಮ್ಗೊಂದು ಕೋಸಂಬರಿ ಮೆಷಿನ್ ಕೊಡಿಸ್ತೀನಿ. ನಾನು ಬರ್ಲಾ? ಬರ್ಲೇನ್ರಿ? ಬರ್ಲಾ ಬರ್ಲಾ. ಡಾಕ್ಟರ್ ಶೋಭಾ ಇದ್ದಾರೆ? ಒಳಗಡೆ ಇದ್ದಾರೆ. ಡಾಕ್ಟ್ರೆ ಡಾಕ್ಟ್ರೆ. ಏನ್ ಮಿಸ್ಟರ್ ರಘು? ನನ್ನ ತಂಗಿ ಏನಿಂದ ಬಿದ್ದುಬಿಟ್ಲು, ಜ್ಞಾನ ಹೊಟ್ಟು ಬಿಟ್ಟಿದೆ, ಮಾತನಾಡ್ತಾ ಇಲ್ಲ. ಹೌದಾ? ಹೌದು. ಬನ್ನಿ. ಸ್ವಲ್ಪ ಎತ್ತರವಾದ ಸ್ಥಳಕ್ಕೆ ಹೋದ್ರೆ ಸಾಕು, ತಲೆ ಸುತ್ತಿ ಕೆಳಗಡೆ ಬಿದ್ದುಬಿಡ್ತಾಳೆ. ನಾನು ಯಾವಾಗ್ಲೂ ಅವಳ ಜೊತೆಲ್ಲೇ ಇರ್ಬೇಕು ನೋಡಿ. ಮುಖ ಎಲ್ಲ ಬಿಡಿಸ್ಕೊಂಡ್ಬಿಟ್ಟಿದೆ, ಒಂದ್ ದಿವಸ ಕೂಡ ಹೀಗಾಗಿರ್ಲಿಲ್ಲ ಇವಳು. ಡಾಕ್ಟ್ರೆ, ಇನ್ನೂ ಎಷ್ಟೊತ್ತಾಗ್ಬೇಕು ಜ್ಞಾನ ಬರೋದಕ್ಕೆ? ಕೊಟ್ಟಿರೋ ಔಷಧಿ ಕೆಲಸ ಮಾಡ್ಬೇಡ್ರಿ. ಎಷ್ಟೊತ್ತಾಗುತ್ತೆ ಅದು ಕೆಲಸ ಮಾಡೋದಕ್ಕೆ? ಒಂದಿನ ಪೂರ್ತಿ ಬೇಕಾಗುತ್ತೆ. ಅಯ್ಯೋ, ಒಂದ್ ದಿವಸ ಪೂರ್ತಿ ಬೇಕಾಗುತ್ತೆ? ಯಾಕ್ರಿ ಇಷ್ಟೊಂದು ಗಾಬರಿ ಆಗ್ತೀರಾ? ಸ್ವಲ್ಪ ಹೊತ್ತಿನಲ್ಲಿ ಎಲ್ಲ ಸರಿ ಹೋಗುತ್ತೆ, ನಾನು ಬರ್ತೀನಿ. ಡಾಕ್ಟ್ರೆ, ಮತ್ತೆ ಯಾವಾಗ ಬರ್ತೀರಿ? ಯಾವಾಗ ಬರ್ಬೇಕು ಹೇಳಿ? ದಯವಿಟ್ಟು ಇವತ್ತೊಂದು ಗಳಿಗೆ ಇಲ್ಲೇ ಇರಿ ಡಾಕ್ಟ್ರೆ. ನಾನು ಇಲ್ಲೇ ಇರ್ಬೇಕು ಅಂತ ಆಸೆನಾ? ಹೌದು. ಅವಳು ಕಣ್ಬಿಟ್ಟು ಮಾತನಾಡೋರ್ಗಿದ್ರೆ ಸಾಕು. ಚೆನ್ನಾಗಿದೆ. ಔಷಧಿ ಕೊಟ್ಟು ತಪ್ಪಿಗೆ ಮನೆ ಮಠ ಎಲ್ಲ ಬಿಟ್ಟು ಇಲ್ಲೇ ಇರ್ಬೇಕು ಅಂತೀರಾ? ನಾನೆಲ್ಲ ಹಾಗೆ ಹೇಳಿದ್ ನೋಡಿ ಮಿಸ್ಟರ್, ನಿಮ್ ತಂಗಿಗೆ ಏನು ಆಗಿಲ್ಲ, ಶಾಕಿಂದ ಎಚ್ಚರ ತಪ್ಪಿದೆ ಅಷ್ಟೇ. ನಾನು ಹಿಡ್ಕೋತೀನಿ. ಎದ್ದ ಮೇಲೆ ಪೆಟ್ಟಾಗ ನೋವು ಜಾಸ್ತಿ ಇದ್ರೆ ಇದ್ರಲ್ಲೊಂದು ಮಾತ್ರೆ ಕೊಡಿ, ಎಲ್ಲ ಸರಿ ಹೋಗುತ್ತೆ. ಸರಿ. ಮೊದಲು ನೀವು ಸ್ವಲ್ಪ ಧೈರ್ಯ ಕಲ್ತ್ಕೊಳ್ಳಿ. ಹಲೋ, ನಾ ರಾಮು. ಯಾವಾಗ? ಹಾ ಹಾ, ರಘು.
ಯಾಕೋ ಯಾವಾಗ್ಲೂ ಹಾಗೆ ತುಂಬಾ ಗಾಬರಿ ಮನುಷ್ಯ. ನೀವೇನು ಯೋಚನೆ ಮಾಡಬೇಡಿ, ನಾನು ಹೋಗ ಅವನ ಜೊತೆಗೆ ಇರ್ತೀನಿ. ಓಕೆ, ಗುಡ್ ನೈಟ್. ಏನಮ್ಮ ಒಬ್ಳೆ ಕೂತ್ಕೊಂಡು ಹಾಕ್ತಾ ಇದ್ದಿ? ರಘು ಜ್ಞಾಪಕ ಬಂತು ಪಾಪ. ಯಾಕೆ, ಏನ್ ಸಮಾಚಾರ? ಅವ್ರ ತಂಗಿ ಏಣಿಯಿಂದ ಬಿದ್ದು ಶಾಂಗ್ಗೆ ಜ್ಞಾನ ಹೊರಟೋಗಿತ್ತು. ಬೇಡ ಅವ್ರ ಗಾಬರಿ, ಕೆಂಡದ ಮೇಲೆ ನಿಂತ್ಕೊಂಡು ಅವ್ರ ಹಾಗೆ ಪತರಗುಡ್ತಾ ಇದ್ರು. ಅಯ್ಯೋ ಅಯ್ಯೋ, ಶುದ್ಧ ಹೆಂಗರ್ಲು ಕಣ ರಘು. ಏನಾಗೋಯ್ತು ಅಂತ ಹೀಗೆ ಕಣ್ಣೀರ್ ಹಾಕ್ತಾ ಇದೀಯ ನೋಡು. ಸುಧಾಗೆ ಏನು ಆಗೋದಿಲ್ಲ, ಧೈರ್ಯವಾಗಿರು, ನಾನು ಗ್ಯಾರಂಟಿ ಕೊಡ್ತೀನಿ. ರಘು ಏನಮ್ಮ, ಇಲ್ಲೇ ಇದ್ದೀನಮ್ಮ, ಇಲ್ಲೇ ಇದ್ದೀನಮ್ಮ. ಅಲ್ಲಿ ನೋಡು, ನಿನ್ ಮುನ್ರಾಮಣ್ಣ ಬಂದಿದ್ದ ನೋಡು. ಸುಧಾ ಏನಮ್ಮ ಹೇಳ್ತೀಯ? ಮೆತ್ತಿ ಮೆತ್ತಿ ಏನಮ್ಮ ಇದಮ್ಮ ನಾನು. ಸುಧಾ ಸುಧಾ ಇಲ್ಲ ನೋಡಮ್ಮ ಇಲ್ಲಿ. ಸುಧಾ ಸುಧಾ ಏನೇ ಮಾಡುದಿವಾಗ, ಯಾಕೆ ಹಾಕುಕೊಂಡ್ಲು? ಏನು ಆಗೋದಿಲ್ಲ, ಧೈರ್ಯವಾಗಿರು. ಮತ್ತೆ ನನಗೆ ಹಾಗೂ ಸ್ವಲ್ಪ ಭಯ ಆಗ್ತಾ ಇದೆಯಲ್ಲ. ಒಂದ್ ಕೆಲಸ ಮಾಡಿ, ನೀನ್ ಹೋಗಿ ಡಾಕ್ಟರ್ನ ಕರ್ಕೊಂಬ, ನಾನು ಇಲ್ಲಿರ್ತೀನಿ. ಬಂದ್ಬಿಡ್ತೀನಿ. ಹೌದು ಸುಧಾ ಸುಧಾ. ಯಾಕಪ್ಪ ರಘು ಆಗಿದೆ ನಿನ್ ತಂಗಿಗೆ? ಯಾಕೋ ಮಲಿಕೊಂಡಿದ್ದವಳು ಇದಕ್ಕಿಂತ ಹಾಗೆ ಕೂಕೊಂಡ್ಬಿಟ್ಲು. ಏನ್ ಮಾಡ್ಬೇಕು ಅಂತ ತೋರಿಸ್ತಾ ಇಲ್ಲ ನನಗೆ. ಸ್ವಲ್ಪ ಡಾಕ್ಟರ್ನ ಅರ್ಜೆಂಟ್ ಆಗಿ ಕರ್ಕೊಂಡು ಹೋಗ್ಬೇಕಾಗಿತ್ತಲ್ಲ. ಶೋಭಾ ಶೋಭಾ, ಡಾಕ್ಟರ್ ಮಲ್ಕೊಂಡಿದ್ದವಳು ಯಾಕೋ ಕೂಕೊಂಡ್ಬಿಟ್ಲಲ್ಲ. ಹೇಗ್ಬಿಟ್ಲು? ಎದ್ದು ಕೂತ್ಕೊಂಡು ಇಲ್ಲೇ ಬಿದ್ದ್ಬಿಟ್ಲು. ಕೇಳಿದ್ರ, ಎದ್ದು ಕೂತ್ಕೊಂಡು ಇಲ್ಲೇ ಬಿದ್ಬಿಟ್ಲಂತೆ. ಇದಕ್ಕೆ ಇಷ್ಟ ಆರ್ಭಟ ನೋಡಿ. ನಾನೆಲ್ಲೋ ಮತ್ತೆ ಏಣಿ ಹತ್ತು ಬಿದ್ಲೇನೋ ಅನ್ಕೊಂಡೆ. ಮಿಸ್ಟರ್ ಭಯ ಪಡಬೇಡಿ, ಪರವಾಗಿಲ್ಲ. ಮಿಸ್ಟರ್ ರಾಮ್, ಎಲ್ರು ಯಾಕೆ ನಿದ್ದೆ ಕೆಡ್ಬೇಕು? ನೀವು ಮನೆಗೆ ಹೋಗಿ ರೆಸ್ಟ್ ತಗೊಳ್ಳಿ. ನೀವು? ನಾನ್ ಮನೆಗೆ ಹೋದ್ರೆ ಇವ್ರು ಹಿಂದೆನೆ ಬಂದು ಕಾಲಿಂಗ್ ಬೆಲ್ ಒತ್ತಾರಷ್ಟೇ. ಬರ್ತೇನೆ ಡಾಕ್ಟರ್. ಓಕೆ ಬರ್ತೇನೆ. ಏನು ಭಯ ಇಲ್ಲ ಅಲ್ಲಿ? ಏನು ಭಯ ಇಲ್ಲ, ನೀವು ಹೋಗಿ ಮಲ್ಕೊಳ್ಳಿ. ಇಲ್ಲ ನಿದ್ರೆ ಬರೋಲ್ಲ, ನಾನು ಇಲ್ಲೇ. ಪರವಾಗಿಲ್ಲ, ಮಲ್ಕೊಳ್ರಿ. ಇಷ್ಟು ಕಾಫಿ ಮಾಡ್ಕೊಡಿ. ಅಯ್ಯೋ ಕಾಫಿ ಮಾಡ್ತಾ ಇದ್ದಂತ ನೋಡಿ ಡಾಕ್ಟ್ರ. ನೀವೇ ನೋಡಿ, ಇಷ್ಟಕ್ಕೆ ಸುಮ್ನೆ ಹಾಗೆ ಒದ್ದಾಡ್ಬಿಟ್ರಲ್ಲ. ತಂಗಿ ಅಂದ್ರೆ ಎಷ್ಟು ಮಮತೆನಪ್ಪ ನಿಮಗೆ. ಸುಧಾ ಹುಷಾರಾಗ್ಬಿಟ್ಲಲ್ಲ, ಈಗ ನಾನ್ ಮನೆಗೆ ಹೋಗ್ಬೋದಾನೆ? ಸಂತೋಷ ಡಾಕ್ಟ್ರೆ, ಬಹಳ ಉಪಕಾರ ಆಯ್ತು ನಿಮ್ಮಿಂದ. ಬರ್ತೀನಿ ಸುಧಾ. ಸರಿ ಡಾಕ್ಟ್ರೆ, ತುಂಬಾ ತೊಂದ್ರೆ ಬೇರೆ ಕೊಟ್ಬಿಟ್ಟೆ. ಏನಿಲ್ಲ, ನಿದ್ರೆ ಬೇರೆ ಕೆಡಿಸ್ಬಿಟ್ಟೆ. ಪರವಾಗಿಲ್ಲ ಪರವಾಗಿಲ್ಲ.
ನಿನಗೇನು ಕಮ್ಮಿ ಆಗಿದೆ? ಹೊಟ್ಟೆ ತುಂಬ ತಿನ್ನೋದಿಲ್ಲ, ಕೈ ತುಂಬ ಸಂಬಳ ಎಣಿಸೋದಿಲ್ಲ, ಪಡವ ಬೇಲಿನ ಹೊಲ ಮೇಯ ಶುರುವಾದ್ರೆ ಹಾಗೆ. ಸರ್, ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡ್ಲ ಸರ್? ಬೇಡಿ ಯಜಮಾನ್ರೆ ಬೇಡಿ, ಹಂಗ್ ಮಾಡ್ಬಿಡಿ, ಇದೊಂದು ಸಲ ಕ್ಷಮಿಸ್ಬಿಡಿ, ಇನ್ನೊಂದು ಸಾರ್ತಿ ನಾನು ಸ್ಟೋರ್ ಕಡೆ ತಿರುಗಿ ನೋಡಕ್ಕಿಲ್ಲ. ಹೇಳ ಹೇಳ ಮೇಲೆ ಹೋಗ್, ಇನ್ಮೇಲೆ ಅದು ಸರಿ ನಡ್ಕೊಳಕ್ ಕಲ್ತ್ಕೋ. ಇಟ್ಸ್ ಆಲ್ ರೈಟ್. ರಾಮು, ಇವನು ಮುಂದಿನ ತಿಂಗಳಿಂದ ಸ್ಟೋರ್ಸ್ ಇಂದ ತೆಗೆದು ಫೀಲ್ಡ್ ವರ್ಕ್ ಹಾಕಿ ಕೂಲಿಗಳ ಜೊತೆ. ಇಷ್ಟು ಬಿದ್ರೆ ಮಾಡ್ಲಿ, ಕಷ್ಟವಾದ್ರೆ ಬಿಡ್ಲಿ. ಇಂಥವ್ರು ಎಲ್ಲಿದ್ರು ಕಷ್ಟನೇ ಸರ್. ನಿಮ್ಗಿಷ್ಟವಿಲ್ವೋ ಹಾಗಾದ್ರೆ ಬೇಡ ಬಿಡಿ. ಬೇಡಿಪ್ಪ, ಮಕ್ಕಳೊಂದಿಗ ತುಂಬಾ ವರ್ಷದಿಂದ ಕೆಲಸ ಮಾಡ್ತಿದ್ದಾನೆ, ನೀವು ಹೇಳಿದ ಹಾಗೆ ಎಸ್ಟೇಟ್ ಕಳಿಸ್ಬಿಡಿ. ಏನೋ ಹೇಳಿದ್ ಕೇಳಿಸ್ಲಿಲ್ವೇ? ಹೋಗೋ. ರಾಮು, ರಘು, ಕೂತ್ಬಿಡಿ. ಪರವಾಗಿಲ್ಲ ಸರ್. ಕೂತ್ಕೊಡ್ರಯ್ಯ ಪರವಾಗಿಲ್ಲ. ರಘು, ಇಟ್ಸ್ ಆಲ್ ರೈಟ್, ಕಮಾನ್ ಕೂತ್ಕೋಬಪ್ಪ, ಇದು ಆಫೀಸ್ ಅಲ್ಲ ಮನೆ. ಏನ್ ಹನುಮಂತರ ಇವತ್ ಈ ಕೆಲಸ ಮಾಡ್ದಿರ್ತಾನೆ ನಮ್ಮಂತ ಚಿಕ್ಕವ್ರ ಕೆಲಸ. ಇಟ್ಸ್ ಆಲ್ ರೈಟ್, ನಾನೇನು ಬರೀ ರಾಯರ್ ಕೂದ್ರೇನೆ ಅಂದ್ಕೊಂಡಿದ್ದೆ, ಪರವಾಗಿಲ್ಲ ಇತ್ತೀಚೆಗೆ ಬುದ್ಧಿವಂತನಾಗ್ತಾ ಇದ್ದೆ. ಮಾವ, ಎಷ್ಟಾಗ್ಲಿ, ನಾನು ನಕ್ಕನ್ ಮಾಡತಾನೆ. ಇಟ್ಸ್ ಆಲ್ ರೈಟ್ ಮೈ ಬಾಯ್. ಬೇಡಿ ಸರ್, ಇವಾಗಿನ್ ತಿಂದ್ಬಿಟ್ರೆ ಊಟ ಮಾಡೋದಕ್ಕಾಗಲ್ಲ, ಮನೆಗೆ ಹೋಗಿ ಒಂದೇ ಸಲ ಊಟ ಮಾಡ್ಬಿಡ್ತೀನಿ. ಈಗ ತಿನ್ನು, ಮನೇಲಿ ಬೇಕಾದ್ರೆ ಹೋಗಿ ಊಟ ಮಾಡಿ. ಇಲ್ಲ ಸರ್, ಜಾಸ್ತಿ ಅದು ಆಗಲ್ಲ ಸರ್. ಅವನವ್ನ ತಂಗಿನ ಬಿಟ್ಟು ಹೊರಗಡೆ ಏನೂ ತಿನ್ನೋದಿಲ್ಲ, ಒಂದ್ ಕಾಸು ಖರ್ಚು ಮಾಡೋದಿಲ್ಲ. ಹಾಗೇನಿಲ್ಲ ಸರ್, ಸುಮ್ಮನೆ ಹೇಳ್ತಾ ಇದ್ದಾನೆ. ಗೊತ್ತು ಗೊತ್ತು, ತಗೊಳ್ಳಿ ಪರವಾಗಿಲ್ಲ, ನಿನ್ ತಂಗಿಗೆ ಅಂತಾನೆ ಸ್ವೀಟ್ಸ್ ತೆಗೆದಿಡೋಕೆ ಹೇಳಿದ್ದೆ. ಮಿಸ್ಟರ್ ರಾಮು, ನಿಮ್ ಫ್ರೆಂಡ್ ಹೆಂಗಸರ ತರ ನಾಚ್ಕೋತಿದ್ದಾರೆ, ಸಂಕೋಚ ಪಟ್ಕೊಂಡ್ರೆ ತಿನ್ನಕ್ ಹೇಳಿ. ತಗೊಳ್ಳಿ ಮಗೋಪ್ಪ, ತಗೊಳ್ಳಿ. ಕಾಫಿ? ಏನ್ ಸರ್ ಇದು? ತಗೋಪ್ಪ ಇರ್ಲಿ ತಗೋ, ನನ್ ಸಂತೋಷ. ಕಮಾನ್, ಇಟ್ಸ್ ಆಲ್ ರೈಟ್. ನನಗೆ ಗೊತ್ತಾಗಲ್ಲ ಸರ್, ಯಾವ್ದು ತಗೋಬೇಕಿದೆ. ನೋಡು ರಘು, ಈ ಹೊತ್ತು ನೀನ್ ನನಗೆ ಮಾಡಿರೋ ಉಪಕಾರಕ್ಕೆ ಇದೇನು ದೊಡ್ಡದಲ್ಲ. ಕಮಾನ್ ಕಮಾನ್ ಹೇಳಿ. ಅದಕ್ಕೆ ನಾನು ಇದನ್ನ ತಗೋಬೇಕು? ಅದೆಲ್ಲ ದೊಡ್ಡವ್ರು ಕೊಟ್ಟದನ್ನ ಬೇಡ ಅಂತ ಹೇಳ್ಬಾರ್ದು. ನಿಮ್ಗೆ ಇಷ್ಟವಿಲ್ಲದೆ ನಿನ್ ತಂಗಿಗೆ ಏನಾದ್ರು ತಗೊಂಡು ಹೋಗ್ಕೊಡು. ಕಮಾನ್. ಇದನ್ನ ನಿಮ್ ತಂಗಿಗೆ ಕೊಡಿ. ಸ್ವಲ್ಪ ಕೆಲಸ ಐತೆ ಅಮ್ಮ. ಅದೆಲ್ಲ ನಿನ್ಗಾಕಿ ಕೊಡೋಣ, ಅದೆಲ್ಲ ನೋಡ್ಬಾರ್ದು. ಕೊಡೋಣ, ಯಾಕೆ ಕೊಡ್ತೀನಿ ಅಮ್ಮ, ಕೊಡ್ತೀನಿ ಅಮ್ಮ, ಕಣ್ಣು ಚುಕ್ಕ ಕೈ ನೀಡು, ಕಣ್ಣು ಬಿಡು. ಚೆನ್ನಾಗಿದ್ಯಾ ಅಣ್ಣ? ನಾನು ಈ ಸೀರೆ ಉಟ್ಕೊಂಡಿದ್ದೆ ಯಾವಾಗ? ಎಲ್ಲಿ? ಕನಸಿನಲ್ಲಿ, ರಾತ್ರಿ. ಬಿಡ್ತಾನೆ ಕನಸಿನಲ್ಲಿ ಅಂತ ಕನಸ. ಅಣ್ಣ, ಇದಕ್ಕೆಲ್ಲ ದುಡ್ಡಿಲ್ಲಿತ್ತಣ್ಣ. ಯಜಮಾನ್ರು ಕೊಟ್ರೆ ಅಮ್ಮ, ನಿನ್ ತಂಗಿಗೆ ಏನಾದ್ರು ಕೊಡಿಸ್ಕೊಡು ಅಂತ. ಆದ್ರೆ ಮರ್ತಿದ್ದೆ, ಲೇಟ್ ಡಾಕ್ಟ್ರು ಸ್ವೀಟ್ಸ್ ಕಳಿಸಿದ್ದಾರೆ ನಿನಗೆ. ಸೀರೆ ಸ್ವೀಟ್ಸು ಜೊತೆಗೆ ಮಗ್ಗಿನ ಜಡೆ. ಮಗ್ಗಿನ ಜಡೆ? ಹೋಗಿ ಸೀರೆ ಉಟ್ಟು ಬಾ. ಸರಿ, ಮಗ್ಗಿನ ಜಡೆ ಕೊಟ್ಟು. ತಿರುಗಿ ಅಮ್ಮ. ಅಯ್ಯ ಅಯ್ಯ, ಏನ್ ನಾಚಿಕೆನೋ ನಿನಗೆ, ಇಲ್ಲಿ ಯಾವ ಗಂಡು ಬಂದಿಲ್ಲ ನಿನ್ ನೋಡೋದಕ್ಕೆ. ತಿರುಗು ತಿರುಗಿ ಅಯ್ಯ, ತಗಿ ಬಾಯಿನಿಂದ ಬೆರಳ. ಏನ್ ನನ್ ದೃಷ್ಟಿನೇ ಬಡ್ದು ಬಿಡ್ತಾ ಹೇಳ ನಿನಗೆ ಇವತ್ತು. ಯಾಕಣ್ಣ ಇದು? ದೃಷ್ಟಿ ಬಿಟ್ಟು ಕಣೆ ಅಮ್ಮ, ಚೆನ್ನಾಗಿದೆ ಅಲ್ಲ ಅಲಂಕಾರ. ತೆಗಿರಿ ಬನ್ರಿ. ಓ, ನಾನು ಅಡ ನಿಂತಿದ್ದೀನ. ಹಾಗೆ ನನ್ನನ್ನು ತೆಗೆದು ಬಿಡಪ್ಪ, ನಾನು ತೆಗಿಲ್ತೇನೆ.
ಓಕೆ ಫೋಟೋ ಚೆನ್ನಾಗಿರ್ಬೇಕು ಫಸ್ಟ್ ಕ್ಲಾಸ್ ಆಗಿರುತ್ತೆ ಸ್ಟುಡಿಯೋಗೆ ಬಂದ್ರೆ ಇನ್ನೂ ಹೈ ಕ್ಲಾಸ್ ಆಗ್ತಾ ಇದೆ ಅಲ್ರಿ ಬುದ್ಧಿ ಇರೋರು ಯಾರಾದ್ರೂ ಈ ಅಲಂಕಾರ ಮಾಡ್ಕೊಂಡು ರೋಡ್ ನಲ್ಲಿ ಬರ್ತಾರಿಯೇ ಮನುಷ್ಯರ ಕಣ್ಣು ಮರ ಸಿಡೀತು ಅಂತ ಫೋಟೋ ಯಾವಾಗ ಕೊಡ್ತೀರಿ ನಾಳಿದ್ದು ಸರಿ ಬರ್ತೀನಿ ಯಾವ ಮಹಾನುಭಾವ ಕಾಯ್ಕೊಂಡಿದ್ದಾನೋ ಈ ಪುಣ್ಯಾತಿಗಿದ್ದು ಕೈ ಹಿಡಿಯೋದಕ್ಕೆ ನಾವಿಬ್ರು ಚಿಕ್ಕನಿಂದ ಹೀಗೆ ತಿಂದು ಬೆಳೆದ್ರು ಊಟಿ ಕಣೆಮ್ಮ ಅವನಲ್ಲಾಗ್ಲಿ ನನ್ನಲ್ಲಾಗ್ಲಿ ಯಾವ ವಿಧವಾದ ಭೇದ ಭಾವ ಇಲ್ಲ ಅಲ್ಲೇ ಹೌದಾಳು ಪಲ್ಯ ಇರಲಿಲ್ಲ ನನ್ನ ಎಲ್ಲಿ ಹೋಗುತ್ತೆ ಎಂಜಿಲ್ ಬುದ್ಧಿ ಇಬ್ರದನ್ನು ಅದೇ ನಂದೊಬ್ಬಂದು ಅಂತೆ ನೀ ಯಾಕೆ ಅಂತ ಇದೆಯಾ ತಗೋ ನೀನು ಮದುವೆ ಆದದ್ದು ಗಂಡನ ಜೊತೆ ಸಂಸಾರ ನಡೆಸೋದಕ್ಕೆ ಹೊರತು ನಿನ್ನ ಮಾವನವ್ರ ಸೇವೆಗೇ ಅಲ್ಲ ನಿಜ ಹೇಳ್ತೀನಿ ವಸುಧಾ ನಿನ್ನ ನೆನಪಿನಲ್ಲಿ ರಾತ್ರಿಯೆಲ್ಲ ನನಗೆ ನಿದ್ದೆನೇ ಬರೋದಿಲ್ಲ ಏನ್ರಿ ತುಂಬಾ ಬೇಜಾರಾಗ್ತಾ ಇದೆ ನಾವ್ಯಾಕಿಬ್ರು ಸೇರಿ ಒಂದು ಡ್ಯುಯೆಟ್ ಹೇಳಬಾರ್ದು ಡ್ಯುಯೆಟ್ ಅಂದ್ರೆ ಅದೇ ಸಿನಿಮಾದಲ್ಲಿ ಹೇಳ್ತಾರಲ್ಲ ರೋಮಾನ್ಸ್ ಹಾಡು ನನಗದೆಲ್ಲ ಬರಲ್ಲಪ್ಪ ಚೆನ್ನಾಗಿದೆ ಹೆಣ್ಣಾಗ್ಬಿಟ್ಟು ಹಾಡು ಬರಲ್ಲ ಅಂದ್ರೆ ಅದನ್ನ ಕೇಳ್ತಾರ ಹೇಳಿ ಪರವಾಗಿಲ್ಲ ಹಾಗೆ ರಾಗವಾಗಿ ಅಂದ್ರೆ ಸಾ ಕಮ ಅಂತ ಹೇಳಿ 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 ಹೇಳ ಹೇಳಿ ನಗಬಾರ್ದು ನಗಲ್ಲ ಅಳ್ತೀನಿ ಇಲ್ಲ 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 ಹೇಳಿ ರಕ್ತ ರಕ್ತ ರಾಯನ ಮಗಳೇ ಬಿತ್ತೋ ಬಿತ್ತೋ ಭೀಮನ ಮಗಳೇ ಫೈ ಫೈ ಹದಿನಾರೆಮ್ಮೆ ಕಾಸಲಾರೆ ಕಡಿಯಾಲಾರೆ ಬೈಟ ಗುತ್ತಿ ಬಾಣೆ ಕಂಬ ಕುಕ್ಕರಮದವಿ ಕೂರ ಬಸವಿ ಸಾಕು ನಿಮ್ಮ ಹಾಡು ಸಾಕಾಗಾಯ್ತು ನಿಮ್ಮ ಹಾಡು ಹೋಗ್ರಿ ನೀವ ಹೇಳ್ರಿ ಹೇಳ ಕೇಳ್ತೀಯ ಆಕಾಶವ ಬೀಳಲಿ ಮೇಲೆ ನಾನೆಂದು ನಿನ್ನವನು ಭೂಮಿಯ ಬಾಯ್ ಬಿಡಲಿ ಇಲ್ಲೇ ನಾನಿನ್ನ ಕೈ ಬಿಡೆನು ನೀನಿರುವುದ ನನಗಾಗಿ ಈ ಜೀವ ನಿನಗಾಗಿ ದಿನ ಇದೇ ಮಹಾಸುದಿನ ಸಮಾನ ಸೌಖ್ಯಂ ಸಂಭವಿಸಿದ ದಿನ ಇದೇ ಮಹಾಸುದಿನ ಬನ್ನಿ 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 ನಿಜವಾಗೂ ಇವತ್ತು ಇದೇ ಮಹಾಸುದಿನನೇ ಏನೇ ಅದು ನಿಮ್ಮ ಹಿರಿ ಹೆಂಡತಿ ನಿಮ್ಮ ಮುದ್ದು ಮುದುಕಿ ಹೊರಗಡೆ ಕೂತಿದೆ ಹೊರಗಡೆ ಕೂತಿದೆ ನಾನು ಅವಳಿಗೆ ಈ ಪ್ರಸಾದ ಕೊಡೋಣ ಅಂತ ಓಡೋಡ ಬಂದ್ರೆ ನನ್ನ ಉತ್ಸಾಹ ಭಂಗ ತಂದು ಬಿಟ್ಲಲ್ಲ ನಾಗಿ ನಾಗಿ ಅಂತೆ ನಾಗಿ ನಾನಿಲ್ವೆ ಸುಬ್ಬು ನೀನಾದ್ರೆ ಅವಳಾದ್ರೆ ಎರಡು ಒಂದು ಎತ್ತಕೋ ಮಹಾಪ್ರಸಾದ ಯಾರು ಕೊಟ್ರು ಅಂದ್ರೆ ಇನ್ಯಾರು ಕೊಡ್ತಾರಿ ಜರಿ ಜಗದ್ಗುರುಗಳು ಈ ಮಹಾಪ್ರಸಾದ ವಿಭೂತಿನ ನಿಮ್ ಎಂತಿರ್ ಬಾಯಿಗೆ ಹಾಕಿ ನಾಲ್ಕು ದಿವಸ ಅನ್ಯೋನ್ಯವಾಗಿರಿ ಸಾಕು ಅವಳಿ ಜವಳಿ ಮಕ್ಕಳಾಗುತ್ತಿವೆ ಅಂದ್ರು ಅಷ್ಟರಲ್ಲಿ ಇವಳು ಇವಳಂತೆ ಇವಳು ನಾನಿಲ್ವೇ ಇಲ್ಲಿ
ನನ್ ಬಾಯಿಗೆ ಹಾಕ್ರಿ. ನನಗೆ ಅವಳೇ ಇವಳೇನು ತೆಗೀರಿ ಕೈನ. ನಾನೊಬ್ಬಳು ದೊಡ್ಡವಳಿದ್ದೀನಿ ಅನ್ನೋ ಪರಿಜ್ಞಾನ ಇಲ್ಲ ನಿಮ್ಗೆ? ನಿಮಗಿಲ್ಲ ಉಂಟೆ. ಅಲ್ಲ ದೂರ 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 ಹೋಗಿ. ಏನಾಯ್ತು ಅವತಾರ ನೋಡಿದ್ರೆ ಗೊತ್ತಾಗಲ್ವೇ, ಮಾಮೂಲು ಸ್ಥಿತಿಗೆ ಬರೋಕೆ ಇನ್ನು ಮೂರ್ ದಿನ ಕಳಿಬೇಕು. ನಾನು ಕೊಡಿಂದ್ರೆ ನಾ ಒಳಗ್ ಬರ್ದ ಅವಳಿಗೆ ಏನಾದ್ರು ಪ್ರಸಾದ ಕೊಟ್ರಿ ಕೈ ಲಟಕ್ ಅಂತ ಮುರಿದು ಬಿಡ್ತೀನಿ. ಯಾಕ್ರಿ ಹೆದರ್ಕೊಳ್ತೀರಿ? ಅವಳೇನ್ ಮಾಡಿದ್ರು ನಮ್ ಹತ್ರ ಬರೋ ಹಾಗಿಲ್ಲ. ಧೈರ್ಯವಾಗಿ ಕೊಡಿ, ಹೇಗೂ ಈ ಮುದುಕಿ ಕಾಟ ಇಲ್ಲ, ನಾಲ್ಕು ದಿನ ಸುಖವಾಗಿ ಅನ್ಯೋನ್ಯವಾಗಿರಬಹುದು. ಅಯ್ಯೋ ಅಯ್ಯೋ ಅಯ್ಯೋ, ನನ್ ಕಣ್ಣೆದ್ರಿಗೆ ಅವಳಿಗೆ ಮಕ್ಕಳಾಗೋ ಪ್ರಸಾದ ಕೊಡ್ತಾ ಇದ್ದೀರೇನ್ರಿ? ನಾನು ಮಹಾಪತಿವ್ರತ ಆಗಿದ್ರೆ ಅವಳಿಗೆ ಹುಟ್ಟೋದು ಎರಡು ನಾಯಿ ಮರಿನೆ. ಹುಟ್ಟಲೆ ನಾಯಿ ಮರಿಗಳೇ ಹುಟ್ಲಿ, ಆ ಮರಿಗಳನ್ನೇ ಚೋಬಿಟ್ಟು ನಿನ್ನ ಕಚ್ಚಿ ಹುಚ್ಚುಡಿ ಆಗಿ ಮಾಡ್ಲಿಲ್ಲ, ನಾನು ಮಹಾಪತಿವ್ರತನೇ ಅಲ್ಲ. ಬನ್ನಿಂದ್ರೆ ರೀ, ಅವಳ ಜೊತೆಲಿ ನೀವು ಅನ್ಯೋನ್ಯವಾಗಿರ್ಬೇಕು ಅಂದ್ರೆ ನಿಮ್ ತಲೆ ಕೆಟ್ಟು ಬನ್ರಿ. ಅಮ್ಮಣ್ಣಿ, ಇವತ್ ನಿನ್ ಬೇಳೆ ಏನು ನಡೆಯಲ್ಲ, ಬನ್ನಿಂದ್ರೆ. ಅಲ್ಲಿಗೆ ಹೋದ್ರೆ ನನ್ನ ಆಣೆ ಆಳೆ ಹೋಗಿ ನಯ ಪೈಸೆ ಬಂದಾಯ್ತು. ಬನ್ನಿ ಮನ್ಸಿದ ಹತ್ರ ಹೋದ್ರಿ, ಇಬ್ಬರನ್ನು ಮುಟ್ಕೊಂಡು ಜಜ್ಜೋಡ್ತೀನಿ. ಏನೇ ಯಾರನ್ನ ಜಜ್ಜೋದು? ಯಾರನ್ನ ಜಜ್ಜೋದು ಅಂತೀಯ? ನಿನ್ನ ಇದೇನು ಮನೇನೆ ಸಂಸಾರನೆ? ಈ ಮಹಾಪತಿವ್ರತೆಯ ಮಧ್ಯೆ ಗಂಡ ಅನಿಸ್ಕೊಂಡವನು ನಾ ನೆಮ್ಮದಿಂದ ಇರೋಕಾಗತ್ತೆ, ಸಂತೋಷ ಬಾಳೋಕಾಗತ್ತೆ. ಏ ಪಾಪಿಷ್ಠರ ಪಾಪಿಷ್ಠರ, ಆ ತ್ರಿಮೂರ್ತಿಗಳೇ ಪ್ರತ್ಯಕ್ಷ ಬಂದು ನಿಮ್ಗೆ ಮಕ್ಕಳ ಆಗುತ್ತೆ ಅಂತ ಹೇಳಿದ್ರು. ನನಗೆ ಮಾತ್ರ ಗ್ಯಾರಂಟಿ ಇಲ್ಲ. ಹೊಡೆದಾಡ್ಕೊಳ್ಳಿ, ಕಾದಾಡ್ ಮಾಡೀರಿ, ಕಾದಾಡ್ ಮಾಡೀರಿ. ಹಾ ಮಹಾ ಸುದಿನ ಅಲ್ಲ ಗುರುದಿನ. ಅಯ್ಯೋ ಬಿಡ್ರಿ ಕೈನ, ಆಮೇಲೆ ಅಣ್ಣ ಬಂದ್ಬಿಡ್ತಾನೆ. ಮಾತು ಮುಂಚೆ ಅಣ್ಣ ಅಣ್ಣ ಅಂತಿರಲ್ಲ, ನಿಮ್ ಅಣ್ಣ ಏನ್ ಹುಲಿನ? ನಿಮ್ ಗೊತ್ತಿಲ್ಲ ಬಿಡ್ರಿ ಕೈನ, ಇದೆಲ್ಲ ಏನ್ ಹುಡುಗಾಟ? ನಾನು ಮಾತ್ರ ನಿಮ್ ಕೈ ಬಿಡೋದಿಲ್ಲ. ಬಿಡ್ರಿ, ನಮ್ಮ ಅಣ್ಣಗೆ ನಾನು ತಿಳಿತಂದ್ರೆ ನಿಮ್ ಕಾಲ್ ಮುರಿದ ಬಿಡ್ತಾರೆ. ಓಹೋ, ಇವ್ರ ಅಣ್ಣ ನನ್ ಕಾಲ್ ಮುರಿದ ಬಿಡಂತೆ. ನೋಡೋಣ. ಅಪ್ಪ ಅಮ್ಮನ ಕಳ್ಕೊಂಡಾಗಿಂದ ಒಂದು ದಿನ ಕೂಡ ನಾನು ನಿನ್ನ ಗದರಿಸ್ತವನಲ್ಲ. ಇವತ್ತಿ ಪಾಪಿ ಕೈನಿಂದ ಹೊಡೆದು ಬಿಟ್ಟಲ್ಲಮ್ಮ ನಿನ್ನ. ನೀನಲ್ಲಿ ಇನ್ಯಾರಣ್ಣ ನನಗೆ ಹೊಡೆದು ಬುದ್ಧಿ ಹೇಳರು? ನಾವು ಬಡವರಮ್ಮ, ಅಸಾಧ್ಯವಾದಕ್ಕೆ ಯಾವತ್ತೂ ಕೈ ಚಾಚಬಾರ್ದು. ಎಲ್ಲಿವರೆಗೆ ನಮ್ಮ ಸ್ಥಾನ ನಾವು ತಿಳ್ಕೊಂಡು ನಡೀತೀವೋ ಅಲ್ಲಿವರೆಗೂ ದೇವರು ನಮ್ಮನ್ನ ಚೆನ್ನಾಗಿಟ್ಟಿರ್ತಾನೆ. ನೀನು ಆ ಹುಡುಗನ ನಂಬಿ, ಅವನೇನಾದ್ರೂ ನಾಳೆ ನೀನು ಮೋಸ ಮಾಡಿಬಿಟ್ರೆ ನಮ್ಮ ಗತಿ ಏನಮ್ಮ? ನಾನು ಮುಖ ಎತ್ಕೊಂಡು ಬದುಕಿರ್ಬೋದ, ನೀನು ಬದುಕಿರ್ಬೋದ? ಯೋಚನೆ ಮಾಡು. ಬೈ. ಅಯ್ಯೋ ಚಂಡಾಲ, ನಿನ್ಗೆ ಯಾಕೆ ಬಂತ ಈ ದುರ್ಬುದ್ಧಿ? ಅವ್ರಿಗೇನು ಹೇಳೋರು ಕೇಳೋರು ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟೇನು? ಅವರು ತನ್ನ ತಂಗಿನೇ ಉಸಿರು ಅಂತ ತಿಳ್ಕೊಂಡು ಬಡತನವೋ ಸಿರಿತನವೋ ಮರ್ಯಾದೆಯಾಗಿ ಬಾಳ್ತಾ ಇದ್ದಾರೆ. ಅದು ಕುಂದು ಬರೋ ಸಮಯ ಬಂದ್ರೆ ಕೋಪದಲ್ಲಿ ಏನ್ ಮಾಡಕ್ಕೂ ಹೆಸಲ್ಲ, ಗೊತ್ತೇನಾ ನಿಂಗೆ? ನಿಮ್ಮ ಮುಖ ನೋಡ್ಕೊಂಡು ಸುಮ್ಮನೆ ಬಿಟ್ಟೆ ಸರ್, ಇಲ್ಲಾಂದ್ರೆ ಆ ಮನುಷ್ಯನ ಈ ಮನೆ ಬರೋ ತನಕ ಬಿಡ್ತಾ ಇರ್ಲಿಲ್ಲ. ಅಂಬ್ಲಿನೋ ಗಂಜಿನೋ ಕುಡ್ಕೊಂಡು ಎಂತೆಂಥ ಕಷ್ಟಗಳನ್ನೆಲ್ಲ ನಿಭಾಯಿಸ್ಕೊಂಡು ಇಲ್ಲಿವರೆಗೂ ನನ್ನ ತಂಗಿನ ಮರ್ಯಾದೆಯಿಂದ ಕಾಪಾಡ್ಕೊಂಡು ಬಂದಿದ್ದೀನಿ. ಅವಳಿಗೇನಾದ್ರೂ ಅಪಚಾರ ನಡೀತು ಅಂದ್ರೆ ಅವಳು ನಾನಿಬ್ರು ಜೀವಂತವಾಗಿರೋ ಹಾಗಿಲ್ಲ ಸರ್. ಕೆರೆನೋ ಬಾವಿನೋ ಇಲ್ಲ ವಿಷನೋ ತಿಂದು ನಮ್ಮ ಕಥೆ ನಾವು ಮುಗಿಸ್ಕೋಬೇಕಾಗಿ ಬರುತ್ತೆ. ಹನುಮ ಹನುಮ
ಮೇಳಗಿನ ನಟಿಕೆದೆಯೋ ಇಲ್ವೋ ನಿನಗೆ? ನಮ್ಮ ಮಾನ ಮರ್ಯಾದೆ ಬೀದಿಲಿ ಹರಾಜ್ ಮಾಡ್ಬೇಕು ಅಂತ ಮಾಡಿದ್ಯಾ? ದೊಡ್ಡವರು ಚಿಕ್ಕವರು ಯಾರು ಇಲ್ವೇನು ನಿನಗೆ? ಏನು ಅರಿದ ಹುಡುಗಿ ಹತ್ರ ಹೋಗಿ ಮದುವೆ ಮಾಡ್ಕೋತೀನಿ ಅಂತ ಅವಳಿಗೆ ಮಾತು ಕೊಟ್ಟು ಅವಳ ಜೊತೆ ಸರ್ಸಾಡ್ತಿದ್ದೇನೋ? ನಾನೇನು ಸರ್ಸಾಡ್ತಿಲ್ಲ ಮಾವ, ಸೀರಿಯಸ್ ಆಗಿ ಸುಧಾನ್ ಮದುವೆ ಮಾಡ್ಕೋಬೇಕು ಅಂತ ಯಾವತ್ತೋ ತೀರ್ಮಾನ ಮಾಡಿದ್ದೀನಿ. ಓ ದೊಡ್ಡ ಮನುಷ್ಯ ಇವನು, ತೀರ್ಮಾನ ಮಾಡಿದಂತೆ. ತೀರ್ಮಾನ ನಾನು ಮಾಡಿದ್ದಲ್ಲ, ಲವ್ ಇಸ್ ಬ್ಲೈಂಡ್ ಅಂತ ಜಗತ್ ಯಾವತ್ತೋ ತೀರ್ಮಾನ ಮಾಡಿದೆ. ಮುಚ್ಚ ಬಾಯಿ ಅವಿವೇಕಿ, ಲವ್ ಅಂತ ಲವ್ ಹಣ್ಣು ಮಾಡಿಬಿಟ್ಟೇನು, ಇನ್ಮೇಲಾದ್ರೂ ಯೋಗ್ಯವಾಗಿ ನಡ್ಕೋ. ಡನ್ ಇಟ್ಸ್ ಆಲ್ ರೈಟ್. ಏನ್ ಮಾವ ಹಲ್ಲು ದೃಷ್ಟಿಯ, ನನಗ್ ಮಾತ್ರನೋ ಇಲ್ಲ ಈ ರೀತಿ ನಮ್ಮ ಮನೆಯಲ್ಲಿ ಯಾರು ನಡ್ಕೊಂಡ್ರು? ನಮ್ಮ ಮನೆಯಲ್ಲಿ ಯಾರು ಹೀಗೆ ನಡ್ಕೊಂಡ್ರು ಅಷ್ಟೇ, ಎಲ್ರಿಗೂ ಒಂದೇ. ಅಷ್ಟೇ ಮಾವ, ನನಗೂ ಬೇಕಾಗಿತ್ತು ಒಂದು ನಿಮಿಷ. ವಿತ್ ಯುವರ್ ಕೈಂಡ್ ಪರ್ಮಿಷನ್ ಡಾಕ್ಟರ್ ಶೋಭಾ ದೇವಿ. ಸರಿ ನೀನು ಹೋಗಪ್ಪ, ಆಮೇಲೆ ನಾನೆಲ್ಲ ತೀರ್ಮಾನ ಮಾಡಿ ಕಳಿಸ್ತೇನೆ. ನೀ ಹೋಗು. ಏನಮ್ಮ ಇದೆಲ್ಲ? ನೀನು ಏನು ಮಾಡ್ತಿದ್ದೀನಿ ನಿನಗೆ ಗೊತ್ತಿದೆಯೇನು? ಇದ್ರ ಬಗ್ಗೆ ಎಂದಾದ್ರೂ ಯೋಚನೆ ಮಾಡಿದ್ದೀಯಾ? ನಮ್ಮ ಮನೆತನದ ಮರ್ಯಾದೆ, ಅಂತಸ್ತು, ನಿನ್ನ ವಿದ್ಯಾರ್ಹತೆ, ಇವುಗಳು ಯಾವುದರಲ್ಲೂ ಯಾವ ಮಟ್ಟಕ್ಕೂ ಏರ್ದಿರೋ ಒಬ್ಬನ ಕೇವಲ ಗುಣದಲ್ಲಿ ಮಾತ್ರ ದೊಡ್ಡವನು ಅಂತ ಹೇಳಿ ಮದುವೆ ಮಾಡ್ಕೊಳ್ತೀನಿ ಅಂತ ಹೇಳೋದು ಶುದ್ಧ ತಪ್ಪು. ಏನೋ ಅವನ ತಂಗಿಗೋಸ್ಕರ ಬಹಳ ಕಷ್ಟ ಪಡ್ತಿದ್ದಾನೆ ಅಂತ ಅವನ ಜೀವನಕ್ಕೊಂದು ದಾರಿ ತೋರಿಸಿ ಆಯ್ತು, ಕಾರಣ ಕಾರಣವಾಗಿ ಸಹಾಯನೂ ಮಾಡಿ ಆಯ್ತು. ಈ ಸಲಿಗೆಯಲ್ಲಿ ಅವನನ್ನು ಮದುವೆನೆ ಮಾಡ್ಕೊತೀನಿ ಅಂತ ಹೇಳೋದು ಶುದ್ಧ ತಪ್ಪು. ಚಜೆ, ನಾನು ಈ ಸಂಬಂಧಕ್ಕೆ ಯಾವತ್ತೂ ಒಪ್ಪೋದಿಲ್ಲ. ಯಾಕೆ ಸುಮ್ಮನಿದ್ದೆ? ಮೌನ ಮುಖ ತಿರ್ಸ್ಕೊಂಡು ನಿಂತ್ಕೊಂಡ್ರೆ ನನ್ನ ಮಾತಿಗೆ ಉತ್ತರ ಕೊಟ್ಟಾಗಾಯ್ತೇನು? ಮಾತಾಡು. ಈಗ ನೀನು ಸುಮ್ಮನೆ ನಿಂತಿರೋದು ನಿನ್ನ ಗೌರವಕ್ಕೆ ತಕ್ಕದ್ದಲ್ಲ. ಹಣಕ್ಕೆ ಹಣ ಸೇರಿದ್ರಿಂದ ಏನಪ್ಪ ಲಾಭ ಆಗುತ್ತೆ? ಹಣ ಇರೋ ಕಡೆ ಗುಣ ಸೇರಿದ್ರೆ ತಾನೇ ಬೆಲೆ. ರಘು ವಿಷಯದಲ್ಲಿ ಅವತ್ತು ನೀವೇನು ಹೇಳಿದ್ರಿ? ಅವ್ರ ತಂಗಿ ಮೇಲಿಟ್ಟಿರೋ ಪ್ರೀತಿಲಿ ನೂರನೇ ಒಂದು ಭಾಗನೂ ಸಂಪಾದಿಸ್ಕೊಂಡ್ರು ಸರಿ, ಹೆಂಡತಿ ಆಗೋಳು ಸಂಸಾರದಲ್ಲಿ ಸುರುಖಿ ಸುಖ ಅನುಭವಿಸ್ತಾಳೆ ಅಂತ ಅನ್ಲಿಲ್ಲ? ಆ ಸುಖ ನಂದೇ ಯಾಕಾಗ್ಬಾರ್ದು? ಇಷ್ಟೇಪ್ಪ ನಾನು ಯೋಚನೆ ಮಾಡಿದ್ದು. ಇದರಲ್ಲಿ ನಾನೇ ಪಾಸ್ವಾರ್ಥಿ. ನಿಜ ಅಮ್ಮ, ನಿನ್ ಈ ಮಾತು ಹೇಳಿದ್ದದ್ದು ನಿಜ, ಹಾಗೆ ಇನ್ನೊಂದು ಮಾತು ಹೇಳಿದ್ದದ್ದು ನಿಜ. ಯಾಕಂದ್ರೆ ಇದು ನಮ್ಮನ್ನೆಲ್ಲೇ ಆಗುತ್ತೆ ಅನ್ಕೊಂಡಿರ್ಲಿಲ್ಲಮ್ಮ ನಾನು. ನೋಡು ಮಗು, ನೀನ್ ಆತನ ಮದುವೆ ಆಗೋದ್ರಿಂದ ನಿನಗೆ ಮಾನಸಿಕ ಸುಖ ಸಿಗುತ್ತೆ ನಿಜ, ಆದ್ರೆ ಅದರಿಂದ ಜೀವನದಲ್ಲಿ ಬರೋ ಕಷ್ಟ ನಷ್ಟಗಳನ್ನ ನೀನ್ ಎದುರಿಸೋಕೆ ಸಿದ್ಧಳಾಗಿರ್ಬೇಕು. ಹಾಗಿದ್ದ ಪಕ್ಷದಲ್ಲಿ ನಾನು ಈ ಸಂಬಂಧ ಕಡ್ಡಿ ಬರೋಲ್ಲ ಮಗು. ವಸ್ತಾ ಬಂದ ಸ್ಟಾಕ್ ಅನ್ನು ಎಂಟ್ರಿ ಮಾಡಿಲ್ಲ. ಹಲೋ, ಏನ ಕಂಗ್ರ್ಯಾಚುಲೇಷನ್ಸ್ ಸರ್ಕು, ಕಂಗ್ರ್ಯಾಚುಲೇಷನ್. ಕಂಗ್ರ್ಯಾಚುಲೇಷನ್ಸ್ ಇದೇನಪ್ಪ ಹೊಸ ವಿಷಯ? ಸಂಬಳ ಏನಾದ್ರು ಜಾಸ್ತಿ ಮಾಡಿದಾರ? ಯದ್ವಾ ತದ್ವಾ ಮಾಡಿದ್ದಾರೆ. ಏನಮ್ಮ ನೀನು ಲೇಡಿ ಡಾಕ್ಟ್ರು ಲವ್ ಮಾಡ್ತಿದ್ದೀರಂತೆ? ಲೇಡಿ ಡಾಕ್ಟ್ರು ನಾನು ಲವ್? ಏನಲ್ಲೇ ಈ ತರ ಬೇರೆ ತಮಾಷೆ ಮಾಡ್ತಾ ಇದೀಯ ನನ್ನ? ನೀನು ಪರವಾಗಿಲ್ಲ, ದೊಡ್ಡ ಮನುಷ್ಯ ನೀನು. ತಮಾಷೆನ ಮರಿ, ರಾಜಾರೇ ನನ್ನ ಕರೆಸಿ ಎಲ್ಲ ಹೇಳು. ನಿನಗೂ ಶೋಭಂಗೂ ನಿನ್ ತಂಗಿಗೂ ಹನುಮಂಗೂ ಆದಷ್ಟು ಬೇಗ ಮದುವೆ ಮಾಡ್ತಾರೆ. ಹುಡುಗಾಟ ಆಡೋದಕ್ಕೊಂದು ಮಿತಿ ಇರಬೇಕು ಗೊತ್ತಾ? ಹುಡುಗಾಟ ಅಲ್ಲ ಕಣೋ ರಘು, ಡಾಕ್ಟರ್ ಶೋಭಾ ಒಳಗಿಂದೊಳಗೆ ನಿನ್ನನ್ನು ತುಂಬಾ ಪ್ರೀತಿಸ್ತಾ ಇದ್ದಾರೆ. ನೀನು ಅವ್ರ ಮನೆಯಿಂದ ಬಂದ್ಮೇಲೆ ಈ ವಿಷಯದಲ್ಲಿ ತಂದೆ ಮಗಳಿಬ್ಬರಿಗೂ ಚರ್ಚೆ ನಡೆದು ಅವರೊಂದು ನಿರ್ಧಾರಕ್ಕೆ ಬಂದರು. ಆಮೇಲೆ ನನಗೆ ಹೇಳಿ ಕಳಿಸಿ, ಅವರ ತೀರ್ಮಾನನ ನಿನಗೆ ತಿಳಿಸು ಅಂದ್ರು. ತಿಳಿಸಿದೀನಿ. ಇದು ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ಇದೇ ನಿನ್ನ ಒಗಟಾಗಿದೆ ರಘು. ನಿನ್ನ ಮನಸ್ಸು ಹೇಗಿದೆಯೋ ದೇವ್ರು ಹಾಗೇ ದಾರಿ ತೋರಿಸ್ತಾ ಇದ್ದಾನೆ.
ನನಗ್ ತುಂಬಾ ಸಂತೋಷ ಆಗಿದೆ ಕಣು, ನನಗ್ ತುಂಬಾ ಸಂತೋಷ ಆಗಿದೆ. ಬರ್ತೀನಿ, ಮಿಕ್ಕ ವಿಷಯನ ಮನ್ನೆ ಮಾತಾಡೋಣ. ಯಾಕೋಸ್ತನ್ನಂಗ್ ನಿಂತ್ಕೊಂಡ್ಬಿಟ್ಟೆ? ಇದು ಸತ್ಯ ಕಣು, ಸತ್ಯ. ಹಲೋ. ಹಲೋ, ಡಾಕ್ಟರ್ ಶೋಭಾನಾ? ಹೌದು, ಶೋಭಾನೆ. ನಾನು ರಾಮು ಮಾತಾಡ್ತಿರೋದು. ಏನ್ ಮಿಸ್ ರಾಮು? ರಘುಗೆ ಹುಷಾರಿಲ್ಲ. ರಘುಗ? ಯಾವ ರಘುಗೆ? ಯಾವ ರಘು? ನಿಮ್ ರಘು. ಏನ್ ವಿಷಯ? ಸ್ಟೋರ್ಸ್ ನಲ್ಲಿದ್ದಾನೆ, ಫೋನ್ ಮಾಡಿ ಗೊತ್ತಾಗುತ್ತೆ. ಸರಿ ಸರಿ. ಯಾರಪ್ಪ? ನಾನು ಶೋಭಾ. ಶೋಭಾ? ಯಾವ ಶೋಭಾ? ಓ, ಲೇಡಿ ಡಾಕ್ಟ್ರಾ? ಏನ್ ಡಾಕ್ಟ್ರ, ಏನಾಗಿದೆ ನಿಮ್ಗೆ? ನನಗೆ ನನಗೇನಾಗಿದೆ? ಏನು ಗುಂಡ್ಕಲ್ಲಿದ್ದ ಹಾಗಿದ್ದೀನಿ, ಏನಾಗಿಲ್ಲ, ಚೆನ್ನಾಗಿದ್ದೀನಿ. ಮ್ಯಾನೇಜರ್ ಫೋನ್ ಮಾಡಿ ನಿಮ್ಗೆ ಹುಷಾರಿಲ್ಲ ಅಂತ ಹೇಳಿದ್ರು. ಯಾರು ನನಗ? ಇಲ್ವ ನಾನು ಹುಷಾರಾಗಿದ್ದೀನಲ್ಲ. ಯಾವ್ದು ಸ್ವಲ್ಪ ಹುಷಾರಿಲ್ಲ, ಯಾಕೋ ಮೈಯಲ್ಲಿ ಒಂಥರ. ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ. ಯಾಕ್ರಿ ಹಾಕಿ ತೊದಲ್ತೀರಾ? ತೊದಲ್ ನಾನು ಇಲ್ವೇನ ತೊದಲ್ ತಂದ್ರೆ ಅದು ಮೊದಲಿಂದ ಸ್ವಲ್ಪ ಏನಿಲ್ಲ, ಯಾಕೋ ಇದಕ್ಕಿಂತ ಈಗ ಶುರು ಆಗೋಗ್ಬಿಟ್ಟಿದೆ. ಯಾಕ್ರಿ ಸುಳ್ಳು ಹೇಳ್ತೀರಾ? ಮನೆಗೆ ಹೋಗ್ತಾ, ನರ್ಸಿಂಗ್ ಹೋಮ್ ಬನ್ನಿ. ಬರ್ತೀರೋ? ನಾನು ಎಲ್ಲಿಗೆ ಬರ್ಲೋ? ಎಲ್ಲಿ ನೀವು ನೀವು ಎಲ್ಲಿ ಬರ್ತೀರಾ? ಏ ಬಿಡಿ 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 ಬಿಡಿ, ನಾನು ಎಲ್ಲಿ ಬರ್ತೀನಿ, ನಾನು ಬರ್ತೀನಿ. ನಾನು ಸರಿ ಬನ್ನಿ, ಕೂತ್ಕೊಳ್ಳಿ. ಪರವಾಗಿಲ್ಲ, ಪೇಷಂಟು ಡಾಕ್ಟರ್ ಹೇಳಿದ ಹಾಗೆ ಕೇಳಬೇಕು. ಕೂತ್ಕೊಳ್ಳಿ, ಕೈ ಕೊಡಿ. ಆನೆ ಸರಿ, ಒಳಗಿಟ್ಕೊಳ್ರಿ. ಪರವಾಗಿಲ್ಲ, ಜ್ವರಗೆ ಇದೆಯಾ? ಏನಾಗಿದೆ ಡಾಕ್ಟರ್? ಹೇಳ್ತೇನೆ. ಫೀಸ್ ಕೊಡ್ದೇನೆ ಹೋಗ್ತಿದ್ದೀರಲ್ಲ, ಎಷ್ಟು ಕೊಡ್ಬೇಕು? ಕೂತ್ಕೊಂಡು ಆ ಚೀಟಿನ ಓದಿ. ಯಾರು ನಮ್ ರಘು? ರಘು ಅಲ್ಲ, ಅಲ್ಲ ನಮ್ ರಾಮು. ಏನಂದ ಗೊತ್ತಾ ಡಾಕ್ಟ್ರೆ? ಅವನು ಲ ನೀನ್ ತುಂಬಾ ಲಕ್ಕಿ ಫೆಲ ಕಣ, ಬಹಳ ಅದೃಷ್ಟವಂತ ಅಂತ. ನಾನೇನು ಏನಂದೆ ನಾನು? ಹೌದು ಒಂದೇ, ಹೌದು ಒಂದೇ. ಬೆಲ್ ಮಾಡಿದ್ರಲ್ಲ. ಓ ಅದು ಐಸ್ ವಾಟರ್. ಎಸ್ ಡಾಕ್ಟರ್. ಮೈ ಗುಡ್ನೆಸ್, ಸೋ ಹಾಟ್. ರೀ ರೀ, ಯಾರ್ರಿ? ನಾನ್ರಿ. ಏನ್ರಿ? ಸ್ವಲ್ಪ ಬಾಗಿಲು ತೆಗೀರಿ. ತೆಗಿಯಲ್ಲ ರೀ. ಬಹಳ ಅರ್ಜೆಂಟ್ ವಿಷಯ ರೀ. ಪರವಾಗಿಲ್ಲ, ಅಲ್ಲೇ ಹೇಳ್ರಿ. ನಾನು ಒಳಗೆ ಬಂದೇ ಹೇಳೋದ್ರಿ. ನಮ್ಮ ಅಣ್ಣ ಕೋಪಿಸ್ಕೊತಾನ್ರಿ. ನಿಮ್ಗೆ ಇನ್ನೂ ವಿಷಯ ಗೊತ್ತಿಲ್ವಾ? ನಮ್ಮ ಮಾವ ನಮ್ಮಿಬ್ಬರ ಮದುವೆಗೂ ಒಪ್ಕೊಂಡ್ಬಿಟ್ರು. ನಾಳೆಯಿಂದ ನೀವೇ ನನ್ನ ಗಂಡ. ಇಲ್ಲ ಇಲ್ಲ, ನಾನೇ ನಿಮ್ಮ ಹೆಂಡತಿ. ಅಚ್ಚೋ, ಇದು ಯಾಕೆ ಹೀಗಾಗುತ್ತೆ? ನಾನೇ ನಿಮ್ಮ ಗಂಡ. ರೇ, ಬಾಗಿಲು ತೆಗೀರಿ. ಈ ಜೋರೆಲ್ಲ ತಾಳಿ ಕಟ್ಟಿದ ಮೇಲ್ರಿ. ರೇ, ಇವಾಗ ನೀವು ಬಾಗಿಲು ತೆಗಿತೀರಾ ಇಲ್ಲ ಇಲ್ಲೇ ನೇಣ ಹಾಕೊಂಡು ಪ್ರಾಣ ಬಿಟ್ಬಿಡ್ಲ? ಸ್ವಲ್ಪ ಇರ್ರಿ. ತಾಳಿ ತರ್ತೀರಾ? ತನ್ನಿ ತನ್ನಿ. ನಂಗು ನಿಂಗು ಮದುವೆಯಂತೆ ಲೋಕವೆಲ್ಲ ಗುಲ್ಲಂತೆ. ಟಾಮ್ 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 ಟಾಮ್. ರೇ, ಬೇಗ ಬನ್ರಿ, ವಿಷಯ ಮರ್ತೋಗುತ್ತೆ. ತಾಳಿ ಕಟ್ಟಕ್ಕೆ ಯಾಕೆ ತಪ್ಪ ಹಗ್ಗ? ಮುಂದಿನ ಬೀದಿಲಿರೋ ಮೈದಾನ ಹತ್ರ ಒಂದು ಎತ್ತರವಾದ ಮರ ಇದೆ. ಅಲ್ಲಿ ಬಾಗು ತೆಗಿಬೇಕು ಅಂತ ಆಸೆ. ಆದ್ರೂ ಈ ಹುಡುಗಿರು ಬಲು ಸತಾಯಿಸ್ತಾರೆ.
ಇಲ್ಲಿ ಇಲ್ಲಿ ಪರವಾಗಿಲ್ಲ ಪರವಾಗಿಲ್ಲ, ಇವಾಗ ಏನ್ ನೀವು ಹೆದರ್ಕೋಬೇಕಾದ ಅವಶ್ಯಕತೆ ಇಲ್ಲ. ಏನ್ ಬಂದಿದ್ವಿ, ಬನ್ನಿ ಒಳಗಡೆ ಕೂತ್ಕೊ. ಇಲ್ಲ ಇಲ್ಲ ಇಲ್ಲ, ಇದು ಬಹಳ ಅರ್ಜೆಂಟ್ ವಿಷಯ. ನಮ್ಮ ಮಾವ ಹೇಳಿದ್ರು ನಾವು ನಾಲ್ಕು ಜನ ಲವರ್ಸೂನು ದೇವ್ರ ದರ್ಶನ ಮಾಡ್ಕೊಂಡ್ ಬರ್ಬೇಕಂತೆ. ನಾಲ್ಕು ಜನ ಲವರ್ಸ್ ಯಾರು? ಯಾಕೆ ನನ್ನ ಬಾಯಲ್ಲ ಎಲ್ಲ ಕೇಳಬೇಕಾ? ನೀವು ನಿಮ್ ಲೇಡಿ ಡಾಕ್ಟ್ರು, ನಾವು ನಮ್ಮ ಅದನ್ನ ಕಿಡ್ಕೊಂಡಿದ್ದೀವಿ. ಈ ಹೋಗ್ಲಿ, ಯಾವ ದೇವಸ್ಥಾನ ಅಂತ? ಅದು ನೀನೇ ಇದುವ ಪೂಜಾ ಮಂದಿರ, ನಾ ಕಾಣುತ್ತಿದುವ ನೋಟದೆಲ್ಲ ಸತ್ಯ ಸುಂದರ. ಈ ಲೋಕದೆಲ್ಲ ನೀನೇ ಇದುವ ಪೂಜಾ ಮಂದಿರ, ನಾ ಕಾಣುತ್ತಿದುವ ನೋಟದೆಲ್ಲ ಸತ್ಯ ಸುಂದರ. ಗಿಡದಲ್ಲಿ ಅಂದದ ಹೂವು, ಕೆಸರಲಿ ನಗುವ ತಾವರೆ ಚೆಲುವು. ಮುಳ್ಳಿನ ಗಿಡದಲ್ಲಿ ಅಂದದ ಹೂವು, ಕೆಸರಲಿ ನಗುವ ತಾವರೆ ಚೆಲುವು. ಸೊಬಗಿನ ಸಿರಿಯನ್ನು ಚೆಲ್ಲಿರುವೆ, ಮಮತೆಯ ಮಳೆಯ ಸುರಿದಿರುವೆ. ಲಲ್ಲಲ್ಲಲ್ಲಲ್ಲ, ಈ ಲೋಕದೆಲ್ಲ ನೀನೇ ಇದುವ ಪೂಜಾ ಮಂದಿರ, ನಾ ಕಾಣುತ್ತಿರುವ ನೋಟವೆಲ್ಲ ಸತ್ಯ ಸುಂದರ. ನೀಲಿಯ ಬಾನಲಿ ತೇಲುವ ಮುಗಿಲು, ಹಾರುವ ಹಕ್ಕಿಯ ಗಾನದ ಹೊನಲು. ನೀಲಿಯ ಬಾನಲಿ ತೇಲುವ ಮುಗಿಲು, ಹಾರುವ ಹಕ್ಕಿಯ ಗಾನದ ಹೊನಲು. ಎಲ್ಲೆಡೆ ತುಂಬಿದೆ ಆನಂದ, ಎಲ್ಲೆಡೆ ಪ್ರೇಮದ ಸಂಬಂಧ. ಲಲ್ಲಲ್ಲಲ್ಲಲ್ಲ, ಈ ಲೋಕವೆಲ್ಲ ನೀನೇ ಇರುವ ಪೂಜಾ ಮಂದಿರ, ನಾ ಕಾಣುತ್ತಿರುವ ನೋಟವೆಲ್ಲ ಸತ್ಯ ಸುಂದರ. ಬೆಟ್ಟದ ಕಲ್ಲಲ್ಲಿ ಜೇನಿನ ಹನಿಯು, ಹಾವಿನ ಹೆಡೆಯಲ್ಲಿ ಹೊಳೆಯುವ ಮಣಿಯು. ಬೆಟ್ಟದ ಕಲ್ಲಲ್ಲಿ ಜೇನಿನ ಹನಿಯು, ಹಾವಿನ ಹೆಡೆಯಲ್ಲಿ ಹೊಳೆಯುವ ಮಣಿಯು. ಸಂತಸ ಹರಿದಿದೆ ಈ ನೆಲದೆ, ಅಂತರವೆಲ್ಲಿದೆ ಈ ಜಗದೆ. ಲಲ್ಲಲ್ಲಲ್ಲಲ್ಲ, ಈ ಲೋಕವೆಲ್ಲ ನೀನೇ ಇರುವ ಪೂಜಾ ಮಂದಿರ, ನಾ ಕಾಣುತ್ತಿರುವ ನೋಟವೆಲ್ಲ ಸತ್ಯ ಸುಂದರ. ಆಹಾ ಒಂದು ವಿಷಯ ಹೇಳ್ಬೇಕಾಗಿತ್ತು, ಮರ್ತೇ ಬಿಟ್ನಲ್ಲ. ಪರವಾಗಿಲ್ಲ, ಜ್ಞಾಪಿಸ್ಕೊಂಡು ಹೇಳ. ಲೈಲಾ ಮಜ್ನು ಅಂದ್ರೆ ಗೊತ್ತಿಲ್ಲ ಅಂದ್ರಿ, ರೋಮಿಯೋ ಜೂಲಿಯಟ್ ಅಂದ್ರೆ ಗೊತ್ತಿಲ್ಲ ಅಂದ್ರಿ. ಇವತ್ತಿಂದ ನಾನೇ ನಿಮಗೆ ಮೇಷ್ಟ್ರು. ಯಾವ್ದಕ್ಕೆ?
ಪ್ರೇಮ ಪಠಾನ ಎ ಬಿ ಸಿ ಡಿ ಅಂತ ಶುರು ಮಾಡ್ತೀನಿ. ಮೊದಲನೇದು ಎ ಎ, ಇದು ಆಮೇಲೆ ಇದು ಬಿ. ಸೋ ಚೆನ್ನಾಗಿಲ್ಲ ರೀ. ಚೆನ್ನಾಗಿಲ್ವಾ? ಸಿ ಚಿನ್ ಚಿನ್, ಇದು ಸಿ, ಇದು ಸಿ ಸಿ. ಚೆನ್ನಾಗಿದ? ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ. ಇನ್ನು ಡಿ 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 ಡಿ. ಒಂದು ಡಿಕ್ಕಿ ಕೊಡ್ಬಾರ್ದ್ರಿ? ಒಂದು ಡಿಕ್ಕಿ ಯಾಕೆ, ನಿಮ್ಗೆ ಎಷ್ಟು ಬೇಕು ಹೇಳಿ ಕೊಡ್ತಾನೆ ಇರ್ತೀನಿ. ರೆಡಿ? ಇಲ್ಲ, ಎಷ್ಟೊತ್ತು ಅಂತ ಇರೋದು, ಮುಂದಿನ ಪಾಠಕ್ಕೆ ಹೋಗೋಣ. ಹತ್ರ ಬನ್ನಿ, ಕೈ ತೆಗೀರಿ, ತೆಗೀರಿ, ಹತ್ರ ಬನ್ನಿ, ಈ ಬನ್ನಿ, ಹಾಗೆ ಹಾಗೆ. ಈ ಎಂ ರೇ ಸರಿ. ಹಾಗಾದ್ರೆ ನೀವು ಅಲ್ಲೇ ಇರಿ, ನಾನು ಇಲ್ಲೇ ಇರ್ತೀನಿ. ತಂದ್ಕೊಳ್ಳಿ ರಘು, ಸಮಾಧಾನ ತಂದ್ಕೊಳ್ಳಿ. ಸಿಗುವಂತ ವಸ್ತು ಕಳೆದೋಗಿದ್ರೆ ಬೇರೆ ತರಬಹುದು, ಆದ್ರೆ ಇದು ಸಿಗುವಂತದ್ದಲ್ಲ. ತೊಳೆದು ತಿಳಿದು ನೀವು ಅಳ್ತಾ ಇದ್ರೆ ಹೇಗೆ? ಇಲ್ಲ ಇಲ್ಲ, ನನ್ ಕೈ ನಂಬೋದಕ್ಕೆ ಸಾಧ್ಯ ಇಲ್ಲ ಸರ್. ರಘು ಜೀವನದಲ್ಲಿ ಇಂಥ ಟ್ರಾಜಡಿ ಆಗ್ಬಾರ್ದಾಗಿತ್ತು ಸರ್. ರಾಮು, ಕೆಟ್ಟ ಗಳಿಗೆ ಯಾರನ್ನ ಬಿಡುತ್ತಪ್ಪ ಸರ್? ನಾ ರಘುನ್ ನೋಡ್ಬೋದಾ ಸರ್, ಒಂದೇ ಒಂದ್ಸಲ ನೋಡ್ಬೋದಾ ಸರ್? ನಡಿಯಪ್ಪ ನಡಿ. ರಾಮು, ರಾಮು, ಸ್ನೇಹಿತನಿಗೆ ಸಮಾಧಾನ ಹೇಳೋದನ್ನು ಬಿಟ್ಟು ನೀವು ಮಕ್ಕಳಾಗಿ ಅಳ್ತಾ ಇದ್ರೆ ಹಾಗೆ ನೋಡಿ, ಔಷಧಿ ಕುಡಿಯೋಲ್ಲ ಅಂತಾರೆ, ಹೊಟ್ಟೆಗೇನು ಆಹಾರ ತಗೊಳ್ಳಲ್ಲ ಅಂತಾರೆ, ಯಾವಾಗಲೂ ಹೀಗೆ ಮೂಕರ ಕೂತು ಕಣ್ಣೀರು ಸುರಿಸ್ತಾ ಇರ್ತಾರೆ. ಹೀಗಾದ್ರೆ ದೇಹ ಸ್ಥಿತಿ ಏನಾಗುತ್ತೆ ನೀವು ಅದ್ರ ಸ್ವಲ್ಪ ಹೇಳಿ. ಏನಪ್ಪ ರಘು? ಏನ್ ರಾಮು, ಏನಪ್ಪ ಮಾಡ್ಲಿ ನಾನಿವಾಗ? ನನಗೂ ತಂದೆ ತಾಯಿ ದಿಕ್ಕು ದೆಸೆ ಅಂತ ಯಾರಾದ್ರೂ ಇದ್ದಿದ್ರೆ ನನಗಿಷ್ಟು ಸಂಕಟ ಆಗ್ತಾ ಇರ್ಲಿಲ್ವೋ ಏನು? ನನಗಿದ್ದವಳು ಅವಳೊಬ್ಳೆ. ತಾಯಿ ತನ್ನ ಒಡಲಲ್ಲಿ ಮಗುನ ಬೆಳೆಸೋ ಹಾಗೆ ನಾನ್ ನನ್ನ ಮಡಲಲ್ಲಿ ಅವಳನ್ನ ಬೆಳೆಸ್ತೇನೆ. ಅವಳ ನಗು ನರದಾಟದಲ್ಲೇ ನನ್ನ ಆನಂದ ಸಂತೋಷನ ಕಂಡೆ. ಈಗ ಯಾವ ಸಂತೋಷನ ಕಾಣಲಿ,
ಯಾವ ಆನಂದ ಅನುಭವಿಸಲಿ, ಬದುಕಿಗೆ ನೋವನ್ನು ಅನುಭವಿಸೋದಕ್ಕಿಂತ ಸತ್ರನೇ ಆತ್ಮಕ್ ಶಾಂತಿ ಸಮಾಧಾನ ಎಲ್ಲ ಸಿಗುತ್ತೆ ಅಂತ ಕಾಣುತ್ತೆ. ರಘು ತಂಗಿ ಜ್ಞಾಪಕ ಇದೆಯಾ ಅಣ್ಣ ನಿನಗೆ? ಓಹೋ, ಹೊಸದಲ್ವೇ ನಮ್ಮ ನೀನು? ಏನಣ್ಣ ಇದು, ಏನಣ್ಣ ನಿನ್ ದುರವಸ್ಥೆ ಇದು? ಇದನ್ನ ನೋಡೋದಕ್ಕ ನಾನು ಎಷ್ಟು ದೂರ ಬಂದೆ, ಇದಕ್ಕೋಸ್ಕರ ನಾನು ಅವತ್ತಿನ ನಾನು ಉಳಿಸಿದ್ದು. ಅಣ್ಣ, ಎಂಥ ಪರಿಸ್ಥಿತಿ ಬಂದ್ರು ಪ್ರಾಣಕ್ಕೆ ಮಾತ್ರ ಅಪಾಯ ಮಾಡ್ಕೋಬಾರ್ದಮ್ಮ ಅಂತ ಅವತ್ ನೀನ್ ನನ್ ಕೇಳಿ ಇವತ್ ನೀನೇ ಆ ದಾರಿ ಹಿಡಿತಾ ಇದೀಯ ಅಣ್ಣ. ನೀನು ನಾನು ತಂಗಿ ಇರೋದು ಮರ್ತುಬಿಟ್ಟೆ ಅಣ್ಣ. ನೀನು ಅಣ್ಣ, ಅಣ್ಣ ಈ ತಂಗಿ ಮೇಲೆ ಸ್ವಲ್ಪ ನೀನ್ ಕರುಣೆ ತೋರಿಸಿ ನಿನ್ ಸೇವೆ ನಾನ್ ಮಾಡೋದಿಕ್ಕೆ ಒಂದು ಒಂದು ಅವಕಾಶ ಕೊಡೋಣ ನನಗೆ. ಏನಣ್ಣ, ಏನಣ್ಣ, ಹೂ ಅಣ್ಣ ಮಾತಾಡೋಣ, ಹೂ ಅಣ್ಣ ಅಣ್ಣ ಮಾತ್ಕೊಡೋಣ. ಏನಂದ್ರೆ ನೀವು ಸ್ವಲ್ಪ ಹೇಳಿ, ನೀವೆಲ್ಲ ಸ್ವಲ್ಪ ಹೇಳ್ಬಾರ್ದೆ. ರಘು ಹೂನ್ನು ನಮಗೋಸ್ಕರ ಹೂನ್ನು ಹೂನ್ನು ರಘು, ಹಾಗೆ ನಿನಗೋಸ್ಕರ ನಿಮ್ಮೆಲ್ರಿಗೋಸ್ಕರ ನಿಮ್ಮೆಲ್ರಿಗೋಸ್ಕರ ನಾನು ಇವತ್ತು ಬದುಕ್ತೀನಿ. ಬನ್ನಿ ಡಾಕ್ಟರ್, ನನಗೆ ಔಷಧಿ ಕೊಡಿ, ಇಂಜೆಕ್ಷನ್ ಕೊಡಿ, ಆಹಾರ ಕೊಡಿ, ಏನ್ ಬೇಕಾದ್ರೂ ಕೊಡಿ, ನೀವು ಹೇಳ್ದ ಹಾಕಿ ಕೇಳ್ತೀನಿ. ನನ್ನ ಬದುಕಿಸ್ಕೊಡಿ, ನನ್ನ ತಂಗಿಗೋಸ್ಕರ ನನ್ನ ಬದುಕಿಸ್ಕೊಡಿ ಡಾಕ್ಟರ್, ನನ್ನ ಬದುಕಿಸ್ಕೊಡಿ. ನಾನು ಇವತ್ತು ಬದುಕಬೇಕು, ನಾನು ಬದುಕಬೇಕು, ನಾನು ಬದುಕಬೇಕು. ಎಸ್ ಡಾಕ್ಟರ್. ಡಾಕ್ಟರ್, ಇವರು ಇಂಜೆಕ್ಷನ್ ತಗೊಳ್ಳೋದಕ್ಕೆ ಒಪ್ಕೊಂಡ್ಬಿಟ್ರು. ಬಹಳ ಸಂತೋಷ ಸಿಸ್ಟರ್. ವೆರಿ ಗುಡ್. ನಿಮ್ಮಿಂದ ಒಂದು ಉಪಕಾರ ಆಗ್ಬೇಕು, ದೊಡ್ಡ ಮನ್ಸು ಮಾಡಿ ಹ್ಞೂ ಅಂದ್ರೆ ಅದೇನ್ ಹೇಳಿ ಡಾಕ್ಟರ್. ನಿಮ್ಮನ್ನ ನೋಡಿದ ತಕ್ಷಣ ರಘು ತಮ್ಮ ತಂಗಿನೇ ಬಂದ್ರು ಅಂತ ಭ್ರಮೆ ಪಟ್ರು, ಎಷ್ಟು ಸಡಗರ ಪಟ್ರು. ಅವ್ರು ಸ್ವಲ್ಪ ಹುಷಾರಾಗೋವರೆಗೂ ನೀವು ಅವ್ರ ತಂಗಿ ತರ ನಡ್ಕೊಂಡ್ರೆ ಸಾಕು. ನಡ್ಕೊಳ್ಳೋದೇನ್ ಬಂತು ಡಾಕ್ಟರ್, ರಘು ನಿಜವಾಗ್ಲೂ ನಮ್ಮ ಅಣ್ಣ ಡಾಕ್ಟರ್. ಹೌದು ಅಂದ್ರೆ ನಮ್ಮ ಮದ್ವೆಗೆ 6 ತಿಂಗಳ ಹಿಂದೆ ನಡೆದಿತ್ತು. ಒಂದ್ ದಿವ್ಸ ನಾನು ಯಾರ ಮನೆಯಲ್ಲಿ ಏನ್ ಮಾಡ್ತಾ ಇದ್ದೀಯ? ಕಾಲು ಬಿಟ್ಟು ಸಾಯೋದಕ್ಕೆ ಬಂದಿದ್ದೀಯಾ? ಬುದ್ಧಿ ಇದೆಯಾ ನನ್ಗೆ? ನಿನ್ ಕಾಲು ಬಿಟ್ಟು ಬೇಡ್ಕೋತೀನಿ, ನನ್ ತಾಯಿದಕ್ಕೆ ಬಿಟ್ಬಿಡಿ, ನನ್ ತಾಯಿಯದಕ್ಕೆ ಬಿಟ್ಬಿಡಿ. ಹೇಳಮ್ಮ ಹೇಳಮ್ಮ, ಏನಾಗಿ ಹೇಳಮ್ಮ, ನನ್ನಿಂದ ನಿನಗೇನಾದ್ರೂ ಸಹಾಯ ಆಗಿದ್ರೆ ಖಂಡಿತ ಮಾಡ್ಕೊಡ್ತೀನಿ. ಆಗ್ಬೇಕಾದೆಲ್ಲ ಆಗೋಯ್ತಣ್ಣ, ಇನ್ನೇನು ಉಳ್ದಿಲ್ಲ. ನಮ್ಮಮ್ಮ ಕುರುಡಿ ಕಣ್ ಕಾಣಿಸಲ್ಲ, ನನ್ಗೊಬ್ಬಣ್ಣ ರಘು ಅಂತ ಇದ್ದ, ಅವನ್ ಹೇಳ್ತಿರ್ಲಿದ್ದ, ಆದ್ರೆ ಅವನ್ ಸತ್ತೋಗ್ಬಿಟ್ಟ ಅಂತ ಇವತ್ ತಂದೆ ಬಂದ್ಬಿಡ್ತಣ್ಣ. ಜೊತೆಲಿ ಅವ್ನ ಹಾಕೊಳ್ತಾ ಇದ್ದ ಬಟ್ಟೆ ಎಲ್ಲ ಕಳ್ಸ್ಬಿಟ್ಟಿದ್ದಾರೆ. ನಮ್ಮಮ್ಮ ನಮ್ಮಣ್ಣ ಬರ್ತಾನೆ ಬರ್ತಾನೆ ಅಂತ ಕಾಯ್ತಾ ಕೂತಿದ್ದಾಳೆ ಮನೇಲಿ. ಈ ವಿಷಯ ಅವ್ಳು ತಿಳಿಸಿದ್ರೆ ತಕ್ಷಣ ಅವಳು ಸತ್ತೋಗ್ತಾಳಣ್ಣ. ಅದಕ್ಕೆ ಅವಳಿಗೆ ಮುಂಚೆ ನಾನೇ ಹೊರಟೋಗೋಣ ಅಂತ ಇಲ್ಲಿ ಬಂದ್ರೆ ನನ್ ತಳಿಬೇಡಣ್ಣ, ನಾನು ಸತ್ತೋಗ್ಬೇಕು. ಸಮಾಧಾನ ತಂದ್ಕೊಂಡು ನನ್ನ ಹೆಸರು ಕೂಡ ರಘು ಅಂತ ಅಮ್ಮ, ನನ್ನೇ ನಿನ್ನ ಅಣ್ಣ ಅಂತ ತಿಳ್ಕೊ. ಬಾಯ್ ನಾನ್ ಹೇಳ್ತೀನಿ, ಬಾಮ್ಮ ಬಾಮ್ಮ. ಅಮ್ಮ ಅಮ್ಮ
ಯಾರು ಬಂದಿದ್ದಾನೆ ನೋಡು, ಅಣ್ಣ ಬಂದಿದ್ದಾನೆ, ಅಣ್ಣ ಬಂದಿದ್ದಮ್ಮ, ಅಮ್ಮ ಅಮ್ಮ ಸಮಾಧಾನ ಮಾಡಿಕೊಂಡೆ. ಅವತ್ತಿಂದ ಅಣ್ಣ ಇಲ್ಲ ಅನ್ನ ಕೊರಗೆಯೇ ಮರ್ತೋಯ್ತು ನನಗೆ. ಎಷ್ಟು ಜನ್ಮಗಳಲ್ಲಿ ನೀನು ಅವನು ಒಡಹೊಟ್ಟಿದ ತಂಗಿಯಾಗಿದ್ಯೋ ಏನು, ಅದಕ್ಕೆ ನಿಮ್ಮಿಬ್ಬರ ಮನಸ್ಸು ಅಂಥ ಪವಿತ್ರವಾದ ಭಾವನೆ ಬಂತು. ಸತ್ಯ ಹೇಳಿದ್ರೆ ವಸುದ, ರಘು ಮನೆಗೆ ಬಂದ್ಮೇಲೆ ಯಾವುದೇ ಕಾರಣಕ್ಕಾಗ್ಲಿ ಅವನ ತಂಗಿ ಸುಧಾ ಇಲ್ಲ ಅನ್ನೋ ಕೊರತೆ ಅವನಿಗೆ ಕಾಣ್ಕೊಂಡು ಹಾಗೆ ನೋಡ್ಕೋಬೇಕು ನೀನು ಅವನ್ನ. ಅದಕ್ಕಿಂತ ಪುಣ್ಯವಾದ ಕೆಲಸ ಇನ್ನೇನಿದೆ ಹೇಳಿ ನನಗೆ. ನೀವು ರಘು ತಂಗಿ ಸುಧಾ ಯಾವತ್ತಾದ್ರೂ ನೋಡಿದ್ರೇನು? ಓಹೋ, ರಘು ಜೊತೆಗೆ ನಮ್ಮ ಮನೆಗೆ ಬಂದಾಗೆಲ್ಲ ಆ ಹುಡುಗಿ, ನೀವು ನಮ್ಮ ಜೊತೆಲಿ ಬಂದ್ಬಿಡಿ, ಎಲ್ಲರೂ ಒಟ್ಟಾಗಿರೋಣ ಅಂತ ಎಷ್ಟೋ ಸಲ ಕೇಳ್ಕೊಂಡ್ಲು, ಆದ್ರೆ ನಾನೇ ಒಪ್ಪಲಿಲ್ಲ. ಯಾಕೆ? ಅಪ್ಪ ಅಮ್ಮ ಇದ್ ಮನೆ ಬಿಟ್ಟು ಬರಬಾರ್ದು ಅಂತ ಹಠ ಮಾಡಿದೆ. ಆದ್ರೆ ನಮ್ಮ ಸೋದರತ್ತೆ ನನ್ನ ನೋಡಕ್ ಬಂದಾಗ ನನ್ನ ಹಠ ಎಲ್ಲ ನಡೆಯದೆ ಹೋಯ್ತು. ವಯಸ್ಸಿಗೆ ಬಂದ ಹುಡುಗಿ ಒಂಟಿಯಾಗಿರ್ಬೋದೆ ಅಂತ ನಾನು ಬೈದು ಅವ್ರ ಹಳ್ಳಿಗೆ ನಾನು ಕರ್ಕೊಂಡು ಹೊರಟೋದ್ರು. ಆಮೇಲೆ ನೀವು ರಘು ನೋಡ್ಲಿಲ್ವಾ ವಸುಧ? ಇಲ್ಲ, ಕಾಗದ ಬರೆಯೋಣ ಆದ್ರೆ ಅಡ್ರೆಸ್ ಕೂಡ ನನಗೆ ಗೊತ್ತಿರಲಿಲ್ಲ. ಸುಧಾ ಹೋದ್ಲು, ವಸುಧಾ ಬಂದ್ಲು. ಆ ತಂಗಿ ತನ್ನ ಹಿಂದೆ ಕರ್ಕೊಂಡು ಹೋಗ್ತಿದ್ದ ಅಣ್ಣನ ಈ ತಂಗಿ ವಾಪಸ್ ಕರ್ಕೊಂಡ್ ಬಂದ್ಬಿಟ್ಲು. ದೇವರ ಲೀಲೆ ಎಂಥ ವಿಚಿತ್ರವಾದ್ದು. ಗುಡ್ ಮಾರ್ನಿಂಗ್. ಅಣ್ಣ ಇವಾಗ ಹೇಗಿದ್ದಾರೆ ಡಾಕ್ಟರ್? ಎಷ್ಟೋ ವಾಸಿ, ನಾಳೆನು ನಾಡಿದ್ದು ಡಿಸ್ಚಾರ್ಜ್ ಮಾಡಬಹುದು. ಡಾಕ್ಟರ್, ನಿಮ್ ಶ್ರಮ ವ್ಯರ್ಥ ಆಗ್ಲಿಲ್ಲ, ಹಗಲು ರಾತ್ರಿ ಶುಶ್ರೂಷೆ ಮಾಡಿ ರಘುನ ಉಳಿಸ್ಕೊಂಡ್ಬಿಟ್ರಿ. ನಾನಾ? ಯಾಕ್ರಿ ಸುಳ್ ಸುಳೇ ಹೊಗಳ್ತೀರಾ? ನನ್ನವ್ರು ನನಗೆ ಉಳಿಸ್ಕೊಟ್ಟಿದ್ದ ದೇವತೆ ಇವರು. ನೋಡಿ, ನಿಮ್ ಅಣ್ಣನ್ಗೋಸ್ಕರ ಒಂದು ಕೆಲಸ ಮಾಡ್ತೀರಾ? ಏನದು ಹೇಳಿ. ಇಲ್ಲಿಂದ ನೇರ ನಿಮ್ ಕ್ವಾರ್ಟರ್ಸ್ ಕರ್ಕೊಂಡೋಗಿ. ಅವ್ರ ಮನೆಗೆ ಹೋದ್ರೆ ಹಳೆ ನೆನಪಾಗಿ ಮತ್ತೇನಾದ್ರೂ ಆದಿತ್ತು. ಇದನ್ನ ನಾವಾಗ್ಲೇ ನಿರ್ಧಾರ ಮಾಡ್ಬಿಟ್ವಿ ಡಾಕ್ಟರ್. ಇಸ್ ಇಟ್? ಥ್ಯಾಂಕ್ ಯು, ಥ್ಯಾಂಕ್ ಯು ರಾಮು. ಹೋಗಿ ಸೇದಾ. ಲಾಲಿಸಿದಳು ಮಗನ ಯಶೋದೆ, ಲಾಲಿಸಿದಳು ಮಗನ ಯಶೋದೆ, ಲಾಲಿಸಿದಳು ಮಗನ. ಮರಳೆಲೆ ಮಗ
ಮನೆಗೆ ಬರೋ ಹಾಗಾದ್ಯಲ್ಲ ಅಂತ ನಾವು ಸಂತೋಷವಾಗಿದ್ರೆ ಈ ದುಃಖ ಇನ್ನೂ ಮರ್ತಿಲ್ವಾ? ಏನಣ್ಣ ನೀನು ಕಳೆದಿದ್ದೀನೆಲ್ಲ ಮರ್ತಿ ಬಿಡು ಅಂತ ಎಷ್ಟು ಸಲ ನಾನು ನಿನ್ ಕೇಳ್ಕೊಂಡಿದ್ದೀನಿ. ಈ ರೀತಿ ಹತ್ತು ಹತ್ತು ನಿನ್ನ ಆರೋಗ್ಯನೆಲ್ಲ ಹಾಳು ಮಾಡ್ಕೊತಾ ಇದೆಯಲ್ಲಣ್ಣ. ಏನಮ್ಮ ಮಾಡ್ಲಿ ನಾನು ಅವಳನ್ನ ಮರ್ತು ಬಿಡಬೇಕು ಅಂತ ಎಷ್ಟೋ ಪ್ರಯತ್ನ ಪಡ್ತೀನಿ. ಕಣ್ಣು ಮುಚ್ಚಿದ್ರೆ ನಿಂತ್ರೆ ಕೂತ್ರೆ ಅವಳ ರೂಪ ಎದುರು ಬಂದು ನಿಂತಾಗುತ್ತೆ. ನನ್ನ ಹೃದಯವೇ ಹೊಡೆದು ಚೂರು ಚೂರು ಆಗುತ್ತಾ ಇದೆ. ಅಯ್ಯೋ, ಅವಳ ಜೊತೆನೆ ನಾನು ಹೊರಟು ಹೋಗಿದ್ರೆ ಚೆನ್ನಾಗಿ. ಇನ್ನೊಂದ್ಸಲ ನೀನ್ ಈ ರೀತಿ ಮಾತಾಡಿದ್ರೆ ನಾನು ಇಲ್ಲಮ್ಮ ದಯವಿಟ್ಟು ಇನ್ಮೇಲೆ ಹುಡುಗಾಟಕ್ಕೂ ಅಂತ ಮಾತಾಡ್ಬೇಡ. ನಾನು ಅವಳನ್ನ ಮರೆಯೋದಕ್ಕೆ ಪ್ರಯತ್ನ ಪಡ್ತೀನಮ್ಮ, ಮರೆಯೋದಕ್ಕೆ ಪ್ರಯತ್ನ ಪಡ್ತೀನಿ. ಪ್ರಯತ್ನ ಪಡೋದಲ್ಲ, ನೀನು ಅವಳನ್ನು ಮರೀಲೇಬೇಕು. ಹೌದು, ಮರೀಲೇಬೇಕು. ಯಾಕೆ ಇವತ್ತಿನಿಂದ ನಮ್ಮ ಮೂರು ಜನದ ಬಾಳಲು ಒಂದು ಹೊಸ ಅಧ್ಯಾಯ ಪ್ರಾರಂಭ ಆಗಬೇಕು. ಆಗಬೇಕು. ನಾವು ಮೂರು ಜನವು ಯಾವಾಗಲೂ ನಗ್ನಗ್ತಾ ಇರಬೇಕು. ಇರಬೇಕು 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 ತಾನೆ. ನಗೋ ನಗಣ್ಣ, ನಗೋ ನಗು ನಗಣ್ಣ, ನಗೋ ನಗಣ್ಣ, ನಗಣ್ಣ ನಗ್ತಿನಮ್ಮ, ನಗ್ತಿನಮ್ಮ, ನಗ್ತಿನಪ್ಪ, ನಗ್ತಿನ. ಅಕ್ರೆಯಿಂದ ಕಾಣೋ ನಿನ್ನಂತಹ ಸ್ನೇಹಿತ, ವಾತ್ಸಲ್ಯದಿಂದ ಕಾಣೋ ಇಂಥ ತಂಗಿ ಇರಬೇಕಾದ್ರೆ ನಾನು ಯಾಕೆ ಕಳಬೇಕು? ಆ ಯಾಕೆ ಕಳಬೇಕು? ನಾನು ನಗ್ತೀನಿ. ವಸುಧಾ, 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 ಸುಧಾ, ಸುಧಾ. ಹಾಗಾದ್ರೆ ಇನ್ಮೇಲೆ ನಾನು ನಿನ್ನ ಸುಧಾ ಅಂತ ಕರೀತೀನಿ. ಸುಧಾ ಅಂತ ಕರೀತೀನಿ. ತಂಗಿ ನಾನು ಕೊಡ್ತೇನ, ನಾನು ತುಂಬ್ಕೊಡ್ತೀನಿ, ನಾನು ತುಂಬ್ಕೊಡ್ತೀನಿ. ನನಗೆ ಅದಕ್ಕಿಂತ ಭಾಗ್ಯ ಇನ್ನೇನೆಲ್ಲ ಇದೆ, ನಾನು ತುಂಬ್ಕೊಡ್ತೀನಿ. ಇನ್ನು ನಾನು ನೆಮ್ಮದಿಯಾಗಿರ್ತೀನಪ್ಪ, ನೆಮ್ಮದಿಯಾಗಿರ್ತೀನಯ್ಯ. ಮಿಸ್ ರಾಮು, ನಾಳೆಯಿಂದ ಇವ್ರನ್ನ ಕೆಲಸ ಕರ್ಕೊಂಡು ಹೋಗ್ಬೋದು. ಹಿ ಇಸ್ ಆಲ್ ರೈಟ್. ಸಂತೋಷ ಏನ್ರಿ? ತುಂಬಾ ಸಂತೋಷ ಡಾಕ್. ಬರೀ ಬಾಯಿನಲ್ಲಿ ಹೇಳಿದ್ರೆ ಆಯ್ತಾ? ಹೋಗಿ ಕಾಫಿ ಗಿಫಿ ತಗೊಂಬನ್ನಿ. ರೆಡಿ? ಓ ಕೊಡಿ ಕೊಡಿ ತಗೊಳ್ಳಿ. ಥ್ಯಾಂಕ್ ಯು. ಇನ್ನೊಂದು ವರ್ಷ ಆಗುತ್ತೆ ಮತ್ತೆ ನಿಮ್ ಕೈಯಲ್ಲಿ ಕಾಫಿ ಕುಡಿಯೋದಕ್ಕೆ. ಯಾಕೆ ಮರ್ತೆ ಹೋಗಿತ್ತು? ರಘು ಬೆಳಗ್ಗೆ ಯಜಮಾನ್ರು ಫೋನ್ ಮಾಡಿದ್ರು, ಡಾಕ್ಟರ್ ನೆಕ್ಸ್ಟ್ ವೀಕ್ ಲಂಡನ್ ಹೋಗ್ತಾರಂತೆ. ಅದೇ ನಿದ್ದಿಗಿದ್ದಾಗೆ ಇಲ್ಲಿ ನಿತ್ಯ ಅವ್ರ ಮುಖ ನೋಡಿ ಬೋಲ್, ಅದಕ್ಕೆ ಸ್ವಲ್ಪ ಚೇಂಜ್ ಸಿಗ್ಲಿ ಅಂತ. ಮತ್ತೆ ಯಾವಾಗ ಬರ್ತೀರಿ ಡಾಕ್ಟರ್? ಏ ನಾನ್ ಬರಲ್ಲ. ಯಾಕೆ? ಇಲ್ಲಿ ಬಂತು ಅಂದ್ರೆ ನಿಮ್ಮನ್ನ ನೋಡ್ಬೇಕು ಅನ್ಸುತ್ತೆ, ನಿಮ್ಮನ್ನ ನೋಡಿದ್ರೆ ಮಾತಾಡ್ಬೇಕು ಅನ್ಸುತ್ತೆ, ಮಾತಾಡಿದ್ರೆ ಮದುವೆ ಮಾಡ್ಕೋಬೇಕು ಅನ್ಸುತ್ತೆ. ಕರೆಕ್ಟ್.
ಅದಕ್ಕೆ ಎಲ್ರು ಮರೆತು ಹಾಯಾಗಿ ಅಲ್ಲೇ ಇರೋಣ ಅಂತ ಬರ್ತೀನಿ. ಮೈ ಡಿಯರ್ ಪೇಷಂಟ್, ಬರ್ತೇನೆ. ಒಳ್ಳೇದು ಡಾಕ್ಟರ್. ಫಾರಿನ್ ಇಂದ ಬರೋದು ಕನಿಷ್ಠ ಪಕ್ಷ ಇನ್ನು 2 ವರ್ಷನಾದರೂ ಆಗುತ್ತೆ. ಅದುವರೆಗೂ ನೀವು ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನ ಇಟ್ಕೊಳ್ಳೋದು ಒಳ್ಳೇದು. ಇನ್ ಯಾವ ಯೋಚನೆಯನ್ನು ತಲೆ ಕಚ್ಚಿಸ್ಕೋಬೇಡಿ, ಸದಾ ಸಂತೋಷವಾಗಿರೋಕೆ ಪ್ರಯತ್ನ ಮಾಡಿ. ಏನು, ನನ್ನ ಪಾಡಿಗೆ ನಾನು ಮಾತಾಡ್ತಾನೆ ಇದ್ದೀನಿ, ನಿಮ್ ಪಾಡಿಗೆ ನೀವು ಮೌನ ಗೌರಿ ಹಾಗೆ ತಲೆ ಆಡಿಸ್ತಾನೆ ಇದ್ದೀರಲ್ಲ, ಮಾತಾಡಿ. ಏನ್ ಮಾತಾಡ್ಲಿ? ಅಯ್ಯೋ ದೇವ್ರೆ, ಮುಖ ಕೊಟ್ಟು ಮಾತಾಡಿ. ಅರೆ ರೀ, ಅಳ್ತಾ ಇದ್ದೀರಾ ಹೆಣ್ಮಕ್ಕಳ ಹಾಗೆ? ನಾನೇ ಅಳ್ತಾ ಇಲ್ಲ, ನೀವು ಯಾಕೆ ಅಳ್ತಿದ್ದೀರಿ? ನೀವು ಹೀಗಿದ್ರೆ ನಾನು ಫಾರಿನ್ ಹೋಗೋ ಪ್ರೋಗ್ರಾಮೇ ನಿಲ್ಲಿಸ್ಬಿಡ್ತೇನೆ. ಇಲ್ಲ ಡಾಕ್ಟ್ರೆ, ದಯವಿಟ್ಟು ಹಾಗೆ ಮಾಡಿಬಿಡಿ. ನೀವು ನೀವು ನಗು ನಗ್ತಾ ಕಳ್ಸಿದ್ರೇನೆ ನಾನು ಹೋಗೋದು. ಹೋಗಿದ್ ಬನ್ನಿ ಡಾಕ್ಟ್ರೆ. ನೀವು ನನ್ನ ಡಾಕ್ಟರ್ ಅಂದ್ರೆ ನಾನು ನಿಮ್ಮನ್ನ ಪೇಷಂಟ್ ಅಂದ್ಬಿಡ್ತೇನೆ ಅಷ್ಟೇ. ಬನ್ನಿ ಡಾಕ್ಟ್ರೆ, ನೀವೇನಂದ್ರೂ ನನ್ನ ಸಂತೋಷ. ಕಾಫಿಗೆ ಮುಂಚೆ ಗುಡ್ ಮಾರ್ನಿಂಗ್ ಹೇಳ್ದ್ಯಾ? ಗುಡ್ ಮಾರ್ನಿಂಗ್. ವೆರಿ ಗುಡ್ ಮಾರ್ನಿಂಗ್. ಇದೇನು 2 ಲೋಟ ಯಾರಿಗೆ? ನಿಮ್ಗೊಂದು ನನಗೊಂದು. ರಘು ಕೊಟ್ಟಾಯ್ತಾ? ಹಾಗೆ 2 ಡೋಸ್ ಕಾಫಿ ಕುಡ್ದಾಯ್ತು. ನೋಡು, ನಿಜವಾಗ್ಲು ನೀ ನನ್ನ ಚೆನ್ನಾಗಿ ನೋಡ್ಕೋಬೇಕು ಅಂದ್ರೆ ನೀವ್ ಕೈ ಹಿಡ್ಕೊಂಡಾಗ ಬಿಡಿ ಅಂತ ಹೇಳ್ಬಾರ್ದು. ಅಷ್ಟೇ ತಾನೆ? ಅದನ್ನ ಹೇಳ್ತಾನೆ ಇರ್ತೀನಿ, ಅದಲ್ಲ ರಘುನ್ ಮಾತ್ರ ಚೆನ್ನಾಗಿ ನೋಡ್ಕೊ. ಯಾಕೆಂದ್ರೆ ಅವನ್ ಹಸು ಮಗು ಅಂತ ಅವನ್ ಅವನ್ ಮನಸ್ಸಿಗೆ ಬೇಜಾರಾದ್ರೆ ದೇವ್ರ ಮನಸ್ಸಿಗೆ ಬೇಜಾರಾದಾಗೆ. ನಮ್ಮ ಅಣ್ಣನ್ನ ನಾನ್ ಚೆನ್ನಾಗಿ ನೋಡ್ಕೊಂತೀನಿ, ನೀವ್ ನನ್ ಚೆನ್ನಾಗಿ ನೋಡ್ಕೊಳ್ಳಿ. ನಿನ್ನೆ ನಾ ಚೆನ್ನಾಗಿ ನೋಡ್ಕೊಳ್ದೆ ಇರೋದು ಯಾಕೆ ಯಾಕೆ ಯಾಕೆ? ಅಲ್ಲ ರೀ, ಹೆಂಗಸರೆಲ್ಲ ಹಣೆ ಕುಂಕುಮ ಇಟ್ಕೋತಾರೆ, ನೀವೇನು ಇಲ್ಲಿ ಕುಂಕುಮ ಇಟ್ಕೊಂಡಿದ್ದೀರಾ? ಓ, ಇದ ಇದು ನನ್ನ ರಾತ್ರಿ ನಿಮ್ದೇನೆ ಅಂದ್ರೆ. ಹೊಸದ ಹೊಸದ ಅಯ್ಯ, ಹೇಳೋದಿದ್ರೆ ಪೂರ್ತಿ ಹೇಳು, ಅರ್ಧಂಪರ್ಧ ಹೇಳಿ ನಮ್ಮನ್ನ ಕೊಲ್ಬೇಡ. ಅಷ್ಟೇನ್ರವ ನನಗ್ ಗೊತ್ತಿರೋದು, ಈಗ ಈ ಅಮ್ಮ ಅಣ್ಣ ಅಣ್ಣ ಅಂತ ಹಿಂದಿಂದ ತಿರುಗ್ತಿರ್ತಾಳೆ, ಆವ ಏನು ತಾಳ ಆಗ್ತಾ ನಗ್ಚಾಟ ಮಾಡ್ಕೊಂಡು ಹಿಂದಿಂದ ತಿರುಗ್ತಾ ಇರ್ತಾನೆ. ಗಂಡ ಏನಂತಾನೆ ಅನ್ನೋದೇನು, ಅಣ್ಣನಿಗೆ ತಿಂಡಿ ಕೊಟ್ಟ, ಅಣ್ಣನಿಗೆ ಕಾಫಿ ಕೊಟ್ಟ, ಅಣ್ಣನ ಹುಷಾರಾಗಿ ನೋಡ್ಕೋ ಅಂತಿರ್ತಾರೆ. ಸುಬ್ಬಿ, ಅಣ್ಣನು ಇವನು ಅನುಮಾನನೇ ಇಲ್ಲ. ಮದುವೆಗೆ ಮುಂಚೆ ಇವಳಿಗೂ ಅವಳಿಗೂ ಸ್ನೇಹ ಇರ್ಲೇಬೇಕು. ಅದಕ್ಕೆ ಅಣ್ಣ ತಂಗಿ ಅಂತ ಆಟ ಕಟ್ಟಿ ಆ ಮ್ಯಾನೇಜರ್ ಕಣ್ಣಿಗೆ ಮಣ್ಣೆರಿಸ್ತಾ ಇರೋದು. ಪತಿವ್ರತೆ ಅಂದ್ರೆ ಹೀಗಿರ್ಬೇಕು. ಈಶ್ವರನ್ಗೆ ಅಕ್ಕ ಪಕ್ಕ ಗಂಗೆ ಗೌರಿ ಇದ್ದ ಹಾಗೆ, ಆ ಸಾಧ್ವಿಗೆ ಈ ಕಡೆ ರಾಮ, ಆ ಕಡೆ ರಘುರಾಮ. ಏನ್ರೇ ಸಾಧ್ವಿ ಮಡಿಗಳ, ಯಾವಾಗ ನೋಡುದು ಇನ್ನೊಬ್ರು ವಿಷಯವೇ ಆಗೋಯ್ತಲ್ರೇ ಗೋಪಿಗಳ. ನೀವು ಕಿರುಬ ಕತ್ತೆಗಿರುವ ಕೇಳಿದ್ರೆ ಕೇಳಿದ್ರೇನ್ರಿ, ನೀವು ಆಡೋ ಮಾತನ್ನು ಕೇಳಿ ಕೆಲಸ್ತೊಂಡಾಗ್ತಾ ಇದ್ದಾಳೆ. ನಾಳೆ ನಿಮ್ಮ ಬಾಳ ನೋಡಿ ಊರೇ ನಗುತ್ತೆ. ನೀವು ಹೆಣ್ಣು ಅಂತ ಹುಟ್ಟದ್ರಪ್ಪ, ನೀವು ಗಂಡು ಅಂತಿರಪ್ಪ. ನಿಮ್ಮನ್ನ ಈ ಮನೆಯಲ್ಲಿ ಮುಖ ನೋಡ್ಕೊಂಡು ಜಗಳ ಆಟಾಡ್ರು ಕರ್ಮ ಕಟ್ಕೊಳ್ಳೋದಕ್ಕಿಂತ ನರ್ಸಿಂಗ್ ಹೋಮ್ ನಡಿ, ರೋಗಿ ಸೇವೆ ಏನಾದ್ರೂ ಮಾಡಿ ಪುಣ್ಯ ಏನಾದ್ರೂ ಬರ್ತೆ. ನಾಗಿ, ನಾನೀ ಮನೆಗೆ ಬರಲ್ಲ. ಇದಕ್ಕೇನ್ ಮಾಡ್ತೀರಾ? ನಾನೀ ಮನೆಗೆ ಬರಲ್ಲ. ಬರ್ದೇನ್ ಹೋಗ್ತೀರಿ ಹೋಗ್ರಿ. ನೋಡಮ್ಮ, ಅವ್ರ ಮನೆ ವಿಷಯ ಎಲ್ಲ ಕೇಳ್ತೀವಿ ಅಂತ ನೀನೇನು ತಿಳ್ಕೋಬೇಡ, ಅವ್ರಿಗೂ ಏನು ಹೇಳ್ಬೇಡ. ಅವ್ರ ವಿಷಯ ನಮ್ಗೆ ಯಾಕೆ, ಹೊತ್ತೋಗ್ರೆ ಅಷ್ಟೇ. ಹೋಗುವಾಗ ಅಲ್ಲ ಅನ್ನ ಇದೆ ತಗೊಂಡು.
ಸ್ವಲ್ಪ ಉಪ್ಪಿನಕಾಯಿ ಕೊಡ್ ಸರ್. ನಂಗ್ ತುಂಬಾ ಇಷ್ಟ. ಹಾಗಲ್ಲ, ಸ್ವಲ್ಪ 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 ನಾನು ಬಿಡ್ತೀನಿ. ಈ ಹೂ ನೋಡಿದಾಗ್ಲೆಲ್ಲ ನಮ್ ಸುಧಾ ಜ್ಞಾಪಕ ಬರುತ್ತೆ. ಅವಳು ಹೀಗೆ ಪಕ್ಕದಲ್ಲೇ ಮುಡ್ಕೋತಾ ಇದ್ದಿದ್ದು. ಅಣ್ಣ ಅಣ್ಣ ಇಲ್ಲ ಅಣ್ಣ, ಈ ಸೀರೆ ಒಂದು ಚೆನ್ನಾಗಿದೆ ತಾನೇ? ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ನೋಡಿ, ನೆರಿಗೆ ನೆಲದ ಮೇಲೆ ಬಿಡ್ತೇನೆ, ಸ್ವಲ್ಪ ಮೇಲೆ ಸಿಕ್ಸ್ಕೊಂಡು ನೋಡಿ. ಅಡ್ಡ ಹಳ್ಳಿ ಸುಮ್ಮನೆಲ್ಲ ಸಿಂಗ್ಲೇಕ ಮಾರಿ ಪಟ್ಟಣವಾಸಿ. ತುಂಬಾ ಇಷ್ಟ, ನಾನೇ ಮಾಡಿಸ್ತೇನೆ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಅನ್ಯಾಯ! ಒಬ್ಬಳಿಗೆ ಇಬ್ರು, ದ್ರೌಪದಿ ತಂಗಿ. ಅಯ್ಯೋ ಏನಾಯ್ತು? ಏನಾಗುತ್ತೆ ಈ ಅನಿಷ್ಟಗಳ ಮುಖ ನೋಡಿದ್ರೆ? ಬಾ ಕರ್ಮ ಕರ್ಮ, ಅವ್ರ ವಿಷಯ ನಮ್ಗೆ ಯಾಕೆ? ಬಾ ಜನ ನೂರಂತಾರ್ರಿ, ಜನ ಮೆಚ್ಚೋಕೆ ಆ ಜನಾರ್ದನ್ ಕೈಲೇ ಆಗಲ್ಲ. ರಾಮನ್ಗೆ ಸ್ವಲ್ಪ ಆದ್ರೆ ಸ್ವಂತ ಬುದ್ಧಿ ಬೇಡ? ಅವನು ರಾಜ ರಾಮ ಕಣೆ, ಜನಗಳ ಮಾತಿನ ಅಭಿಪ್ರಾಯಕ್ಕೆ ಮನ್ನಣೆ ಕೊಡಬೇಕಾದ್ರು. ನೋಡಿ, ಸೀತಾದೇವಿ ಮದುವೆ ಆಗಿದ್ದು ದಶರಥನ್ ಮಗನಾಗಿದ್ದ ರಾಮನ, ಅಯೋಧ್ಯ ರಾಜನಾಗಿದ್ದ ರಾಮನಲ್ಲ. ಈಗೇನಪ್ಪ ಹೇಳ್ತೀಯ ನೀನು? ರಾಮಂದೇ ಸರಿ ಅಂತ. ಸರಿ ಅಂತೆ ಬೇಸ ಅಲ್ಲ. ಗಂಡ ವನವಾಸಕ್ಕೆ ಹೋಗ್ತಾನಲ್ಲ ಅಂತ ತಾನು ನಾರ್ಮಡಿ ಬಿಟ್ಟು ಕಾಡು ಮೇಡೆಲ್ಲ ಅಲ್ದು ಪಡಬಾರ್ದು ಕಷ್ಟಪಟ್ಟ ಆ ಪತಿವ್ರತೆ ನಾವು ಬೆಂಕಿ ಹಾಕಿದ್ದು ಅಲ್ದೆ ಸುಳ್ಳು ಹೇಳಿ ಕಟಕ್ನಾಗೆ ಕಾರ್ ಕಟ್ಟದ್ನಲ್ಲ, ಅದು ತುಂಬುದು ಬಸರಿನ. ಹೇಳಿ, ನಿನಗೇನೈತೆ? ನೀನ್ ಯಾಕೆ ಅಳ್ತೀಯ? ಯಾಕೆ ಅಳ್ತೀಯ ಅಂದ್ರೆ ಹೃದಯ ಇರೋರೆಲ್ಲ ಅಳದೇ ಅಪ್ಪ. ನಮ್ಗೇನ್ ಹೃದಯ ಇಲ್ವೋ ಅವಳನ್ನ ಕೇಳು ಹೇಳ್ತಾರೆ. ನಾನೇನಾದ್ರೂ ಸೀತಾದೇವಿ ಆಗಿದ್ರೆ ಆ ರಾಮನ್ ಸರಿಯಾದ ಪಾಠ ಕಲಿಸ್ತಿದ್ದೆ. ಏನ್ ಪಾಠ ಕಳಿಸ್ತಿದ್ದೋ ಈ ರಾಮಂಗೆ ಕಳಿಸ್ಬಾರೇ? ಆ ಸಿನಿಮಾ ನೋಡ್ತಾ ಇದ್ದೋಗ ಹಾಗೇನು ಸೊರ್ರಾ ಬುಸ್ಸ ಅಂತ ಅಳ್ತಾನೆ ಇದ್ಲು. ಎಷ್ಟೇ ಆಗ್ಲಿ ಹೆಂಗಿರ್ಲು ನೋಡು, ಹೋಗಿ ಸ್ವಲ್ಪ ಸಮಾಧಾನ ಮಾಡು. ನೀನ್ ಹೇಳಿದ್ದೆ ಸರಿ ಅಂತ ಹೇಳು. ಏನ್ ಬಂತಪ್ಪ ಈ ರಾಮನ ಭಜೀತಿ? ಯಾವ ಸಿನಿಮಾಕ್ ಹೋಗಿದ್ರೆ? ಹಾಗಿತ್ತು ಸಿನಿಮಾ? ಅದೇನ್ ಅಲಂಕಾರ, ಅದೇನ್ ಅಲಂಕಾರ, ನಾಯಿ ಸರಿ ಹಾಗೆ ವೇಷ, ಅದೇನ್ ಬಳಕೋದು, ಅದೇನ್ ಬಗ್ಗ್ಯಾರ, ನಾನೆಲ್ಲೂ ಕಾಣ್ಲಿಲ್ಲ. ಅಲ್ಲ, ಒಳಗೆ ಹೊಲಸ ಹೇಗಾಗಿ ಬೀದಿಲಿ ಹೋಗುವಾಗ ಮೈ ಮೇಲೆ ಸೋಗಿಸ್ಕೊಂಡೆ ಹೋಗೋದು? ರಾಮ ಸೀತೆ ನೀನೆ? ಆ ಮನೆ ರಾಮ ಸೀತೆ. ನಾವು ಹೆಂಗಸರು, ನಮಗೂ ಎಷ್ಟು ಆಸೆಗಳಿರುತ್ತವೆ. ನಾವು ಹೆಂಗಸರು, ನಮಗೂ ಎಷ್ಟು ಆಸೆಗಳಿರುತ್ತವೆ. ಆದ್ರೆ ಒಂದಿನ ಒಂದ್ ಕಡೆ ಹೀ ಕತ್ತೆತ್ತಿ ನೋಡ್ತೀವಿಯೇ. ಗಂಡನಾದವನು, ಮಂಗನೋ, ಕಮಂಗಿನೋ, ಬಾಳೆ ನಡೆಸ್ತಿಲ್ವೆ? ನಮ್ಮ ಹಾಗೆ ಹೆಂಗಸರು ಎಲ್ಲಿರ್ತಾರೆ? ನಮ್ಮಂತ ಹೆಂಗಸರು ಇರೋದ್ರಿಂದ ಅಷ್ಟೋ ಎಷ್ಟೋ ಮಳೆ ಬೆಳೆ. ಏ ಪಾಪಿಗಳ, ಪಡಿಸ್ತಿರೋ ಇಲ್ಲ ಪಡ್ಕೋತಿರ್ತಿರೋ? ನಿಮ್ಗೆ ಅಷ್ಟೊಂದು ಅವಸರವಾದ್ರೆ ನಮ್ಮಂತ ಪತಿವ್ರತೆಯನ್ನಂದ್ರೆ ದಾಡಿ ಬೆಳೆಸ್ಕೊಂಡು ತಲೆ ಬಿಟ್ಕೊಂಡು ಒಳ್ಳೆ ಹುಚ್ಚನಾಗ ಆಡ್ತಾ ಇದೀಯಲ್ಲ, ಅವಳಿಗೇನ್ ತಾಳಿ ಕಟ್ಟಿದೀಯನು ನೀನು? ಅಮ್ಮ, ತಾಳಿ ಕಟ್ಟೋದು, ವಾಳ್ಗ ಉಸೋದು, ಊರಿಗೆಲ್ಲ ಡಂಗೂರ ಸಾರಕ್ಕೆ ನಾವಿಬ್ರು ಗಂಡ ಹೆಂಡತಿರಾದ್ರಿ ಅಂತ. ಯಾವತ್ತು ನಮ್ಮಿಬ್ಬರ ಮನಸ್ಸು ಒಂದಾಯ್ತೋ ಅವತ್ತೇ ನಾವಿಬ್ರು ಸತಿಪತಿಗಳಾದ್ವಿ. ನಿನ್ ತಲೆ ಅದೇ ನಿನಗಿಲ್ವಲ್ಲ, ನೀನು ನಗ್ತಾ ಇದೀಯಲ್ಲ ರಾಜಪ್ಪ. ಮತ್ತೇನ್ ಮಾಡ್ಲಕ್ಕ, ಹುಚ್ಚೆಲ್ಲ ಬೆಪ್ಪಲ್ಲ ಶಿವಲೀಲೆ ಅಂತಾರಲ್ಲ, ಹಾಗಾಗಿರಿ ನಿನ್ನ ಮಗನ ಪರಿಸ್ಥಿತಿ. ಆಡಿಸುವಾತ ಬೇಸರ ಮೂಡಿ ಆಟ ಮುಗಿಸಿದ ಸೂತ್ರವ ಹರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ ಕಂಬನಿ ಧಾರೆ ಹರಿಸಲು ನನ್ನ ಜೀವ ಉಳಿಸಿದ, ನನ್ನ ಜೀವ ಉಳಿಸಿದ. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಆಡಿಸಿ ನೋಡು ಬೀಳಿಸಿ ನೋಡು. ಅಕ್ಕ ಶೋಭಾ ಕಾಗದ ಬಂದಿದ್ದಾಳೆ. ಏನ್ ಬಂದಿದ್ದಲ್ಲಿ?
ನಾನಲ್ಲ ನಿನ್ ತಂಗಿ. ಅಲ್ಲ ಗಂಡ ಹೆಂಡತಿ ರಾಘವ್ ಏನೇನೋ ಬರ್ಕೊಂಡಿರ್ತಾರೆ, ಅದನ್ನ ನೀನ್ ಯಾಕೆ ಓದ್ಬೇಕು? ಓದ್ಲಿ ಬಿಡ, ಓದಮ್ಮ, ಜ್ವರ ಓದಮ್ಮ, ನಿನ್ ಗಂಡನ ಸ್ವಲ್ಪ ಕೇಳಿ. ಡಿಯರ್ ಪೇಷಂಟ್, ನಮ್ಮಣ್ಣ ಏನಿಕ್ ಪೇಷಂಟ್ ಅಲ್ಲ. ಅಯ್ಯೋ ಪೆದ್ದಿ, ಪೇಷಂಟ್ ಅಂದ್ರೆ ಲವ್ ಸಿಕ್ ನಿಂದ ನರಳ್ತಿರೋ ರೋಗಿ ಅಂತ ಅರ್ಥ. ಏನ್ ಹೇಳಿ ನಿಮಗ್ ನಾನು, ಕಾಗದ ಬರೀರಿ ಅಂದ್ರೆ ಲವ್ ಕುಶ ಚಿತ್ರದ ಮೇಲೆ ಥೀಸಿಸ್ ಬರಿ ಅಂತ ಅರ್ಥನಾ? ಹೌದೇನಾ? ಅಯ್ಯನ್ ಮಂಕೆ, ಓದು ಓದು ಓದು. ನಿಮ್ ತಂಗಿ ಆ ರಾಮನ ಮೆಚ್ಚಿದ್ರೆ ಎಷ್ಟು ಬಿಟ್ರೆ ಎಷ್ಟು, ಮೇನೇಜರ್ ರಾಮನ್ ಮೆಚ್ಚಿದರಲ್ಲ ಅಷ್ಟು ಸಾಲ್ದೇನು? ನೋಡೋಣ ಇವ್ರಿಗೆ ಏನೇನೋ ಬರ್ತಿದ್ದಾರೆ, ಹಿಂಗೆಲ್ಲ ನೀನ್ ಮಾಡಿಬಿಟ್ಟೆ. ಹತ್ತು ಪುಟದ ಕಾಗದದಲ್ಲಿ ತಂಗಿ ಉಪ್ಪೇರಿ ಮಾಡಿದ್ದು, ತಂಗಿ ಕನಕಾಂಬ್ರದ ಸೀರೆ ಹುಟ್ಟಿದ್ದು, ಅಬ್ಬಬ್ಬಬ್ಬಬ್ಬ ತಲೆ ಚಿಟ್ಟು ಹಿಡಿಸ್ತು, ನಿಮ್ಮ ಮನಸ್ಸನ್ನೆಲ್ಲ ಆಕ್ರಮಿಸಿರುವ ಆ ಪುಣ್ಯವತಿಗೆ ನಿನಗೆ ನೆನಪಿಗಾಗಿ ಈ ಬಡಪಾಯಿಗೆ ಸ್ವಲ್ಪ ಸ್ಥಳ ಉಳಿಸ್ಬೇಕು ಅಂತ ತಿಳಿಸಿ. ತಿಳ್ಕೊಂಡ್ಯಾ? ನಿಮ್ಮ ಆರೋಗ್ಯ ಹೇಗಿದೆ ನಿಂದು ಗೊತ್ತು. ಇತಿ ನಿಮ್ಮ ಶೋಭ, ನಿಮ್ಮ ಶೋಭ. ಅವಳಿಗಿರೋ ಧೈರ್ಯ ನಿನಗಿಲ್ವಲ್ಲ. ಏನಂದ್ರೆ ಏನಂದ್ರು ಏನ್ ಹೇಳ್ತಾ ಏನಂದ್ರೆ ನೋಡಿ, ಇದು ನಿಮ್ಮ ಹತ್ರ ಹೇಳೋ ವಿಷಯ ಅಲ್ಲ, ಇದೆಲ್ಲ ಗುಟ್ಟು. ಓಗ್ ಗುಟ್ಟು ಅಂತ ಗುಟ್ಟು, ಅದ್ ಏನ್ ಹೇಳ ಅಂದ್ರೆ ಗುಟ್ಟು ಅಂತ ಹೇಳಿದ್ಮೇಲೆ ನಿಂಗೇನೆ ಭಜೆ ನಿಂತ್ಕೊಳೆ ಅಲ್ಲಿ ನನ್ನ ಹತ್ರ ಹೇಳಿ ಏನಮ್ಮ. ಅಣ್ಣನ ಹರಕೆ ತಂಗಿಯ ಬಯಕೆ ಈಡೇ ರುಚಿದೆ ತಿಳಿ ಮಂಕೆ, ಈಡೇ ರುಚಿದೆ ತಿಳಿ ಮಂಕೆ. ಮಂಕನ ಮಡದಿ ಮಕ್ಕಳ ತಾಯಿ ಮುನಿದಾಳು ಮಹಾಶಯ ಜೋಕೆ, ಮುನಿದಾಳು ಮಹಾಶಯ ಜೋಕೆ. ಅಣ್ಣನ ಹರಕೆ ತಂಗಿಯ ಬಯಕೆ ಈಡೇ ರುಚಿದೆ ತಿಳಿ ಮಂಕೆ, ಈಡೇ ರುಚಿದೆ ತಿಳಿ ಮಂಕೆ. ತಾಯ್ತನ ಮನ್ನಣೆಗಿಡು ಹಾಕಿಸು ಚಿನ್ನದ ತೋಡು, ತಾಯ್ತನ ಮನ್ನಣೆಗಿಡು ಹಾಕಿಸು ಚಿನ್ನದ ತೋಡು. ತಂದೆಗೆ ಮೂರಡಿ ಕೊಡು ಬಂದಿಸಿ ಗೌರವ ನೀಡು, ತಂದೆಗೆ ಮೂರಡಿ ಕೊಡು ಬಂದಿಸಿ ಗೌರವ ನೀಡು. ಕೋಡು ಮೊಳೆತರೆ ಹಾಕುವೆ ಬರೇ, ಕೋಡು ಮೊಳೆತರೆ ಹಾಕುವೆ ಬರೇ. ಅಯ್ಯಯ್ಯೋ ಬೇಡಯ್ಯ ದಮ್ಮಯ್ಯ, ಹಾ ಅಣ್ಣನ ಹರಕೆ ತಂಗಿಯ ಬಯಕೆ ಈಡೇರುತ್ತಿದೆ ತಿಳಿ ಮಂಕೆ, ಹಾ ಈಡೇರುತ್ತಿದೆ ತಿಳಿ ಮಂಕೆ. ಕಂಬಿಯ ಪೇಟ ಮಾಡಿಸು ಮಂಡಿಗೆ ಊಟ, ಏರಿಸು ಕಂಬಿಯ ಪೇಟ ಮಾಡಿಸು ಮಂಡಿಗೆ ಊಟ. ಬಾಯಲ್ಲಿ ಹಾಸ್ಯ ಚಟಾಕಿ ಕೈಯಲ್ಲಿ ಕಾದ ಸಲಾಕಿ, ಬಾಯಲ್ಲಿ ಹಾಸ್ಯ ಚಟಾಕಿ ಕೈಯಲ್ಲಿ ಕಾದ ಸಲಾಕಿ.
ಅರಿತುಕೊಂಡರೆ ಇರದು ತೊಂದರೆ, ಅರಿತುಕೊಂಡರೆ ಇರದು ತೊಂದರೆ. ಈ ಅಂಕೆ ಈ ಶಂಕೆ ಇನ್ನೇಕೆ, ಅಣ್ಣನ ಹರಕೆ ತಂಗಿಯ ಬಯಕೆ ಈಡೇರುತ್ತಿದೆ ತಿಳಿ ಮಂಕೆ, ಈಡೇರುತ್ತಿದೆ ತಿಳಿ ಮಂಕೆ. ಮಂಕನ ಮಡದಿ ಮಕ್ಕಳ ತಾಯಿ ಮುನಿದಾಳು ಮಹಾಶಯ ಜೋಕೆ, ಮುನಿದಾಳು ಮಹಾಶಯ ಜೋಕೆ. ಅಣ್ಣನ ಹರಕೆ ತಂಗಿಯ ಬಯಕೆ ಈಡೇರುತ್ತಿದೆ ತಿಳಿ ಮಂಕೆ, ಈಡೇರುತ್ತಿದೆ ತಿಳಿ ಮಂಕೆ. ಮೂಟೆ ತಾಗದಂಗೆ ತಾಗ್ಬಿಟ್ಟೆ ಇವನ್ನ. ಯಾವ ಮೂಟೆ ಅಂದಿದ್ದೀನೋ, ನನ್ ಕೋಪ ಬರ್ತ ನೋಡಿ. ಏನಮ್ಮ ಮಾಡ್ತಾ ಇದೀಯಾ? ಇಲ್ಲಿ ನೋಡಿ, ಅಯ್ಯೋ ಏನ್ರಿ ಇದು? ಮಲ್ಲಿಗೆ ದಂಡೆ ತಗೊಂಡ್ ಬಂದ್ರೆ ಇಷ್ಟೊಂದು ಮೊಗ್ಗು ತಂದಿದ್ದೀರಾ? ನೋಡಿದ್ಯಾ, ನಾನ್ ಹೇಳಿದ್ನಮ್ಮ ಇವನಿಗೆ ಎಲ್ಲ ದಂಡೆಗಳು ತಗೊಳ್ಳೋ ಬಿಡಿ ಹೂವ್ಯಾಗ ತಗೋತೀಯ ಅಂತ. ಇಲ್ಲ ನೀನೇ ಮುಕ್ತವಮ್ಮ ನಿಂಗೆ. ನಾ ಹೇಳ್ದ ನಿಮ್ಗೆ ಮುಕ್ ತಗೊಂಡ್ ಬನ್ನಿ ಅಂತ. ಅಲ್ಲಣ್ಣ, ಮನೇಲಿ ಯಾರಾದ್ರೂ ಹೆಣ್ಣು ತಲೆ ಅಂತ ದೊಡ್ಡವ್ರು ಇದ್ದಿದ್ರೆ ನನಗೆ ಮಗ್ಗಿನ ಜಡೆ ಆದ್ರೂ ಆಗ್ತಿದ್ರು. ಈಗ ನಾನು ಏನ್ ಮಾಡ್ಲಿ ಇದನ್ನ? ಅಯ್ಯಯ್ಯೋ, ನಾನ್ ಹಾಕೊಡ್ತೀನಮ್ಮ ನಿಮಗೆ ಮಗ್ಗಿನ ಜಡೆ. ನಮ್ ಸುಧಾ ಚಿಕ್ಕವಳಿದ್ದಾಗ ಕ್ಲೀನ್ ಆಗಿ ತಲೆ ಬಾಚಿ ಮಲ್ಲಿಗೆ ಹೂವಿನ ಜಡೆ ಹಾಕ್ಬಿಟ್ಟೆ ಅಂದ್ರೆ ಎರಡು ಕಣ್ಣು ಸಾಕಾಗ್ತಾ ಇಲ್ಲ. ನೋಡು, ನಾನು ಇದನ್ನ ಮಗ್ಗಿನ ಜಡೆ ಹಾಕದೆ ಅಂದ್ರೆ ನಿನ್ನ ಗಂಡನಿಗೆ ತಲೆ ತಿರುಗಿ ಬಿಡ್ಬೇಕು. ಅಯ್ಯ, ನನ್ನ ಹತ್ರ ಎಂತದ್ದಮ್ಮ ನಾಚಿಕೆ ನಿನಗೆ? ಕೊಡಲಿ ಹೋಗಿ ಒಂದ್ ಚಾಪ ತಗೊಂಬ ತಗೊಂಬನ್ನ, ಹಾಗೆ ಸುಜಿತಾರ ತಗೊಂಬ ತಗೊಂಬರ್ತೇನೆ, ಹಾಗೆ ಒಂದ್ ಪಾತ್ರ ನೀರು ತಗೊಂಬ. ಯಾಕೆ ನಿಂತ್ಕೊಂಡೆ ಅಷ್ಟೇ ತಾನೆ? ಹಾಗೆ ಮತ್ತೆ ಇದು ಯಾವ್ದು? ಅದು ಬೇಡ, ಇಷ್ಟು ಸಾಕು. ಸಾಕಲ್ಲ ಯಾರಪ್ಪ? ರಾಮರಾಯ ಬಂದೆ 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 ಬಂದೆ. ಹೊತ್ತು ಎಲ್ಲಿ ಸುಜಿದಾರ ನೀರು? ಅಯ್ಯೋ ತಂದೆ. ಅಯ್ಯೋ ನಿನ್ನ ಕುತ್ಕಮ್ಮ. ಓ ಚಲುವೆಲ್ಲ ನಂದೆಂದಿತು, ಹೆಣ್ಣು ಹೂವ ಮುಡಿದು ಚಲುವೆ ನಂದಿತು. ರಾಮ ರಾಮ ರಾಮ, ನಾನೆಲ್ಲೋ ಸಿಡ್ಲು ಹೊಡಿತೇನೋ ಅಂತ ತಿಳ್ಕೊಂಡಿದ್ದೆ. ನನ್ನ ಧ್ವನಿ ಆ ತರ ಇದೆ? ಸರಿ ಧ್ವನಿ. ಹಾ, ನೀನ್ ಇನ್ನೊಂದು ಮರ್ತುಬಿಟ್ಟಿದ್ದೆ. ಏನದು? ನಾನ್ ಜ್ಞಾನಿಸ್ಕೊಂಡ್ ತಗೊಂಡಿದ್ದೀನಿ. ನೀನ್ ತರ್ತೀಯ ಅಂತ ನನಗ್ ಗೊತ್ತು. ಛೇ, ಡಿಕಾಷನ್ ರೆಡಿ ಮಾಡಿಟ್ಟಿದ್ದೀನಿ, ಸ್ವಲ್ಪ ಹಾಲು ಬೆಳೆಸ್ಕೊಂಡು ತರ್ತೀರಾ? ಲೇ, ಏನು ಅನ್ಕೊಂಡ್ಬಿಟ್ಟಿಯ ನನ್ನ ನೀನು? ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತೀಯಾಗ ನಾನೇನು ಅಲ್ವೇ? ಹೋಗ್ತಾ ಕೋಗಿಲೆಯ ಗಾನದಲ್ಲಿ. ಇದ್ಯಾವಾಗ ಅಭ್ಯಾಸ ಮಾಡಿದೆ ತಂತಿ ವಾದ್ಯ? ಆಫೀಸ್. ಓಹೋ, ಬಿಡುವಾದಾಗಲೆಲ್ಲ ಇದೇ ಕೆಲಸ ನಿಂದು? ಚೆನ್ನಾಗಿ ಹಾಡ್ತಾನಮ್ಮ ನಿನ್ ಗಂಡ, ಶ್ರುತಿ ಒಂದು ಸೇರಲ್ಲ ಅಷ್ಟೇ. ಹಾಡಿನ ತುಸಿನಲ್ಲೇ ಹೋಗ್ತಾ ಇದಾರೆ. ಕಾಫಿ ಉಪ್ಪಾಗ್ತಾರ ಸಕ್ಕರೆ ಆಗ್ತಾರ ಗೊತ್ತಿಲ್ಲ. ಏನೋ ಒಂದು ಮಾಡ್ತಾನ ಅವ್ನು, ನನಗೆ ಗೊತ್ತು. ರಘು ರಘು, ಯಾವ ಹೆಣ್ಣು ಇಷ್ಟು ಚೆನ್ನಾಗಿ ಹಾಕೋದಿಲ್ವಲ್ಲ ಜಡೆನ? ಸದ್ಯ ನಾನೇ ಹೆಣ್ಣದ ಹಾಕಿ ಕಾಣಿಸ್ಲಿಲ್ವಲ್ಲ ನಿನ್ ಕಣ್ಣಿಗೆ. ಬಸು, ಈ ಮಗ್ಗಿನ ಜಡೆ ಜೊತೆಗೆ ಈ ಒಡವೆ ಈ ಸೀರೆ ಬದಲಾಯಿಸಿದ ಮೇಲಂತೂ ನೋಡಕ್ಕೆ ಎರಡು ಕಣ್ಣು ಸಾಲದು ಕಣೆ. ಇರ್ಲಿಲ್ಲ, ಏನು ಮೊದಲು ನಿಮ್ಮ ಅಣ್ಣ ನಮಸ್ಕಾರ ಮಾಡೆ. ಅಯ್ಯ ಬೇಡಮ್ಮ ಬೇಡಮ್ಮ ಬೇಡಮ್ಮ. ಏನ್ ಸಾಕ್ಷಾತ್ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿಯಾಗಿ ಕಾಣ್ತಾ ಇದೆಯಮ್ಮ ನೀನು. ಇದು ಕೊಡ್ತೀನಿ, ನಾನೊಂದು ಮಾತು ಕೇಳ್ತೀನಿ, ಅದಕ್ಕೆ ಉತ್ತರ ಕೊಡ್ತೀಯ? ಮೆತ್ಕೆ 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 ಅಲ್ಲಿ ಅಂತ ಹೇಳಿ.
ಉತ್ತರ ಕೊಡ್ತಿದ್ದಾನೆ. ನಿನಗೆ ಗಂಡ್ಮಗು ಇಷ್ಟನೋ ಹೆಣ್ಮಗು ಇಷ್ಟನೋ? ನನಗೆ ಗಂಡ್ಮಗು ಇಷ್ಟ. ಗುಡ್. ಅದರಲ್ಲೂ ನಮ್ಮ ಅಣ್ಣನಂತ ಒಬ್ಬ ಮಗನ ನಾನು ತಾಯಾಗ್ಬೇಕು ಅಂತ ತುಂಬಾ ಇಷ್ಟ ನನಗೆ. ವೆರಿ ಗುಡ್ ವಸು, ವೆರಿ ಗುಡ್. ಆದ್ರೂ ರಘು ಅಂತ ನಿಷ್ಕಲ್ಮಶವಾದ ಮನಸ್ಸನೋನು ಲಕ್ಷದಲ್ಲಿ ಒಬ್ಬ ಇರ್ತಾನೋ ಏನು? ಲಕ್ಷದಲ್ಲಿ ಅಂದ್ರೆ ಬಂದೆ ಅಮ್ಮ. ಸುಧಾ, ಏನಿಲ್ಲಪ್ಪ, ಇಲ್ಲೇ ಬೇರೆ ಕತೆ ನಡೀತಾ ಇದೆ. ಗುಡ್ ನೈಟ್. ನಮಸ್ಕಾರ ಮಾಡ್ತೀನಿ ಕಣೆ. ಅವನ್ ಯಾಕೆ ಕರಿಕೆ ಪ್ರತಿ ಸಲನು? ಅದು ಸರಿ, ನೀವೇನ್ ನಿದ್ದೆ ಮಾಡ್ತೀರೋ ಇಲ್ಲ ಹೀಗೆ ಕೂತಿರ್ತೀವಿ? ನಿದ್ರೆ ಮಾಡ್ತೀನಿ, ನಮ್ಗೆ ತುಂಬಾ ನಿದ್ರೆ ಬರ್ತಾ ಇದೆ. ಈ ಕಡೆ ಬನ್ನಿ. ಎತ್ತ ಕಡೆ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಅತ್ತೆಗಿರಿ, ನನ್ನ ಮಗ ಚೋಪನ. ಇದೇನ್ರಿ ಪೋಸು? ಪೋಸ್ ಅಲ್ಲರಿ, ನಿಮ್ಗೇನು ಗೊತ್ತಿಲ್ಲ ನೋಡಿ. ಹೀಗ್ ಮಲಗಿದ್ರೇನೆ ಬೆಳಗ್ಗೆವರೆಗೂ ಮಗ್ಗಿನ ಜಡೆ ಹೀಗೇ ಇರುತ್ತೆ, ಮಾಡೋದೇ ಇಲ್ಲ. ಏನ್ ಬೆಳಗ್ಗೆವರೆಗೂ ನಿಮ್ ಮಗ್ಗಿನ ಜಡೆ ನೋಡ್ತಾ ಕೂತಿರ್ಕೊಂತೀರಾ? ನೀವೇನಾದ್ರೂ ಮಾಡ್ಕೊಳ್ಳಿ. ಸರಿ ಬಿಡು, ನಾನು ಹಾಗೆ ಮಲ್ಕೊಂಡ್ರಾಯ್ತು. ರಾಮಚಂದ್ರ, ನನ್ ತಲೆಗೆ ಸ್ವಲ್ಪ ಜಾಗ ಕೊಡೆ. ಥ್ಯಾಂಕ್ ಯು. ನಿನ್ ಸ್ವಲ್ಪ ಜಾಗ ಕೊಡೆ ಅಂದ್ರೆ ಎಲ್ಲ ಮಲಗಿ ಬಿಟ್ಟಲ್ಲ, ನನ್ ತಲೆಗೆ ಸ್ವಲ್ಪ ಜಾಗ ಕೊಡೆ. ತಗೋ, ನನ್ ತಲೆ ಎಲ್ಲಿಡ್ಲಿ? ನನ್ ತಲೆ ಎಲ್ಲಿ? ಆವತ್ತೆ ನಿನ್ನ ಬಿಸ್ಲು ಸ್ಪರ್ಧೆ ಕೆಲಸದಲ್ಲಿ ಇಟ್ಕೊಂಡಿದ್ದು ನಮ್ ತಪ್ಪು. ನಿನ್ನ ಒಬ್ಬನಿಂದ ಇಡೀ ವರ್ಕರ್ಸ್ ಗುಂಪಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ಏನಂತ ಮಾಡಬಾರ್ದು ಮಾಡಿದ್ದು? ಮತ್ತೆ ಮತ್ತೆ ಕೇಳ್ಬೇಕೆ ನಾ ಹೊಲಸನ್ನ? ನೀನು ಯಾಕೆ ಲೇಡಿ ತಪ್ಪಿ ಸೊಪ್ಪಲೆ ಹೋಗ್ತಿದ್ರೆ ಗಲಾಟಿ ಮಾಡ್ದೆ? ಯಾಕೆ ಅವ್ರು ಕೈ ಹಿಡಿದ್ರೆ? ಎಲ್ಲ ಸುಳ್ಳು, ಯಾರು ನನ್ನ ದ್ವೇಷಕ್ಕೆ ಕತೆ ಕಟ್ಟವ್ರು ಅಷ್ಟೇ. ದ್ವೇಷ ಎಂಥದ್ದೇ ದ್ವೇಷ? ಸುಳ್ಳು ಹೇಳೋರು ನಿಮ್ಮ ಒಬ್ಬನೇ ಹೇಳಬೇಕು, ಎಲ್ಲ ಹೇಳ್ಬೋದು. ಹೇಳೋದನ್ನೆಲ್ಲ ಕೇಳ್ತಾ ಹೋದ್ರೆ ಮನೆಗಳು ಹಾಳಾಗೋಯ್ತವೆ. ಕಾಳಪ್ಪ, ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ. ಹಂಗಾರೆ ನಿಮ್ ಸುತ್ತಲೂ ಹೊಗೆ ಆಡ್ತಾ ಇತ್ತಲ್ಲ, ಬೆಂಕಿ ಅದೇ ಅಂತೀರೇನು? ಏನಂದೆ? ಏನಿಲ್ಲ ಬಿಡಿ. ಒತ್ತದಲ್ಲಿ ಕೈ ಬಿಡೋದು ಯಾಕೆ? ಪ್ರಾಣ ಹೋಯ್ತು ಅನ್ನೋದು ಯಾಕೆ ಹೇಳ್ತೀವಲ್ವ? ನಾನು ಯಾಕೆ ಕೇಳಿ? ಊರೇ ಹೇಳ್ಕೊಂಡು ನಗ್ತಾ ಇದ್ದೆ, ಕಿವಿ ಇದ್ರೆ ಕೇಳ್ಕೊಳ್ಳಿ. ಅದೇನು ಹೇಳ್ತಾ ಇದೆ ಹೇಳು, ಅದಕ್ಕೆ ಉತ್ತರ ನಾನು ಹೇಳ್ತೀನಿ. ಬೇಡ ಬಿಡಿ, ಆ ವಿಷಯ ಗೊತ್ತಾದ್ರೆ ನೀವು ತಲೆ ಎತ್ಕೊಂಡು ಹೋರಾಡಕ್ಕಾಗಕ್ಕಿಲ್ಲ. ಹೇಳ್ತೀವೋ ಇಲ್ಲವೋ ಹೇಳಬೇಕಾ? ನಿಮ್ ಹೆಂಡತಿನೂ ತೋದ ಕೆಲಸ ಮಾಡೋ ರಘುನು ನಿಮ್ ಕಣ್ಣಿಗೆ ಮಣ್ಣೆರ್ಚಿ ಅಣ್ಣ ತಂಗಿ ಅಂತ ನಾಟಕ ಆಡ್ಕೊಂಡು ಮಾಡಬಾರ್ದು ಕೆಲಸ ಮಾಡ್ತಾವ್ರೆ ಅಂತಾರೆ ಊರ್ ಜನ. ನನ್ ಮೇಲೆ ಯಾಕೆ ಎದುರಾಗ್ತೀರ? ನಿಮ್ ಮನೆ ಹುಟ್ಟ ಮಗುನ್ ಕೇಳ್ರಿ, ನಿಮ್ ರಘು ಎಂತಾನು ಅಂತ ಹೇಳಿ ಹೊಡೆದು ಬಡ್ದು ನನ್ ಬಾಯಿ ಮುಚ್ಚಿಸ್ಬೋದು, ಊರ್ ಬಾಯಿ ಮುಚ್ಚಕ್ಕಂತೂ ಆಗಕ್ಕಿಲ್ಲ. ಆಗ್ತಾ ಇದೆ. ರಘು ಇದನ ಇಲ್ವ? ಮನೆಯಿಂದ ಫೋನ್ ಬಂದಿತ್ತು. ಹೋಗ ವಿಪರೀತ ಕೆಲಸ ಮಾಡ್ತೀನಿ, ನಿಮ್ಮ ಮೈ ತುಂಬಾ ಆಯಾಸ ಮಾಡ್ಕೊತೀನಿ. ಏನು ಬಂದಿರ್ತೀನಿ? ಯಾಕಮ್ಮ ಕಣ್ಣು ಚಿಕ್ಕ ಇದೆಯಾ? ಸ್ವಲ್ಪ ಕಂಡ ಅಲ್ಲ, ಒಂದ್ ಸಣ್ಣ ವಿಷಯಕ್ಕೆಲ್ಲ ಇಷ್ಟೊಂದು ಗಾಬರಿ ಪಟ್ಕೋತಿಯಲ್ಲ. ನೀನ್ ನಗ್ತೀಯಮ್ಮ, ನಮ್ ಗಾಬರಿ ಆಗೋಲ್ವ ಮತ್ತೆ? ಅರೆ ನೀನು, ನಾನೇ. ನೀನೇನ್ ಮಾಡ್ತಾ ಇದೆಯಾ ಇಲ್ಲಿ? ನಾನು ಅಡಿಗೆ ಮನೇಲಿ ತಲೆ ಸುತ್ತ ಬಿದ್ಬಿಟ್ಟೆ. ನಿಮ್ಗೆ ಎಷ್ಟ್ ಸಲ ಫೋನ್ ಮಾಡಿದ್ರು ಎಂಗೇಜು ಎಂಗೇಜು, ಆಮೇಲೆ ಅಣ್ಣನಿಗೆ ಫೋನ್ ಮಾಡಿ ಬರ ಹೇಳ್ದೆ. ನಿಮ್ ಅಣ್ಣ ಕೆಲಸ ಮಾಡ್ತಿರೋದು ಸ್ಟೋರ್ಸ್ ನಲ್ಲಿ, ಮನೇಲಲ್ಲ. ಅಲ್ಲ ಕಣ ಮಂಕೆ, ನಿನಗ್ ಫೋನ್ ಮಾಡಿದ್ರೆ ಎಂಗೇಜ್ ಆಗಿ, ನಾನು ಇಲ್ಲಿ ಬರ್ದೆ ಹೋದ್ರೆ ಅವಳು ಗತಿ ಏನಾಗ್ಬೇಕು ಹೇಳು? ಓ, ಮನೇಲೆ ಮ್ಯಾನೇಜರ್ಗಿರಿ ತೋರಿಸ್ತಾ ಇದ್ದೇನೆ ದೊಡ್ಡ ಮನುಷ್ಯ. ಅರೆ ಕಣ್ಣಲ್ಲಿ ನೀರು ಸುರಿತಾ ಇದೆ, ಒರ್ಸ್ಕೊಂಬ.
ಇಲ್ಲಿ ಸ್ವಲ್ಪ ರೆಸ್ಟ್ ತಗೊಂಡು ಹೇಳ್ತೀನಿ, ರೆಸ್ಟ್ ತಗೋ ಬರಲ್ಲ. ಏನಪ್ಪ ಮ್ಯಾನೇಜರ್ ಹೋಗೋಣ. ಎಲ್ಲೋಗಿದ್ರೆ? ತಿರುಗಾಡ್ಕೊಂಡು ಬರಕ್ಕೆ. ಇಷ್ಟೊತ್ನಲ್ಲಿ ತಂಡಿಗಾಳಿಲಿ ಹೊರಗಡೆ ಹೋದ್ರೆ ಮೈ ಯಾತಕ್ಕಾಗುತ್ತೆ ಅಂದ್ರೆ? ಇಲ್ಲಿರೋ ಬಿರುಗಾಳಿಗಿಂತ ಹೊರಗಡೆ ಇರೋ ತಂಡಿಗಾಳಿ ಎಷ್ಟೋ ಹಾಯಾಗಿದೆ. ಯಾಕೆ ಹೀಗೆ ಮಾತನಾಡ್ತಿದ್ದೀರಾ? ಮನಸ್ಸನ್ನು ಹಿಂತಿರೋ ಚಿಂತೆ ಆ ತರ ಮಾತಾಡಿಸ್ತಾ ಇದ್ದೆ. ಇಷ್ಟು ದಿವಸ ಇದ್ದೀರೋ ಚಿಂತೆ ಈಗ ಹ್ಯಾಕ್ ಬಂತು ಹೇಳಿ. ಎಷ್ಟು ದಿವಸ ನಾನು ಕಣ್ಣಿದ್ದು ಕುರುಡ್ನಾಗಿದ್ದೆ, ಬುದ್ಧಿ ಇದ್ದು ಮಂದನಾಗಿದ್ದೆ, ಈಗ ತಾನೇ ಎಲ್ಲ ಅರ್ಥ ಆಗಿದ್ದು. ನೋಡಿ ಯಾಕೆ ಇವತ್ತು ಹುಚ್ಚಾಗ್ತಿದ್ದೀರಾ? ಏನಾಯ್ತು ನಿಮಗೆ? ಹುಚ್ಚಿಡ್ದಿದೆ ಕಣೆ. ಎಲ್ಲೆಲ್ಲೂ ದ್ರೋಹ ತುಂಬಿರೋ ಈ ಜಗತ್ತಲ್ಲಿ ಹೇಗ್ ಬಾಳ್ಬೇಕು ಅನ್ನೋದು ಅರ್ಥ ಆಗದೆ ತಲೆ ಸೆಡಿತಾ ಇದೆ. ಏನಂದ್ರೆ ಆಫೀಸಲ್ಲಿ ಏನಾದ್ರೂ ಜಗಳ ಆಯ್ತಾ? ಇಲ್ಲ ಅಣ್ಣ ಏನಾದ್ರೂ ತಪ್ಪು ಮಾಡ್ಬಿಟ್ನ? ಹೋಗಿ ಕಣಿ ಕಣ. ಇದೆಲ್ಲ ಏನು ಅಂದ್ರೆ ಹೋಗ್ತಾರಾ? ಇನ್ಮೇಲೆ ಹೀಗೇನೆ. ಬೇಡಿ ಬೇಡಿ, ನಾನು ನಿಮ್ ಜೊತೆಲಿ ಇರೋದು ನಿಮ್ಗೆ ಏನಾದ್ರೂ ಬೇಜಾರಾದ್ರೆ ನೀವಿಲ್ಲೇ ಇರಿ. ನಾನು ಎಲ್ಲಿ ಹಾಳಾಗೋಗಿದ್ದೆ? ಬೆಳಗಾಗತ್ತ ತಕ್ಷಣ ಕಾಫಿ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ. ಅಣ್ಣನಿಗೆ ಬೆಟ್ ಕಾಫಿ ಕೊಡೋದಕ್ಕೆ ಶಡ. ಮೊದಲು ಕಟ್ಕೊಂಡು ಗಂಡನ ಋಣ ತೀರಿಸು, ಆಮೇಲೆ ನಿಮ್ಗೆ ಕೊಡ್ದು. ನೀ ತಾನೇ ಮೊದ್ಲು ಅಣ್ಣನಿಗೆ ಕೊಡು ಅಂತ ಆರ್ಡರ್ ಮಾಡಿದ್ದು? ಆಹಾ, ಎಲ್ಲ ನನ್ನ ಆರ್ಡರ್ ನಡೀತಾ ಇದೆ ನೋಡಿ. ಮನೇಲಿ ಕಾಫಿ ಕೊಟ್ಟು ಒತ್ತೊಳಗು. ಎಲ್ಲಿಗೆ ಹಾಗೆ ಹೋಗ್ತಾ ಇದ್ದೀವಿ? ಅಣ್ಣ ಬಿಸಿನೀರು ಕೊಡೋದಕ್ಕೆ. ಮೊದಲು ನನಗೆ ಬಿಸಿನೀರು ಕೊಡು. ಸರಿ ಬನ್ನಿ, ನಿಮ್ದಾದ್ಮೇಲೆ ಅಣ್ಣನ ದಾರಿ. ನಾನು ಈಗಲೇ ಬರೋದಿಲ್ಲ, ಪೇಪರ್ ಹೋಗ್ಬಿಟ್ಟು ಬರ್ತೀನಿ. ಹಾಗೆ ಮಾಡಿ ಅಣ್ಣ. ಬಂದು ಮೊದಲು ನಾನು ಸ್ನಾನ ಮಾಡ್ತೀನಿ ಕೇಳಲಿಲ್ಲ? ಪೇಪರ್ ಓದ್ಬೇಕು ಅಂದ್ರೆ ಅದಕ್ಕೆ ಅಣ್ಣನ ನೀರ್ ಸರಿ ಮಾಡ್ಕೊಳ್ಳೋಣ ಅಂತ ಅಟ್ಕೋಗ್ದೆ. ಅಣ್ಣ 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 ಬೆಳಗಿಂದ ರಾತ್ರಿ ನೋಡ್ಬ ಅಣ್ಣಬೇಕು. ಹೌದಯ್ಯ, ಇರವನ ಬಣ್ಣ ಸತ್ ಬದುಕ್ದವ್ ನೋಡಪ್ಪ ನಾನು, ಆದ್ರಿಂದ ವಾಕ್ಸಲ್ ಇರ್ಬೇಕಾಗ್ತಾನೆ. ಹೌದು, ತಲೆ ಬಾಚ್ತೀಯ, ಸೀರೆ ಉಡಿಸ್ತೀಯ, ಮೊಗ್ಗಿನ ಜನ ಹೇಳ್ತೀಯ, ಬೇಡ ಬೇಡ ಅಂದ್ರೆ ಅಡುಗೆನು ಮಾಡ್ತೀಯ. ನಮ್ಮ ಮನೆ ಇದ್ಮೇಲೆ ನಾವೆಲ್ಲ ಕೆಲಸನೂ ಮಾಡ್ಕೊಳ್ಳೇಬೇಕಪ್ಪ. ಹಾಗಾದ್ರೆ ನೀರು ನೀನೇ ತೊಡ್ಕೋ. ಏನ ದಿಶೆಯ ತೊಡೆ ತೊಡ್ಕೋತೀನಿ. ತೊಡ್ಕೋತಾನೆ ತೊಡ್ಕೋತಾನೆ, ಒಲೆಗೆಲ್ಲ ನೀರ್ ಸುರಿಸಿ ಮನೆಗೆಲ್ಲ ಹೊಗೆ ತುಂಬಿಸ್ತಾನೆ. ಅದೊಂದಾಗುತ್ತೆ, ಏನ್ ಮಾಡ್ಲಿ ಹೇಳು. ಮನೆ ಏನು, ಊರಿಗೆ ಹೊಗೆ ತುಂಬಿಸ್ತಾನೆ. ಏನನ್ನ ಏನ್ ಮಾತಾಡ್ತಿದ್ದಾರೆ ಇವರು? ಏನದ್ ನೀನ್ ಮಾತಾಡ್ತಾ ಇಲ್ಲ, ಏನ್ ಹುಡುಗ ಹೋಗಿ ತುಂಬಿಸಿದ್ದು ನಾನು? ಓಹೋ, ಹೀಗಿರ್ಬೇಕಮ್ಮ ಅವನ ಅಭಿಪ್ರಾಯ. ಮನೆ ಯಜಮಾನಿಗಿಂತ ಮೊದಲು ವಾಚ್ಮ್ಯಾನ್ ಆಗಿ ಸ್ನಾನ ಮಾಡ್ಬೇಕು. ಅಲ್ಲನೇ, ಯಾಕೆ ಇವತ್ತು ಒಂಥರ ಸಿಡ್ತುಕೊಂಡಿದ್ದಾನಲ್ಲ? ಜಗಳ ಹೇಳಕ್ಕಾದ್ರೆ ರಾತ್ರಿ ಇಲ್ಲ ಹೋಗ್ಲಿ ಬಿಡಮ್ಮ, ಅವನ್ ಹ್ಯಾಗೆ ಸಂತೋಷವ ಹಾಗೆ ನಡ್ಕೊ. ಮನೆಯಿಂದ ಮೇಲೆ ಒಂದು ಹೆಚ್ಚು ಕಮ್ಮಿ ಇದ್ದೇ ಇರುತ್ತೆ. ಹೋಗು ಸ್ನಾನಕ್ಕೆ ನೀರು ತೊಡ್ಕೊಡಾಕ್ನಿ. ಬಾಪ ಸಿಂಗ್ಲಿಕ್ಕ ಸ್ನಾನ ಮಾಡು. ಹೌದಯ್ಯ, ಇರೋನ ಬಣ್ಣ ನೋಡಪ್ಪ, ಸತ್ ಬದುಕ್ತಾನಲ್ವ ನಾನು, ಅದ್ರಿಂದ ವಾಚಲ್ಲಿ ಇರ್ಬೇಕಂತಾನ ಆಕೆಗೆ. ನಿಮ್ ಹೆಂಡತಿನೂ ತೋದಲ್ ಕೆಲಸ ಮಾಡೋ ರಘುನು, ನಿಮ್ ಕಣ್ಣಿಗೆ ಮಣ್ಣಿರ್ಚಿ ಅಣ್ಣ ತಂಗಿ ಅಂತ ನಾಟಕ ಆಡ್ಕೊಂಡು ಮಾಡಬಾರ್ದು ಕೆಲಸ ಮಾಡ್ತಾವ್ರೆ ಅಂತಾರೆ ಮೂರ್ ಜನ. ಹ್ಮ್
ರಘುನ. ಯಾರು? ಯಾರು? ರಾಮನ? ಏನೇ? ಏನಿಲ್ಲ ಏನಿಲ್ಲ. ಹಲೋ ಹಲೋ ಹಲೋ. ಬರಬಾರ್ದಾಗಿತ್ತೇನು? ಚೇಚೆ, ಅದೆಂತ ಮಾತು ಕೇಳ್ತೀರ? ಸುಮ್ಮನೆ ಕೇಳ್ದೆ ಅಷ್ಟೇ. ಮುಗ್ದೋಯ್ತು. ಮುಗ್ದೋಯ್ತ? ನಾನು ಈಗ ತಾನೇ ಪ್ರಾರಂಭ ಆಗಿದೆ ಅಂತಿದ್ದೆ. ಮುಗ್ದೋಯ್ತು. ಯಾಕೆ ತಲೆ ನೋಡ್ತಾ ಇದೆಯೇನು? ಸ್ವಲ್ಪ ಇಲ್ಲಿ ಬಿಸಿ ಬಿಸಿ ಕಾಫಿ ತಗೊಂಡು ಬರ್ತೀನಿ. ಹಾಲೆ ಹುಡ್ದೋಗಿದೆ ಅಂದ್ರೆ? ಹಾಲೆ ಹೊಡೆದೋಗಿದೆಯಾ? ಇನ್ನೇನು ಉಪಯೋಗ? ಚೆಲ್ ಬಿಡು. ಈ ಗಂಡಸ್ರೆ ಇಷ್ಟೇ ನೋಡಿ, ಬೆಲೆನೆ ಗೊತ್ತಾಗೋದಿಲ್ಲ. ಹಾಲು ಹೊಡೆದೋಯ್ತು ಅಂತ ಯಾರಾದ್ರೂ ಬೀದಿಗೆ ಚೆಲ್ತಾರಾ? ಅದನ್ನೇ ಕಡಿದು ಮಜ್ಜಿಗೆ ಮಾಡಿ ಉಪ್ಪು ಕರಿವಿ ಹಾಕಿದ್ರೆ ಏನು ಗೊತ್ತಾಗೋದಿಲ್ಲ. ನಿಜ, ನಮ್ಮನೆ ಹಾಲು ಹೊಡೀತು ಅಂತ ಬೀದಿಗೆ ಬಿಸಾಕಿ ಬೆಕ್ಕು ನಾಯಿ ನೆಕ್ಕೋ ಹಾಗೆ ಯಾಕೆ ಮಾಡಬೇಕು? ಉಪಯೋಗಿಸದೆ ಹೋದ್ರು ಪರವಾಗಿಲ್ಲ, ನೀ ಹೇಳ್ದಾಗೆ ಮಾಡು. ವಿಷಯ ಏನಾದ್ರೂ ಗೊತ್ತಾಗಿರುತ್ತೆ. ನೀವೇನ್ ಹೇಳ್ತಿದ್ದೀರಾ? ಈಗ ಏನ್ ಹೇಳಿ ಏನ್ ಪ್ರಯೋಜನ? ಹಾಲು ಹೀಗಾಗಕ್ ಮುಂಚೆ ಎಚ್ಚರಿಕೆ ತಗೋಬೇಕಾಗಿತ್ತು. ಒಳ್ಳೆ ಪಾತ್ರೆನೇ ಹಾಕಿಟ್ಟಿದೆ. ಪಾತ್ರೆ ಏನ್ ಮಾಡುತ್ತೆ? ಯಾವ ಜಾತಿ ಹಸು ಕರೆದ ಹಾಲೋ ಏನೋ. ನೀವ್ ಯಾಕೋ ಈಚೀಚೆಗೆ ಒಂಥರ, ನಿಮ್ ಮಾತು ಕತೆ ರೀತಿ ನೀತಿ ಒಂದು ಅರ್ಥವಾಗ್ತಿಲ್ಲ. ಹಾಗೆ ಅಸಹ್ಯವಾದನ್ನ ಬಿಚ್ಚಿ ಕೆದಕಬಾರದು ಅಂತ. ನೋಡಿ, ಒಳಗೇನೋ ಇಟ್ಕೊಂಡು ಹೀಗ್ ಚುಚ್ಚಿ ಮಾತಾಡ್ಬೇಡಿ. ಮನಸ್ಸಿನಲ್ಲಿ ಏನಿದೆ ಅಂತ ನನ್ನ ಹತ್ರ ಹೇಳಿ, ಮನಸ್ಸು ನಿರಾಳ ಮಾಡ್ಕೊಳ್ಳಿ. ನಿನಗ್ ಬೇಕಾದ ಹಾಗೆ ನೀನಿದ್ಯಾ, ನನಗ್ ಬೇಕಾದ ಹಾಗೆ ನಾನಿರ್ತೀನಿ. ಯಾಕೆ ಏನು ಅಂತ ಚರ್ಚೆ ಮಾಡೋದೇ ಬೇಡ. ಯಾಕೆ ಅಂದ್ರೆ ಗೋಪವಾಗಿರೋ ಜೇನುಗೂಡ ಕಲ್ಲೆಸೋದು ಅಪಾಯ ನೋಡು. ಏನ್ರಿ ಇದು? ಕೈ ಹಿಡಿದು ಹೆಂಡತಿ ಇದ್ರೆ ಮಾತಾಡೋ ರೀತಿನ ಇದು? ಕೈ ಹಿಡಿದವಳು ಹೆಂಡತಿ ಆಗುಳಿದ್ರೆ ತಾನೇ ಆ ಮಾತು? ಏನಂದ್ರೆ ಹಾಗಾದ್ರೆ ನಾನೇನಾಗಿದ್ದೀನಿ? ಈ ಪ್ರಶ್ನೆ ನಾಳೆ ಬಿಟ್ಟು ಅದು ನಿನ್ ಮಗುನ್ ಕೇಳು. ಯಾಕೆ ಯಾಕೆ ಅದು ನಿಮ್ಮ ಮಗುನ ಅಲ್ವೇನು? ಅಲ್ಲದೆ ಇರೋದನ್ನು ಹೌದು ಅನ್ನೋ ಅಭ್ಯಾಸ ನನಗಿಲ್ಲ. ನೀವು ಈ ರೀತಿ ಮಾತಾಡ್ತಿದ್ದೀರಾ? ನಾನ್ ಮಾತ್ರ ಅಲ್ಲ ಕಣೆ, ಊರೇ ಅಂತ ಇದೆ. ಸಂಸಾರ ನಡೆಸಿದ ಹೆಂಡತಿ ನಡೆದಲ್ಲಿ ಇವತ್ತು ಇವತ್ತು ಸಂದೇಹ ಪಡುವಷ್ಟು ನೀಚತನ ಕೇಳಿದ್ದ ನಿಮ್ ಮನಸ್ಸು? ನೀಚತನ ಕೇಳ್ತಿದ್ದು ನನ್ನ ಮನಸ್ಸಲ್ಲ, ನಿನ್ ಗೃಹಿಣಿ ಅಂತ ನಿನಗೆ ಗೌರವ ಕೊಟ್ಟೆ, ಗೆಳೆಯ ಅಂತ ಒಂದು ಜಾಗ ಕೊಟ್ಟೆ, ಅದಕ್ಕೆ ಅಣ್ಣ ಅಣ್ಣ ಅಂತ ನನ್ನ ಕಣ್ಣಿಗೆ ಸುಳ್ಳ ಬಳಗಿಲ್ಲ. ನಿಮ್ಮಿಬ್ಬರ ಪ್ರಣಯದ ಫಲಕ್ಕೆ ನನ್ನನ್ನ ತಂದೆ ಅಂತ ಹೊಣೆ ಮಾಡಿ ತೋರಿಸ್ತಾ ಮದುವೆ ಮಾಡಿದ ಗಂಡನಿಗೆ ದ್ರೋಹ ಮಾಡಿದ್ಯಲ್ಲ. ದ್ರೋಹ? ನಿಜ, ನಾನು ನಿಮ್ಗೆ ದ್ರೋಹ ಮಾಡಿಬಿಟ್ಟೆ, ನಾನು ನಿಮ್ಗೆ ದ್ರೋಹ ಮಾಡಿಬಿಟ್ಟೆ. ನೀವು ನೀವು ನನ್ನ ಉದ್ಧಾರ ಮಾಡಕ್ ಬಂದಿರೋ ದೇವ್ರು ಅಂತ ತಿಳ್ಕೊಂಡು ನಾನು ನಾನೇ ವಂಚನೆ ಮಾಡ್ಕೊಂಡೆ. ಅಲ್ಲ ಅಲ್ಲ, ಖಂಡಿತ ಅಲ್ಲ. ಮನಸ್ಸಿನ
ಆಗಿದ್ದೇನೋ ಕೈ ಮಾಡು. ನಾಚಿಕೆ ಆಗಲ್ಲ ನಿನಗೆ? ನನ್ನ ಇಷ್ಟ ಕಣ, ನಾ ಬೇಕಾದ್ ಮಾಡ್ತೀನಿ. ನೀನ್ ಯಾರು ಕೇಳಕ್ಕೆ? ಹೌದು, ನೀನ್ ಯಾರು? ನಾನ್ ಯಾರ? ಇಷ್ಟು ಬೇಗ ಮರೆತು ಬಿಟ್ಟಿಯ ರಾಮಣ್ಣ? ಸತ್ತೋಗ್ತಾ ಇದ್ದ ನನ್ನ ಗಂಡ ಹೆಂಡತಿ ಇಬ್ರು ಸೇರಿ ಬದುಕಿಸ್ಕೊಂಡ್ರಲ್ರು, ಇವತ್ ಕೇಳ್ತಾ ಇದ್ದ ನನ್ನ ಯಾರು ಅಂತ ಗೊತ್ತಿಲ್ಲ? ಗೊತ್ತಿದೆ, ಚೆನ್ನಾಗಿ ಗೊತ್ತಿದೆ. ಗೊತ್ತಿದ್ದ ಅವಳ ಮೇಲೆ ಕೈ ಮಾಡ್ಬಿಟ್ಟಿಯ ನೀನು? ತಾಳಿ ಕಟ್ಟಿದ್ರು ಕಾ ಹಕ್ಕು ಇಲ್ಲ. ತಾಳಿ ಕಟ್ಟಿಬಿಟ್ಟ ತಕ್ಷಣ ಅವಳನ್ನೇ ನಿನ್ನ ಮನೆ ಕೊಟ್ಟಿಗೆನಲ್ಲಿ ಕಟ್ಟಿರೋ ದನ ಅಂತ ತಿಳ್ಕೊಂಡ್ಬಿಟ್ಟಿಯ? ಛೇ, ಎಲ್ಲಾದ್ರೂ ಒಟ್ಟೆ ದನಾದ್ರೂ ಹುಲ್ ತಿಂದು ಅಮೃತ ಕೊಡುತ್ತೆ, ಇವಳು ಹಾಗೆ ಅನ್ನ ತಿಂದು ವಿಷ ಕಟ್ಟದ. ನಿಮಿಷ ಸಾಕು. ಏನೋ ಇದೆಲ್ಲ, ಏನೋ ಗಂಡ ಹೆಂಡ್ರ ಜಗಳ ಇವತ್ತಲ್ಲ ನಾಳೆ ಹೊರ ಹೋಗುತ್ತೆ ಅಂದ್ರೆ ದಿನೇ ದಿನೇ ಹೆಚ್ಚಾಗ್ತಾ ಇದೆಯಲ್ಲ. ಏನಮ್ಮ ಸುಧಾ ಇದೆಲ್ಲ, ಯಾಕಮ್ಮ ಇಬ್ರು ಹೀಗೆ ಕಾದಾಡ್ತಾ ಇದ್ದೀರಿ? ಅವರಿಗೆ ಅವರಿಗೆ ಬುದ್ಧಿ ಸಿಗುತ್ತಲ್ಲ ಅದಕ್ಕೆ. ಏನಂದೇ? ಸ್ವಲ್ಪ ಸುಮ್ಮನೆ ಇರು ಸುಧಾ. ನೋಡಿ, ನೀವಿಬ್ರು ಸ್ವಲ್ಪ ಸಮಾಧಾನ ತಂದ್ಕೊಳ್ಳಿ. ಮತ್ತೆ ಇವತ್ ಯಾಕೋ ಗಳಿಗೆ ಚೆನ್ನಾಗಿಲ್ಲ ಅಂತ ಕಾಣುತ್ತೆ. ಗಳಿಗೆ ಚೆನ್ನಾಗಿಲ್ಲದೆ ಇರೋದು ಇವತ್ತಲ್ಲ, ನೀನಿ ಮನೆ ಕಾಲಿಟ್ಟಾಗಿದ್ದ. ನೋಡಿ, ನೀವ್ ನನ್ ಏನ್ ಬೇಕಾದ್ರೆ ಅನ್ನಿ ಬೈರಿ, ನನ್ ಮೇಲೆ ನಿಮ್ಗೆ ಅಧಿಕಾರ ಇದೆ. ನಮ್ಮ ಮಣ್ಣಲ್ಲಿ ನೀವ್ ಏನಾದ್ರು ಅಂದ್ರೆ ಅನ್ಲಿ ಬಿಡಮ್ಮ, ಅನ್ಲಿ ಬಿಡಮ್ಮ. ನನ್ನ ಸಲಗೆ ಅವನಗಲ್ದೆ ಬೇರೆ ಯಾರು? ಅಯ್ಯೋ ಅಣ್ಣ, ಕಳಂಕನೇ ಇದ್ರ ಮನ್ಸದಿಂದು. ಅದಕ್ಕೆ ಈ ಸೂಕ್ಷ್ಮ ಒಂದು ಅರ್ಥ ಆಗ್ತಿಲ್ಲ. ಇವ್ರಂತಿದಾರಣ್ಣ, ಇವ್ರಂತಿದಾರೆ ನನ್ನ. ಏನಂದ? ಅವ್ರನ್ನ ಕೇಳೋಣ. ಏನದು? ಅಲ್ಲ, ನಿನ್ನ ಕಣ ಕೇಳ್ತಾ ಇರೋದು ಏನಂತೆ? ಬೇಯ್ತಾರ ಹೃದಯನ ಪ್ರಶ್ನೆ ಕೇಳಿ ಮತ್ತೆ ಮತ್ತೆ ಕೆದಕ್ಬೇಡ. ಯಾಕೋ ಯಾಕೋ ಹೀಗೆ ಹುಚ್ಚುಚ್ಚಾಗಾಡ್ತಾ ಇದ್ದಿ? ನಿನಗೇನೋ ಕಮ್ಮಿ ಆಗಿರೋದು? ಎಷ್ಟು ಜನ್ಮಗಳ ತಪಸ್ಸಿನ ಫಲಾನೋ ಏನೋ, ಇಂಥ ಭಾಗ್ಯ ನಿಂದಾಗಿದೆ. ಗೌರವಾದ ಅಧಿಕಾರ, ಕೈ ತುಂಬ ಸಂಬಳ, ಸೊಗಸಾದ ಮನೆ, ಬಂಗಾರದಂತಹ ಹೆಂಡತಿ. ಬಂಗಾರದಂತಹ ಹೆಂಡತಿ, ಹೆಂಡತಿ ಬಂಗಾರ ಆಗಿರೋದ್ರಿಂದಲೇ ಕಂಡವ್ರು ಪಾಲಾಗ್ತಾರೆ. ಏನು ಏನೋ ಅದು, ನಾನಿನ್ನು ಕುರುಣಾಗಿಲ್ಲ. ನೀವ್ ಆಡ್ತಿರೋ ಕಣ್ಣ ಮುಚ್ಚಾಲೆ ಆಟ, ನೀವು ಮಾಡ್ತಿರೋ ದ್ರೋಹ ಎಲ್ಲ ನನಗೆ ಅರ್ಥವಾಗಿದೆ. ಏನಂತೆ ಏನಂತೆ ನೀನು? ನಾನ್ ನಿನ್ನ ದ್ರೋಹ ಮಾಡ್ತಾ ಇದ್ದೀನ? ನಿನ್ನಲ್ಲೇ ಪ್ರಾಣ ಇಟ್ಟುಕೊಂಡ್ರೆ ನನ್ನನ್ನು ಇಂಥ ಮಾತಂತ ಇದೀಯ ನೀನು? ನನ್ನಲ್ಲೇ ಪ್ರಾಣ? ನನ್ನಲ್ಲೇ ಪ್ರಾಣ? ನನ್ನಲ್ಲ ನಿನ್ ಪ್ರಾಣ ಇರೋದು, ನನ್ನಲ್ಲ ನಿನ್ ಪ್ರಾಣ ಇರೋದು, ನಿನ್ನ ಪ್ರಾಣ ಇರೋದು ಅವಳ ಮೇಲೆ, ಪಟ್ಟಲ್ಲಿರೋ ನಿನ್ನ ಬಾಬುವ ಪಾಲದ ಮೇಲೆ. ನೀನಿಂಥ ಮಾತಾಡಿದ್ಯ, ನಿನ್ನ ಬಾಯಿನಲ್ಲಿಂಥ ಮಾತು ಕೇಳಿದ್ನ ನಾನು. ಹಾಗಾದ್ರೆ ನಿನ್ನ ದೃಷ್ಟಿಗೆ ತಾಯಿ ಮಗ ಅಣ್ಣ ತಂಗಿ ಇಂಥ ಪವಿತ್ರವಾದ ಬಾಂಧವ್ಯದಲ್ಲಿ ಅಷ್ಟೊಂದು ಕಲ್ಮಶ ಕಾಣಿಸ್ತೀನಿ ನಿನಗೆ? ಆ ವಾತ್ಸಲ್ಯಕ್ಕೆ ಬೆಲೆ ನಿಲ್ವೆ? ಹಾಗಾದ್ರೆ ಆವತ್ತು ಆವತ್ತು ನನ್ನ ತಂಗಿ ಸತ್ತಾಗ ಅವಳ ಜೊತೆಲೇ ಹೋಗ್ಬೇಕಾಗಿದ್ದು, ನನ್ನ ಉಳಿಸಿದ್ದು ಯಾಕೆ? ಯಾಕೆ ಉಳಿಸಿದ್ದು? ಓಹೋ, ಇಷ್ಟೊಂದು ದೊಡ್ಡ ಗೌರವದ ಹೊರೆ ನನ್ನ ಮೇಲೆ ಹೊರಿಸೋದಕ್ಕ? ತಾಯಿ ಗಂಡ ಅನ್ನೋ ಕಿರೀಟ ನನ್ನ ತಲೆ ಮೇಲಿಡೋದಕ್ಕೆ? ರಾಮಣ್ಣ, ಸಾರ್ಥಕವಾಯ್ತಪ್ಪ, ಸಾರ್ಥಕವಾಯ್ತಪ್ಪ. ಇಷ್ಟು ದಿವಸ ನಿನ್ನ ಸ್ನೇಹಿತ ಅಂತ ನಂಬ್ಕೊಂಡಿದ್ದಕ್ಕೆ ಸರಿಯಾದ ಪ್ರತಿಫಲ ಕೊಟ್ಟೆ ನೀ ನನಗೆ. ರಾಮಣ್ಣ, ನಿಜವಾಗಿಯೂ ನನ್ನ ತಂಗಿ ಆವತ್ತು ಸಾಯಲಿಲ್ಲ, ಆವತ್ತು ಸಾಯಲಿಲ್ಲ, ಇವತ್ತು ಸತ್ತೋದ್ದು. ಅವ್ರ ಜೊತೆ ಅರಣ್ಯನು ನೆಡೆದು ಬಿದ್ದು ಹೋದ ಅಂತ ತಿಳ್ಕೋ. ನಿನ್ನನ್ನು ಸಮಾಧಾನ ಮಾಡೋ ಶಕ್ತಿ ನನಗಿಲ್ಲಮ್ಮ, ಆ ಶಕ್ತಿ ಒಡಗೋಗ್ಬಿಟ್ಟಿದೆ ಅಮ್ಮ. ದೇವರು ದೇವರು ನಿನ್ನ ಬಾಳನ್ನು ಬೆಳಗಿಸಿ, ದೇವರು ನಿನ್ನ ಬಾಳನ್ನು ಬೆಳಗಿಸಿ.
ಎಲ್ಲಿಗೆ ಹೋಗ್ತಾ ಇದೆಯಾ? ನಿಮ್ಗೆ ಹೇಳ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಊರೆಲ್ಲ ನಡ್ತಿರೋದು ಸಾಕು, ಒಳಗೆ ನಡಿ. ನಿಮ್ಗೂ ನಿಮ್ಮ ಊರ್ಗೂ ಹೆದರ್ಕೊಂಡು ಬಾಳೋದಕ್ಕೆ ನನಗೆ ಗೊತ್ತಿಲ್ಲ. ಬಿಡಿ ನನ್ ಕೈನ. ಯಾವತ್ ನೀವು ಸತ್ಯನ ಅರ್ಥ ಮಾಡಿಕೊಂಡು ನಿಮ್ ತಪ್ಪನ್ನ ನೀವು ತಿಳ್ಕೊಂಡು ನಮ್ಮ ಅಣ್ಣನ ಹತ್ರ ಬಂದು ಕ್ಷಮಾಪಣೆ ಕೇಳ್ತಿರೋ ಅವತ್ ನನ್ನ ಮುಟ್ಟೆ. ಸತ್ಯ ಸುಂದರ ಮುಳ್ಳನ್ನು ಬೆಸೆದೆ ತಾವರೆ ಹೂವನ್ನು ಕೆಸರಲಿ ಎಸೆದೆ ಒಲವಿನ ನನ್ನ ಸೋದರಿಯ ಎಂದೆಂದಿಗೂ ಮರೆ ಮಾಡಿದೆಯ ಎಂದೆಂದಿಗೂ ಮರೆ ಮಾಡಿದೆಯ ಈ ಲೋಕವೆಲ್ಲ ನೀನೇಗಿರುವ ಮಂದಿರ ನಾ ಕಾಣುತ್ತಿರುವ ನೋಟವೆಲ್ಲ ಸತ್ಯ ಸುಂದರ ನೀಲಿಯ ಬಾನಲಿ ಕಪ್ಪನೆ ಮುಗಿಲು ತಂಗಿಯ ಬಾಳಲಿ ಭೀಕದ ಸಿಡಿಲು ಎದೆಯನ್ನು ಬಿರಿಯುವ ಮಾತಿನಲ್ಲಿ ವಿಷವನ್ನು ಕುಡಿಸಿದೆ ನನಗಿಲ್ಲಿ ವಿಷವನ್ನು ಕುಡಿಸಿದೆ ನನಗಿಲ್ಲಿ ಈ ಲೋಕವೆಲ್ಲ ನೀನೇಗಿರುವ ಪೂಜಾ ಮಂದಿರ ನಾ ಕಾಣುತ್ತಿರುವ ನೋಟವೆಲ್ಲ ಘೋರ ಭೀಕರ ಈ ಲೋಕವೆಲ್ಲ ನೀನೇಗಿರುವ ಪೂಜಾ ಮಂದಿರ ನಾ ಕಾಣುತ್ತಿರುವ ನೋಟವೆಲ್ಲ ಘೋರ ಭೀಕರ ನಾಲ್ಕು ದಿನ ನಾನು ದೂರ ಹೋಗಿ ಬರೋದ್ರೊಳಗೆ ಇಲ್ಲಿ ಇಷ್ಟೊಂದು ಅನ್ಯಾಯ ಆಗಿರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಾರಾಯಣ ನಾರಾಯಣ, ಈಚಿಲ್ ಮರದ ಕೆಳಗ್ ಮದ್ಗೆ ಕುಡಿದ್ರು ಹೆಂಡ ಅಂತ ತಾನೇ ಅಂತಾರೆ. ಇದು ಲೋಕ ತಾಯಿ, ಪ್ರಪಂಚ ಮೆಚ್ಚೋ ಹಾಗೆ ನಡ್ಕೋಬೇಕಾದ್ದು ನಮ್ಮ ಹೊಣೆ. ಲೋಕ ಮೆಚ್ಚೋಕೆ ಲೋಕನಾಥನ ಕೈಯಲ್ಲೇ ಸಾಧ್ಯ ಇಲ್ಲ. ನಮ್ ನಮ್ ಮನಸಾಕ್ಷಿಗೆ ತಕ್ಕ ಹಾಗೆ ನಾವು ನಡ್ಕೊಂಡ್ರೆ ಸಾಕು. ಹಾಗಂದ್ರೆ ಹೇಗಮ್ಮ, ಹತ್ತು ಜನರ ನಡುವೆ ಬಾಳವಾಗ ರೀತಿ ನೀತಿ ಅಂತ ಅನುಸರಿಸ್ಬಿಡುವೆ? ರೀತಿ ನೀತಿಗೋಸ್ಕರ ಮನುಷ್ಯ ಅಲ್ಲ ಅತ್ತೆ, ಮನುಷ್ಯನಿಗೋಸ್ಕರ ರೀತಿ ನೀತಿ. ಸಾಲ್ರೈಟ್, ಆದ್ರೆ ಸಮಾಜ ಇಂಥ ಮಾತನ್ನು ಒಪ್ಪೋದಿಲ್ಲಮ್ಮ. ಸಮಾಜ ಗಂಡ ಮನೆ ಒಳಗೆ ಹೆಂಡತಿನ ಗರಗಸದಿಂದ ಕುಯ್ದ್ರು ಕುರುಡಾಗಿ ಕೂತಿರುತ್ತೆ, ಚಿತ್ರಹಿಂಸೆ ಮಾಡಿದ್ರು ಮೂಕಾಗಿರುತ್ತೆ. ಹೆಣ್ಣು ಒಳಗಿರೋ ನರಕ ಯಾತನೆಯನ್ನು ಸಹಿಸಲಾರದೆ ನೊಂದು ಬೆಂದು ಮನಸ್ಸನ್ನ ಕಲ್ ಮಾಡ್ಕೊಂಡು ಹೊರಗೆ ಬಂದ್ರೆ ಗಂಡನ್ ಬಿಟ್ಟವಳು ಅಂತ ನಗುತ್ತೆ. ಇದೇ ತಾನೇ ಸಮಾಜ? ಇಟ್ಸ್ ಆಲ್ ರೈಟ್ ಶೋಭಾ, ಹಾಗಂತ ಸಮಾಜನ ದೂಷಣೆ ಮಾಡೋಕಾಗತ್ತೆ? ಸಮಾಜ ಅಂದ್ರೆ ಯಾವ್ದಪ್ಪ? ನಮ್ಮಂತ ನಿಮ್ಮಂತ ವ್ಯಕ್ತಿಗಳಿಂದ ತಾನೇ ಅದು. ಹೌದು, ನಾವೆಲ್ಲ ಒಂದಾಗಿ ನ್ಯಾಯ ಹಿಡಿದು ನಿಂತರೆ ಸಮಾಜದ ಮುಖಾನೇ ಬದಲಾಯಿಸುತ್ತೆಪ್ಪ. ನಿಜ ಶೋಭಾ, ನಿನ್ನ ಮಾತು ಅಕ್ಷರಕ್ಕ ನಿಜ. ಈಗ ಹೇಳಿ, ರಘು ಸಲಿಗೆಯಿಂದ ವಸದ ಜೊತೆ ನಡ್ಕೊಂಡಿದ್ದು ತಪ್ಪೇನು? ಖಂಡಿತ ಅಲ್ಲ. ಹಾಗಾದ್ರೆ ಅವರಿಬ್ಬರ ಮೇಲೆ ಬಂದ್ರು ಅಪವಾದ? ಅನ್ಯಾಯ,
ಅಷ್ಟು ಸಾಕು. ಹನುಮಂತ ಹನುಮಂತ, ಈಗ ರಘು ಎಲ್ಲಿದ್ದಾರೆ? ಮನೆಯಲ್ಲಿದ್ದಾನೆ. ಹೇಗಿದ್ದಾನ? ಪರದೇಶಿ ಆಗಿದ್ದಾನೆ. ಏನ್ ಮಾಡ್ತಿದ್ದಾನ? ಕೊರಗಿ ಕೊರಗಿ ಕೃಷಿ ಹಾಕ್ತಿದ್ದಾನೆ. ಸಾಕ? ಇನ್ನು ಡೀಟೇಲ್ಸ್ ಬೇಕಾ? ಸಾಕು. ಗೋ, ಯು ಕ್ಯಾನ್ ಗೋ. ಡಾಕ್ಟ್ರು ಯಾವಾಗ ಬಂದ್ರಿ? ಇವತ್ತೆ. ಹೇಗಿದ್ರಿ ಡಾಕ್ಟ್ರು? ನನಗೇನಾಗಿದೆ? ಚೆನ್ನಾಗೇ ಇದೆ ರಘು. ಮತ್ತೆ ನಾನು ಊರಿಂದ ಬರೋ ಹೊತ್ತಿಗೆ ಮೊದಲು ಹಾಗೆ ನಗನಗುತ್ತಾ ಆನಂದವಾಗಿರೋ ನಿಮ್ಮ ಮುಖ ನೋಡ್ಬೇಕು ಅಂತ ನಾನೆಷ್ಟು ಆಸೆಯಾಗಿದ್ದೆ. ನನ್ನ ಆನಂದ ಸಂತೋಷ ಎಲ್ಲ ನನ್ನ ತಂಗಿ ಜೊತೆನಲ್ಲೇ ಹೊರಟೋಯ್ತು ಡಾಕ್ಟ್ರೆ. ಇಷ್ಟು ಚಿಕಿತ್ಸೆಗೆ ಅವಕಾಶ ಕೊಡಬೇಡಿ. ನಮ್ಮ ಭಾವನೆಗಳು ಪವಿತ್ರವಾಗಿರುವಾಗ ಅವರಿವ್ರ ಪೊಳ್ಳು ಮಾತಿಗೆ ಯಾಕೆ ಬೆಲೆ ಕೊಡಬೇಕು? ನಾನು ತಿಳ್ಕೋಬಹುದು ಡಾಕ್ಟ್ರೆ ನನ್ನ ಭಾವನೆ ಪವಿತ್ರವಾಗಿದೆ ಅಂತ, ಆದ್ರೆ ಬೇರೆಯವರು ನಂಬಲಿ ಬಿಡಲಿ. ನಾನು ನಿಮ್ಮನ್ನ ನಂಬ್ತೀನಿ. ಡಾಕ್ಟ್ರೆ. ಹೌದು ರಘು, ಹೌದು. ಬನ್ನಿ ನನ್ನ ಜೊತೆ. ಎಲ್ಲಿಗೆ? ಮ್ಯಾನೇಜರ್ ರಾಮು ಮನೆಗೆ. ಯಾಕೆ? ಪ್ರಾಣ ಸ್ನೇಹಿತ, ಪ್ರಾಣ ಸ್ನೇಹಿತ ಅಂತ ಹೇಳ್ತಾ ನಿಮ್ಗೆ ಮಾಡಿರೋ ದ್ರೋಹನ ಖಂಡಿಸೋದಿಕ್ಕೆ, ಆಗಿರೋ ತಪ್ಪನ್ನ ತಿದ್ದೋದಿಕ್ಕೆ. ಹೆಣಕ್ಕೆ ಜೀವ ತುಂಬೋದು, ಆ ಮೂರ್ಖನ ಬುದ್ಧಿ ಕಲಿಸೋದು ಎರಡು ಒಂದೇ ಡಾಕ್ಟ್ರೆ. ಈಗ ಅವನು ಮನುಷ್ಯನಾಗಿಲ್ಲ. ಸರಿ, ನಾನೊಂದ್ಸಲ ಪ್ರಯತ್ನ ಮಾಡಿ ನೋಡ್ತೇನೆ. ಬೇಡಿ ಬೇಡಿ ಅಂತ ದಿನ ತಳ್ತಿದ್ರೆ ಏನೇ ಗತಿ? ಇವತ್ತು ನಾಳೆ ಅಂತ ತಳ್ತಿದ್ರೆ ನಾಳೆ ಹೆರಿಗೆ ಬಾಣಂತನ ಎಲ್ಲ ನಮ್ಮ ತಲೆ ಮೇಲೆ ಬೀಳುತ್ತೆ ಅಷ್ಟೇ. ಹಾಳಾದವಳು ನಮ್ಮನ್ ಕಿತ್ಕೊಂಡ್ ತಿಂತಿರೋ ಬಡತನ ಸಾಲದು ಅಂತ ಇವಳು ಬೇರೆ ಬಂದು ಕೂರಿಸ್ಕೊಂಡ್ಳು. ಏನು ತಾಯಿ, ಪೆಟ್ಟಿಗೆ ಇಟ್ಕೊಂಡು ಹೊರಟ್ಬಿಟ್ಟೆ? ಊರಿಗೆ ಹೋಗ್ತಾ ಇದ್ದಿರತ್ತೆ. ಹೊರಟ್ ಬಾಮ್ಮ, ನೀನ್ ಹೊಟ್ಟೆ ತಣ್ಣಗಿರ್ಲಿ. ಹೆಣ್ಮಕ್ಳು ಎಷ್ಟು ಆಟ ಮಾಡಿದ್ರು ಕಟ್ಕೊಂಡೊಂದು ಬಿಟ್ಟು ಅಲ್ಲಿ ಇಲ್ಲಿ ಇರಬಾರ್ದಮ್ಮ. ಹೊರಟ್ ಬಾಮ್ಮ. ವಸುಧಾ ಅಲ್ಲ, ನಾನು ಶೋಭಾ. ಶೋಭಾ, ಎಲ್ಲ ವಿಷಯನೂ ತಿಳಿ, ಕೂತ್ಕೊಳ್ಳಿ. ನಿಮ್ಮನ್ನ ನೋಡಿ ನಾಲ್ಕು ಸಮಾಧಾನ ಮಾತಾಡೋಣ ಅಂತ ಬಂದೆ. ಮಿಸ್ ರಾಮು, ಮನೇಲಿ ಈಗ ನಾವಿಬ್ರೆ ಅಲ್ಲ ಇರೋದು? ಹೌದು. ನಾನಿಷ್ಟು ಸಲಿಗೆಯಿಂದ ನಿಮ್ಮ ಹತ್ರ ಕೂತಿದ್ದೀನಲ್ಲ, ಅಕ್ಕಪಕ್ಕದವರು ಏನು ತಪ್ಪು ತಿಳ್ಕೊಳ್ಳಲ್ಲ ತಾನೆ? ಚೇಚೆ, ಎಲ್ಲಾದರೂ ಉಂಟೆ, ಅದು ನನ್ನ ಸಂಸಾರಿ ಬೇರೆ. ಹಾಗಲ್ಲ, ಹಾಳು ಜನ ಏನಾದರೂ ಕಥೆ ಕಟ್ಟಿ ನಿಮ್ಮ ಬಗ್ಗೆ ಅನ್ನಬಾರ್ದೇನಂದ್ರೆ ಅವ್ರು ನಾಲ್ಗೆ ಹೇಳ್ಬಿಡ್ತೀನಿ. ಅಪ್ಪ, ಅದಲ್ವೇ ಪೌರುಷ. ಅಲ್ಲ, ನಿಮ್ ನಡವಳಿಕೆ ಬಗ್ಗೆ ಯಾರಾದ್ರೂ ತಪ್ಪು ಹೇಳಿದ್ರೆ ನಾಲ್ಗೆ ಸೀಳುವಷ್ಟು ರೋಷ ಬರುತ್ತಲ್ಲ, ಅದೇ ನೀವ್ ಇನ್ನೊಬ್ರನ್ನಂದ್ರೆ ಅವ್ರಿಗೆ ರೋಷ ಬರಲ್ವೇನು? ನಂದು ನೀವು ಅರ್ಥ ಮಾಡ್ಕೊಂಡಿಲ್ಲ ಅದಕ್ಕೆ. ಮಿಸ್ಟರ್, ನೀವು ಕೈ ಹಿಡಿದ ಹೆಂಡತಿ ಮನಸ್ಸನ್ನ ತಿಳ್ಕೊಳ್ದೆ ಹೋದವ್ರು, ಪ್ರಾಣ ಸ್ನೇಹಿತನ್ನೇ ಅರ್ಥ ಮಾಡ್ಕೊಳ್ದೆ ಹೋದವ್ರು. ಅರಳಿ ಘಮಘಮ ಅಂತ ವಾಸನೆ ಕೊಡ್ತಿದ್ದ ಹೂ ಏನಾಯ್ತು ನೋಡಿದ್ರ? ಒಂದು ಕ್ಷಣದಲ್ಲಿ ಹೇಗೆ ಬಾಡಿ ನಲಗಿ ಜಜ್ಜು ಹೋಯ್ತು. ಮತ್ತೆ ಇದನ್ನ ಅರಳಿಸೋಕಾಗುತ್ತೇನ್ರಿ? ಮೊದಲಿನ ಸ್ಥಿತಿಗೆ ತರೋಕಾಗುತ್ತೇನ್ರಿ? ಆಗುತ್ತೇನ್ರಿ? ಹೆಣ್ಣಿನ ಬಾಳು ಅಷ್ಟೇ, ಹೂಗಿಂತ ಕೋಮಲ. ಒಂದ್ಸಲ ಸಂಶಯದ ಕಾಲಿಂದ ತುಳಿದು ತಳ್ಳಿಬಿಟ್ರೆ ಮತ್ತೆಂದಿಗೂ ಏನ್ ಮಾಡಿದ್ರು ಅವಳ ಜೀವನದಲ್ಲಿ ಸುಖ ಸಂತೋಷ ಎರಡನ್ನೂ ತರೋಕಾಗಲ್ಲ. ಗೊತ್ತಿದೆಯೇನು, ಎಷ್ಟು ಜನ್ಮಗಳಲ್ಲಿ ನೀವಿಬ್ರು ಒಡ ಹುಟ್ಟಿದ ಅಣ್ಣ ತಂಗಿಯಾಗಿದ್ರು, ಅದಕ್ಕೆ ನಿಮ್ಮಿಬ್ಬರು ಮನಸ್ಸಿನಲ್ಲಿ ಇಂಥ ಪವಿತ್ರವಾದ ಭಾವನೆ ಅಂತ ಅವತ್ತು ನೀವೇ ತಾನೇ ಹೇಳಿದ್ದು. ವಸುಧಾ, ರಘು ಮನೆಗೆ ಬಂದ್ಮೇಲೆ ಯಾವ ಕಾರಣದಿಂದಲೂ ಅವನ ತಂಗಿ ಸುಧಾ ಇಲ್ಲ ಅನ್ನೋ ಕೊರತೆ ಕಾಣಕೊಡ್ದು ಹಾಗೆ ನೋಡ್ಕೋಬೇಕು ಅಂತ ಹೇಳಿದ ನೀವೇ ಇವತ್ತು ಯಾರೋ ಏನೋ ಅಂದ್ರು ಅಂತ ಅವ್ರ ಮೇಲೆ ಅಪಾಗ ಹೊರಿಸ್ತೀರಾ? ಇಷ್ಟಕ್ಕೂ ರಘುನ್ ಮದುವೆ ಆಗ್ಬೇಕಾದವಳು ನಾನು? ಹಾಗೆ ಸಂಶಯ ಪಡೋ ಹಾಗಿದ್ರೆ
ನಾನು ಅವ್ರ ಜೀವನದಲ್ಲಿ ಕೋಲಾಹಲ ಎಬ್ಬಿಸಬಹುದಾಗಿತ್ತು. ನಿಮ್ ಹೆಂಡತಿ ವಸದ ಬಾಳನ್ನ ಹಾಳು ಮಾಡಿ ಮೂಲೆಗೆ ಎಸಿಬಹುದಾಗಿತ್ತು. ಆದ್ರೆ ಅವರು ನಮ್ಮ ಮಟ್ಟಕ್ಕಿಂತ ತುಂಬಾ ಮೇಲ್ನವರು, ಮನುಷ್ಯ ರೂಪದಲ್ಲಿರುವ ದೇವತೆಗಳು. ಅವರಿಬ್ಬರು ಪ್ರೇಮದಲ್ಲಿ ಅಂತ ಕಳಕ ಇದ್ದಿದ್ರೆ ಹೋಗ್ತಾ ಇದ್ದ ರಘುಪ್ರಾಣ ವಸದ ನೋಡಿದ ತಕ್ಷಣ ಹುಡ್ಕೋತಿತ್ತೇನು? ನಿಜ, ನಿಮ್ಮ ನಿಜ ಡಾಕ್ಟರ್, ನಿಜ ನಿಜ ಅಂತ ಇಲ್ಲೇ ಇಲ್ಲೇ ಯಾಕೆ ನಿಂತಿದ್ರಿ? ಹೋಗಿ ರಘುನ ಕ್ಷಮಾಪಣೆ ಕೇಳ್ಕೊಳ್ಳಿ, ನಿಮ್ಮ ವಸದ ಉಳಿಸ್ಕೊಳ್ಳಿ. ಇದೇನು ಮೈತಿಕ್ಕಿದ್ದ ಹಾಗೆ ಬಂದ್ಬಿಟ್ಟೆ? ದೇವ್ರ ಮನೆ ಆಗಿರ್ಬೇಕಾದ ಗಂಡನ್ ಮನೆ, ದೆವ್ವದ ಮನೆ ಆದ್ಮೇಲೆ ನನಗಲ್ಲಿ ನೇನಣ್ಣ ಕೆಲಸ. ನಾನೀಗ ನೆಂಟಿಸ್ಟ್ರಿಗೆ ಯಾರಿಗೂ ಬೇಡವಾಗ್ಬಿಟ್ಟೆ. ನಿನ್ ಬಿಟ್ಟು ನನಗ್ ಬೇರೆ ಯಾರ ಗತಿ? ಅದಕ್ಕೆ ನಿನ್ನ ಆಸರೆಗೆ ಬಂದ್ಬಿಟ್ಟೆ ನಾನು. ಯಾಕಣ್ಣ ಹಾಗೆ ನಿಂತ್ಬಿಟ್ಟೆ? ನಾನು ಇಲ್ಲಿರೋದು ನಿನ್ಗೆ ಇಷ್ಟ ಇಲ್ವೇನೋ? ಚೇ, ನನ್ಗೆ ಯಾಕಮ್ಮ ಇಷ್ಟ ಇಲ್ಲ ಅಂತೀಯ? ನಿನ್ನ ಗಂಡನೇ ನಮ್ಮ ಮೇಲೆ ಸಂಶಯ ಪಟ್ಟು ಎಷ್ಟು ತುಚ್ಛವಾಗಿ ಮಾತನಾಡ್ಬಿಟ್ಟ. ಇನ್ನೇ ಹಾಳು ಜನಗಳ ಬಾಯಿ ಮುಚ್ಚೋದಕ್ಕಾಗತ್ತೆ ಅಂತ? ಓ, ನೀನು ಜನಗಳ ಬಾಯಿ ಹೆದರ್ಕೋತೀಯ ಅಣ್ಣ. ಹಾಗಲ್ಲಮ್ಮ, ಸ್ವಲ್ಪ ದೂರವಾಗಿ ಯೋಚನೆ ಮಾಡಿ ನೋಡು. ನಾನು ಹೇಳೋದು ಸರಿ ಅಣ್ಣ, ನಾನು ಹೋಗ್ತೀನಿ. ಎಲ್ಲಿಗೆ ಹೋಗ್ತೀಯ? ಗಂಡನ ಮನೆ ತವ್ರ ಮನೆ ಎರಡಕ್ಕೂ ಬೇಡವಾಗಿರೋ ಹೆಣ್ಣಿಗೆ ಕೊನೆಯದಾಗಿ ಉಳ್ತಿರೋ ಜಾಗ ಎಲ್ಲಿದೆಯೋ ಅಲ್ಲಿಗೆ ಹೋಗ್ತೀನಿ ಅಣ್ಣ. ನನ್ ತಪ್ಪಾಗಿ ತಿಳ್ಕೊಬೇಡಮ್ಮ, ನನ್ ತಪ್ಪಾಗಿ ತಿಳ್ಕೊಬೇಡಮ್ಮ. ನನ್ನ ನಂತರಲ್ಲ ಅನ್ನೋ ಸಂಕಟವಾಗ್ಲಿ ದುಃಖವಾಗ್ಲಿ ನನಗಿಲ್ಲಮ್ಮ. ಯಾವ ಕಳಂಕಾನು ಇಲ್ದೇ ಇರೋ ನಿನ್ನನ್ನು ದೂರುತ್ತಲ್ಲ ಈ ಜನ ಅಂತ ಅಷ್ಟೇ. ಅಲ್ಲಮ್ಮ, ಹೆಣ್ಣಾದ ನೀನೇ ಈ ನಿರ್ಧಾರಕ್ಕೆ ಬಂದ ಮೇಲೆ ನನಗೆ ಯಾರ್ದೇನಮ್ಮ ಭಯ? ನೋಡೋಣ ಏನ್ ಬರುತ್ತೋ ಬರಲಿ, ದೇವರಿಚ್ಛೆ ಹೇಗಿದೆಯೋ ಹಾಗಾಗ್ಲಿ. ನಮಸ್ಕಾರ. ನಿಮ್ ಮನೆಯವ್ರನ್ನ ನೋಡಕ್ ಹೋಯ್ತಿದ್ರೇನು? ಹೋಗಿ ಹೋಗಿ. ಮನೆಯವ್ರನ್ನ? ಅದೇ ನಿಮ್ ಸಂಸಾರ, ನಿಮ್ ಹೆಂಡತಿ ಅವ್ರ ಇಲ್ಲೆಲ್ಲಿದ್ದಾರೆ? ಎಲ್ಲೋ ಹಳ್ಳಿಲ್ಲಿದ್ದಾರೆ. ಸರಿ ಬಿಡಿ, ನಮ್ಗೆ ಯಾಕೆ ಬೇಕು ದೊಡ್ಡ ಮನ್ಸರ್ ಮಾತು? ನಾವ್ ಯಾಕೆ ನಿಜ ಹೇಳ್ಬೇಕು? ನಿಮಗ್ ಕೋಪ ಬಂದು ನಮ್ಗೆ ಯಾಕೆ ಕೊಡಿಯೋದ್ ಬರ್ಬೇಕು? ಕಳ ಅದೇನು ಹೇಳ್ತೇನೋ? ಅದೇ ನಿಮ್ ಹೆಂಡತಿ ರಘು ಇಬ್ರು ಆ ಮನೆ ಯಾಕೆ ಸಂಸಾರ ಮಾಡ್ತಾವ್ರೆ ಅಂತ ನಾನ್ ಯಾಕೆ ಹೇಳ್ಬೇಕು? ಹೋಗೋಗ್ ನೋಡಿ, ಕಣ್ಣಾರ ನೋಡ್ಕೊಂಡು ಬನ್ನಿ. ಇಲ್ಲ ಇಲ್ಲ ಇಲ್ಲ, ನಾನು ಅಲ್ಲಿಗೆ ಹೋಗೋದಿಲ್ಲ. ಅವ್ರು ನೋಡೋ ನೋಟ, ಅವ್ರು ಆಡೋ ಅಸಹ್ಯವಾದ ಮಾತು ನನ್ನ ಕೈಯಿಂದ ಸಹಿಸೋಕ್ಕಾಗೋದಿಲ್ಲ. ಅವ್ರು ಹಿಡಿದಿರೋ ಸಂಶಯ ಅನ್ನೋ ಪಿಶಾಚಿ ತೊಲಗೋವರೆಗೂ ನಾನು ಎಷ್ಟು ಹತ್ರ ಇದ್ರು ದೂರ ಇದ್ದಾಗೆ. ಏನಣ್ಣ, ನಾನು ನಿನಗೆ ಭಾರವಾಗಿದ್ದೀನ? ಚೇ, ಎಲ್ಲಾದ್ರೂ ಉಂಟೆ, ನೀನ್ ಯಾಕಮ್ಮ ನನಗೆ ಭಾರವಾಗ್ತೀಯ? ನಾನ್ ಸಂತೋಷವಾಗಿರ್ಬೇಕು ಅಂತ ತಾನೆ ನೀವಿಬ್ರು ಇಷ್ಟಪಡೋದು? ಖಂಡಿತವಾಗಿ ಖಂಡಿತವಾಗಿ. ಹಾಗಾದ್ರೆ ನೀವಿಬ್ರು ಮದುವೆ ಮಾಡ್ಕೊಳ್ಳಿ, ಅದೇ ನೀವು ನನಗೆ ಕೊಡೋ ಸಂತೋಷ. ಏನಣ್ಣ? ಇಲ್ಲಮ್ಮ, ನಾನ್ ಈ ಮದುವೆಗೆ ಸಿದ್ಧನಾಗಿಲ್ಲ. ಹೌದಮ್ಮ, ನಾನ್ ನಿನ್ನ ಮನೆಗೆ ಬಂದು ನಿನಗೆ ಕೊಟ್ಟ ಸಂಕಟನೆ ಸಾಕು. ಪಾಪ, ಈಗ ಅವ್ರ ನೆಮ್ಮದಿನ ಯಾಕೆ ಹಾಳು ಮಾಡ್ಬೇಕು? ಡಾಕ್ಟ್ರೆ, ನೀವು ನನ್ನ ಯಾವ ಗುಣ ನೋಡಿ ಯಾವ ವ್ಯಕ್ತಿತ್ವ ನೋಡಿ ಮದುವೆ ಮಾಡ್ಕೊಂಡು ಸುಖವಾಗಿರ್ತೀನಿ ಅಂದ್ಕೊಂಡಿದ್ರು ಅದು ನನಗೆ ಅರ್ಥವಾಗಿಲ್ಲ. ಆದ್ರೆ ನಿಮ್ಮ ಕೈ ಹಿಡಿಯೋ ಯೋಗ್ಯತೆ ನನಗಿಲ್ಲ ಡಾಕ್ಟ್ರೆ. ಹೌದು, ಇದೇ ನನ್ನ ಕೊನೆ ಮಾತು, ಇದೇ ನನ್ನ ಕೊನೆ ತೀರ್ಮಾನ. ನನ್ನ ಕ್ಷಮಿಸಿಬಿಡಿ ಡಾಕ್ಟ್ರೆ, ನನ್ನ ಕ್ಷಮಿಸಿಬಿಡಿ. ಇನ್ನೂ ಮುಗಿಲಿಲ್ವ ನಿಂದು? ಮುಗಿತ್ತೆ ಮುಗಿತ್ತೆ. ಮಹಾರಾಣಿ ಮಂಚದ ಮೇಲೆ ಮಲಗಿರು, ಒಲೆ ಮುಂದೆ ನಾನು ಬೇಯ್ತಾ ಇರ್ತೀನಿ. ಮಧ್ಯಾಹ್ನ ನುಂಗಿದ್ದು ಯಾರು ಬೇಯಿಸಿದ್ದೋ? ಬೇಯಿ ಬೇಯಿ, ನಿಂಗೇನು ಮಕ್ಕಳು ಮರಿನ?
ಮಕ್ಕಳು ಮರಿ ಆಗೋದಕ್ಕೂ ಪೂರ್ವ ಜನ್ಮದ ಪುಣ್ಯ ಬೇಕು ಕಣೆ. ಪುಣ್ಯ ಒಂದೇ ಸಾಲದು ಕಣೆ, ನಿನ್ನಂತ ಸೌತಿ ಕಾಟನು ಇರಬಾರ್ದು. ಆ ನಾನ್ ಬಂದ ಮೇಲೆ ಇಲ್ಲಿಗ್ ಬಂದು ನನ್ನೇ ಇರಬಾರ್ದು ಅಂತೀಯೇನೆ ರಾಕ್ಷಸಿ? ರಾಕ್ಷಸಿ ನೀನು, ಗಂಡ ಹೆಂಡತಿ ಒಂದು ಕ್ಷಣ ಏಕಾಂತವಾಗಿ ಬಿಡದೆ ಪಿಶಾಚಿಯಾಗಿ ಆಡೋದ್ರಿಂದಲೇ ದೇವ್ರು ನಿನ್ನ ಬಂಜೆ ಮಾಡಿರೋದು. ಆ ಪಿಶಾಚಿ ನನ್ನೇ ಬಂಜೆ ಅಂತೀಯೇನೆ? ನೀನೇನೆ ಬಂದಿಲ್ಲಿ ಬೆಳಗಿದ್ದು? ಅಯ್ಯಯ್ಯ ನೀನು ಮಹಾ ತೊಳೆದಿದ್ದು ಕಂಡಿದ್ದೀನಿ ಕಣೆ, ನೀನ್ ಬೆಳಗಿರೋದು. ನಿಲ್ಲಿಸ್ರೇ ನೀನು ತೊಳೆದಿದ್ದು ಗೊತ್ತು, ನೀನು ಬೆಳಗಿದ್ದು ಗೊತ್ತು, ಎಲ್ಲ ಗೊತ್ತು ಕಣೆ, ನಿಲ್ಲಿಸ್ರೇ. ಇದೇನು ಮನೇನೋ ರಣ ರಂಗಾನೋ, ನಿಮಗೇನು ಅನ್ಯಾಯವಾಗಿದೆಯೇ? ಅಯ್ಯೋ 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 ಅಯ್ಯಯ್ಯೋ, ಪ್ರೀತಿ ಮಾಡೋದಕ್ಕೂ ಬಿಡಲ್ವಲ್ರಿ, ಏನ್ರೀ ಇದು? ನಿಮ್ಮಂತ ಗಂಡನ್ ಕಟ್ಕೊಂಡಿದ್ದು ನನ್ ಕರ್ಮ. ತಾನೇನಾಗಿದ್ದೀನಿ ನಾಗಲಕ್ಷ್ಮಿ? ಕಣಿ ಕೇಳಿ, ಆಳ್ ನೋಡಿದ್ರ ಆಕಾರ, ಬಾಳ್ ನೋಡಿದ್ರೆ ಬಡ್ಕೋಬೇಕು. ಗಂಡ ಅಂತ ಕಟ್ಕೊಂಡಿದ್ದಕ್ಕೆ ಮಡ್ಲಲ್ಲಿ ಒಂದ್ ಮಗು ಇಲ್ಲ, ಏನು ದೊಡ್ಡದಾಗಿ ಬಂದ್ಬಿಟ್ರು. ಮಕ್ಕಳು ಎಲ್ರಿಗೂ ಆಗೋದಿಲ್ಲ ಕಣೆ ಸುಬ್ಬಲಕ್ಷ್ಮಿ, ಅದಕ್ಕೂ ಪುಣ್ಯ ಮಾಡಿರ್ಬೇಕು, ಸಂತಾನ ಲಕ್ಷ್ಮಿ ಪೂಜೆ ಮಾಡಿರ್ಬೇಕು. ಗಂಡ ಆದ್ರೆ ಮೂರ್ ಕಾಸಿನ ಬೆಲೆ ಇಲ್ಲ ನಿಮಗೆ. ಮಕ್ಕಳು ಆಗಬೇಕು ಅಂದ್ರೆ ಹೇಗಾಗುತ್ತೆ? ತಾಯಂದ್ರ ಆಗ್ಬೇಕು ಅಂದ್ರೆ ಹೇಗಾಗ್ತೀರಾ? ನಾವೇನು ನಿಮ್ಗೆ ಕಮ್ಮಿ ಮಾಡಿರೋದು ಬೆಲೆನ? ನಿಮ್ ಯೋಗ್ಯತೆ ತಿಳ್ಕೊಂಡು ನಿಮ್ ಜೊತೆಯಲ್ಲಿ ಮರ್ಯಾದೆ ಸಂಸಾರ ನಡ್ಸ್ಕೊಂಡು ಹೋಗ್ತಾ ಇಲ್ಲ? ಆ ಮನೆ ಹೊಸದಾ ಅಣ್ಣಯ್ಯ? ಅಣ್ಣಯ್ಯ ಅಂತಾನೆ ಯಾವ ಹಿಂದೆ ಓಡೋದ್ಲು. ಮುಚ್ಚು ಬಾಯ್, ರಾಮು ಕಿವಿಗೆ ಬಿದ್ರೆ ನೊಂದು ಕಂಡಾನು. ರೇಗಿ ಕೂಗಿ ನಮ್ಮ ಬಾಯಿ ಮುಚ್ಚಬಹುದು, ಲೋಕ ಬಾಯಿ ಮುಚ್ಚಕ್ಕಾಗುತ್ತೇನ? ನಾನೇ ಗಂಡ್ಸಾಗಿ ನನ್ ಹೆಂಡತಿನ ಇಂಥ ಹೇಸ್ತಿ ಕೆಲಸ ಮಾಡಿದ್ದಿದ್ರೆ ಅವಳು ಬಂದು ನಾನು ಸಾಯ್ತಿದ್ದೆ. ಅವನೆಲ್ಲ ಭಂಡ ಅಂತ ಕಾಣುತ್ತೆ, ಅದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನಿದ್ದಾನೆ. ಅಣ್ಣ ನಿನ್ನೆ ಮಂಕಾಗಿರೋ ಮುಖ ನನ್ನಿಂದ ನೋಡಕ್ಕಾಗ್ತಾ ಇಲ್ಲಣ್ಣ. ನನಗೊಂದೊಂದ್ಸಲ ಅನ್ಸುತ್ತೆ ಎಲ್ಲಾದ್ರೂ ಕಣ್ಮರಿಯಾಗಿ ದೂರ ಹೊರಟೋಗ್ಬಿಡೋಣ ಅಂತ. ಅದಕ್ಕೆ ಬದಲು ಒಂದಷ್ಟು ವಿಷ ಕುಡಿದು ಸತ್ತು ಹೋಗೋಣ ಅಂತ ಹೇಳು. ಎಲ್ಗಮ್ಮ ಹೋಗ್ತೀಯ? ನೀನು ತಂಗಿಯಾಗಿ ನನ್ನ ಬಾಳಿಗೆ ಬೆಳಕು ತುಂಬದ ನಿನ್ನ ಬದುಕು ನನ್ನಿಂದ ಕತ್ತಲಾಗ್ಬೈತಮ್ಮ. ಇಲ್ಲಣ್ಣ ಇಲ್ಲ, ನಾನು ಹೀನ ಅದೃಷ್ಟದವನು. ನೀನಲ್ಲಮ್ಮ, ನಾನು ಹೀನ ಅದೃಷ್ಟದವನು. ನಾನು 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 ದೇವ್ರೆ ಇದು ಕೊನೆ ಹೇಳ್ಬೇಡ ದೇವ್ರೆ. ಅಯ್ಯೋ ಇದು ಕೊನೆ ಇದೇಮ್ಮ, ಯಾವತ್ತು ನಿನ್ನ ಮೇಲೆ ಬಂದಿರೋ ಸುಳ್ಳು ಅಪವಾದ ತೊಲಗಿ ಹೋಗುತ್ತೋ, ಯಾವತ್ತು ನಿನ್ನ ನನ್ನ ವಾತ್ಸಲ್ಯ ಕಳಂಕ ಇಲ್ದೆ ಇರೋದು ಅಂತ ರಾಮ ತಿಳ್ಕೊತಾನು, ಯಾವತ್ತು ನೀವು ಗಂಡ ಹೆಂಡತಿರು ಮತ್ತೆ ಅನ್ಯೋನ್ಯವಾಗಿ ಸಂಸಾರ ಮಾಡ್ಕೊಂಡಿರ್ತೀರೋ ಆವತ್ತೇ ಇದು ಕೊನೆ. ಆ ದಿವಸಕ್ಕೋಸ್ಕರ ಈ ಉಸನ್ನ ಇನ್ನೂ ಬಿಗಿಯಾಗಿ ಹಿಡಿದಿಟ್ಕೊಂಡಿದ್ದೀನಮ್ಮ. ಯಾವುದನ್ನು ತಲೆ ಹಚ್ಕೋಬೇಡ, ಎಲ್ಲ ದೇವರ ಮೇಲೆ ಭಾರ ಹಾಕು.
ಸಲ ಕಣ್ಬಿಟ್ಟು ನೋಡಮ್ಮ, ಒಂದ್ಸಲ ಮಾತಾಡು. ವಸುಧ, ನಿಮ್ಮಣ್ಣ ಬಂದ್ಬಿಟ್ಟಾರಮ್ಮ, ಬಂದ್ಬಿಟ್ಟಾರೆ. ಹೇಗಿದೆ? ಔಷಧಿ ಉಪಚಾರ ಎಲ್ಲ ಮಾಡ್ತಾನೆ ಇದ್ದೀವಿ, ಅದಕ್ಕೆ ರೆಸ್ಪಾನ್ಸೇ ಇಲ್ಲ. ಹೀಗೆ ಮುಂದುವರೆದ್ರೆ ಪ್ರಾಣಕ್ಕೆ ಅಪಾಯ. ಅಯ್ಯೋ, ಹಾಗೇನಾದ್ರೂ ಆಯ್ತು ಅಂದ್ರೆ ನಾನು ಬದುಕೋ ಹಾಗಿಲ್ಲ ಡಾಕ್ಟ್ರೆ. ಯಾಕೆ ಹುಚ್ಚುಚ್ಚಾಗಿ ಮಾತಾಡ್ತಿದ್ದೀರಿ? ದೇಹ ಸ್ಥಿತಿ ಚೆನ್ನಾಗಿ ಇದೆ, ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಈಕೆ ಮನಸ್ಸಿಗೆ ತುಂಬಾ ಆಘಾತವಾಗಿದೆ. ನನಗನ್ಸುತ್ತೆ ಈಗ ಇವಳಿಗೆ ಬೇಕಾಗಿರೋದು ಇವಳು ಗಂಡ. ಆತ ಬಂದು ಒಂದೆರಡು ಮಾತಾಡಿದ್ರೆ ಆ ಶಬ್ದ ಕಿರಿಗೆ ಬಿದ್ದು ಎಚ್ಚರವಾದ್ರೂ ಆಗ್ಬಹುದು. ನನ್ನಲ್ಲಿ ಪ್ರಾಣ, ನನ್ನಲ್ಲ ನಿನ್ ಪ್ರಾಣ ಇರೋದು, ನನ್ನಲ್ಲ ನಿನ್ ಪ್ರಾಣ ಇರೋದು, ನಿನ್ ಪ್ರಾಣ ಇರೋದು ಅವಳು ಹೊಟ್ಟೆಲಿ ಬೆಳೀತಿರೋ ನಿನ್ನ ಪಾಪದ ಸಾಲದ ಮೇಲೆ. ನಾನು ಹೋಗಿ ಈಗಲೇ ರಾಮನ್ ಕರ್ಕೊಂಬರ್ತೀನಿ. ಬೇಡ, ನಾನೇ ಹೋಗಿ ಕರ್ಕೊಂಬರ್ತೀನಿ ಡಾಕ್ಟ್ರೆ. ನೀನು ಊರಿಗೆ ಬರ್ತೀಯ ಸರಿನ? ನಾನು ಹೊರಟಾಗ್ಬಿಡ್ತೇನೆ ಅಣ್ಣ, ಅಣ್ಣ ನಾನು ಹೊರಟಾಗ್ತೀನಿ ಅಣ್ಣ. ತಪ್ಪಮ್ಮ, ಎಲ್ಲಾದ್ರೂ ದೂರ ಹೊರಟೋಗ್ತೀನಿ ಅಣ್ಣ. ತಂಗಿರು ವಾಚಲಿಕ್ಕೆ ಬೆಂಕಿ ಹಚ್ಚದ್ನಲ್ಲ, ಆ ಉಪಕಾರಕ್ಕೆ ನನ್ನ ಬದುಕ್ಸಕ್ ಬಂದ್ಯಾ ನೀನು? ಸ್ನೇಹದ ಅಮೃತ ಕುಡಿಸ್ತೀನಿ ಅಂತ ಹೇಳಿ ಸಂಶಯದ ವಿಷ ಕುಡಿಸದ್ನಲ್ಲ, ಆ ಅನ್ಯಾಯ ಕುಡಿಸಕ್ ಬಂದ್ಯಾ ನೀನು ನನ್ನ? ನಾ ಮುಟ್ಟಲ್ಲ, ನಾ ಮುಟ್ಟಲ್ಲ, ನಾ ಮುಟ್ಟದ್ರೆ ಆ ಪಾಪ ನಿನಗೆ ತಟ್ಟುತ್ತೆ. ನನ್ನ ಪೆಟ್ಬಿಡು ರಘು, ನನ್ನ ಪೆಟ್ಬಿಡು, ನಾ ಸಾಯ್ಬೇಕು ರಘು, ನಾ ಸಾಯ್ಬೇಕು. ರಾಮು, ರಾಮು, ನನ್ನ ಸುಧಾ ಸಂಬಂಧ ನಿರ್ಮಲವಾದ್ದು ಅನ್ನೋ ಸತ್ಯ ನಿನ್ನ ಹೃದಯಕ್ಕೆ ಮುಟ್ಟಿದೆಯಲ್ಲ, ಅದು ನಿನಗೆ ಅರ್ಥವಾಗಿದೆಯಲ್ಲ? ಅಷ್ಟು ಸಾಕಪ್ಪ ನನಗೆ, ಅಷ್ಟು ಸಾಕು. ಇವತ್ತು ನಾನು ಬದುಕಿದ್ದಕ್ಕೂ ಸಾರ್ಥಕವಾಯ್ತು, ಇವತ್ತು ನಾನು ಬದುಕಿದ್ದಕ್ಕೂ ಸಾರ್ಥಕವಾಯ್ತು. ಬಾರಾಮನ ಜೊತೆಗೆ ನೀನ್ ನೋಡ್ಬೇಕು ಅನ್ನೋ ಬೈಕೆಲೆ ಸುಧಾ ಸಾಮನ ಜೊತೆ ನಾನು ಹೋರಾಡ್ತಾ ಇದ್ದಾಳೆ. ನನ್ನ ಮುಂದೆ ಹೇಳಿದ ಸತ್ಯನ
ಅವಳು ಮುಂದೆ ಒಂದು ಸಲ ಹೇಳಿಬಿಡು, ಅವಳು ಬದುಕು ಪಾವನವಾಗುತ್ತೆ, ಸುನಿಶ್ಚಿತವಾಗುತ್ತೆ. ಬಾ ಬಾ ನನ್ನ ಜೊತೆನೆ. ನಾನೇನ್ ತಪ್ಪು ಮಾಡಿದ್ದೆ ನಿಮಗೆ? ನೀವೇನು ಕಮ್ಮಿ ಶಿಕ್ಷೆ ಕೊಟ್ರ ನನಗೆ? ಶೋಭಾ, ಮುಂದೋ ಶನು ನಿನಗೂ ಇದೇ ತರ ಒಂದು ಆಗಿಬಿಟ್ರೆ ಎನ್ನಿ ತಿಳಿಪಿಯೋ ಅಲ್ರೆ ಹೋಗಿದೆ. ಆಗ ರಘು ಕೊಟ್ಟು ನಿಮ್ದು ಶಿಕ್ಷೆಗೆ ತಕ್ಕ ಪರಿಹಾರ ನೋಡಿ. ನಮಗಂತೂ ಇಲ್ಲ, ಸುಧಾರಿಸ್ಕೋತೀವಿ. ನಿಮಗಾದ್ರೂ ಆಗ್ಲಿ, ಆದ್ರೆ ಎರಡಾದವರೆಗೂ ಪರವಾಗಿಲ್ಲ. ಡಾಕ್ಟ್ರೆ, ಮೂರನೇದಾದ್ರೆ ನನಗೆ ಕೊಟ್ಬಿಡಿ. ಹೆಚ್ಚೇನಾಗಬೇಡಿ ಬಾಣಂತ. ಈ ಲೋಕದೆಲ್ಲ ನೀನೇ ಇದುವ ಪೂಜಾ ಮಂದಿರ, ನಾ ಕಾಣುತ್ತಿರುವ ನೋಟವೆಲ್ಲ ಸತ್ಯ ಸುಂದರ. ಈ ಲೋಕದೆಲ್ಲ ನೀನೇ ಇದುವ ಪೂಜಾ ಮಂದಿರ, ನಾ ಕಾಣುತ್ತಿರುವ ನೋಟವೆಲ್ಲ ಸತ್ಯ ಸುಂದರ. ಆಹಾ